श्रीमान् वेङ्कटनाथार्यः कवितार्किककेसरी वेदान्ताचार्यवर्यो मे सन्निधत्तां सदा हृदि ज्ञानानन्दमयम् देवम् निर्मलस्फटिकाः कृतिम् आधारम् सर्वविद्यानाम् हयग्रीवमुपास्महे योऽन्तः प्रविश्य मम वाचमिमाम् प्रसुप्ताम् सञ्जीवयत्यखिल शक्तिधरस्वधाम्नाः अन्यांश्च हस्तचरणश्रवणत्वगादीन् प्राणान् नमो भगवते पुरुषाय तुभ्यम् नौमीड्यते भ्रमभुषे तडिदम्बराय गुञ्जावतंस परिपिञ्छलसन्मुखाय वन्यस्रजे कवलवेत्र विषाणवेणुलक्ष्मश्रिये मृदुपदे पशुपाङ्गजाय व्यासम् वसिष्ठनप्तारम् शक्तेः पौत्रमकल्मषम् पराशरात्मजम् वन्दे शुकतातन्त्रपोनिधिम् व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः यम् प्रव्रजन्तमनुपेतमपेतकृत्यम् द्वैपायनो विरहकातर आजुहाव पुत्रेति तन्मयतया तरवोऽभिनेदुः तम् सर्वभूतहृदयम् मुनिमानतोऽस्मि यस्वानुभावमखिलश्रुतिसारमेकम् अध्यात्मदीपम् अतिथितीर्षताम् तमोऽन्धम् संसारिणाम् करुणयाः पुराणगुह्यम् त्वम् व्याससूनुमुपयामि गुरुम् मुनीनाम् निगमकल्पतरोर्गलितम् फलम् सुखमुखादमृतद्रवसंयुतम् पिबत भागवतम् रसमालयम् मुहुरहो रसिका भुवि भावुकाः कृष्णप्रियम् सकलकल्मषनाशनम् च मुक्त्येकहेतुमिह भक्तिविलासकारी सन्तः कथानकमिदम् पिबतादरेण लोके हि तीर्थपरिशीलनसेवया किम् स्वपुरुषमभिवीक्षपाशहस्तम् वदति यमः किल तस्य कर्णमूले परिहर भगवत्कथासु मत्तान् प्रभुरहम् अन्यनृणाम् न वैष्णवानाम् असारे संसारे विषयविषसङ्गा कुलधियः क्षणार्धम् क्षेमार्थम् पिबत शुकगाथा तुलसुधा किमर्थम् व्यर्थम् भोः व्रजतकुपथे कुत्सितकथे परीक्षित्साक्षी अश्रवणगतमुक्त्युक्तिकथने ॐ जन्माद्यस्य यतोऽन्वयादितरतश्च अर्थेष्वभिज्ञस्वराट् तेने ब्रह्मय आदिकवचेने ब्रह्म हृदाय आदिकवये मुह्यन्ति यत्सूरयः तेजो वारिमृदाम् यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकम् सत्यम् परम् धीमहि धर्मप्रोज्झितकैतवोऽत्र परमो निर्मत्सराणाम् सताम् वेद्यम् वास्तवमत्र वस्तु शिवदम् तापत्रयोन्मूलनम् श्रीमद्भागवते महामुनिकृते किं वा परैरीश्वरो सद्यो हृद्यवरुध्यते यत्र कृतिभिः शुश्रूषुभिस्तत्क्षणात् श्रीकृष्णाय परब्रह्मणे नमः स्वद्गुरुभ्यो नमः तमगेल्लरिगू वंदनेगळु इंदिन ई एळने प्रवचनदल्लि मत्तोंदु लीलेगे प्रवेश माडुत्तिद्देवे निन्ने दिवस तमगे अरिके माडिकोंड लीलेयल्लि एष्टु दोड्ड अर्थवन्निट्टिद्दारे एष्टु दोड्ड ಗುಟ್ಟನ್ನು ಕೃಷ್ಣ ಹೇಳಿಕೊಟ್ಟಿದ್ದಾನೆ ತಾವು ಸರ್ವದಾ ಮನನ ಮಾಡಬೇಕು ಜೀವನದಲ್ಲಿ ಪುನರ್ಜನ್ಮ ಅನ್ನುವುದು ನಾವು ಬಯಸಿ ಪಡೆದುಕೊಳ್ಳುವಂತಹದ್ದೋ ಇದು ಬೇಡುವಂತಹದ್ದೋ ಇದೇ ಒಂದು ದೊಡ್ಡ ಚರ್ಚೆ ಹುಟ್ಟಿದ ಮೇಲೆ ಸಾವು ಸತ್ತ ಮೇಲೆ ಹುಟ್ಟು ಇದೊಂದು ಚಕ್ರ ಇದು ಯಾತಕಾರು ಮಾಡಿದ ಭಗವಂತ ಅಂತ ಒಂದು ಪ್ರಶ್ನೆ ಈ ಹುಟ್ಟು ಸಾವು ಚಕ್ರ ಇಲ್ಲದೆಯೇ ಜೀವನ ಮಾಡೋಕೆ ಬರ್ತಿತ್ತೆ
ಸಂಕಲ್ಪ ಮಾತ್ರದಿಂದಲೇ ಎಲ್ಲರನ್ನೂ ಮುಕ್ತಾತ್ಮರನ್ನಾಗಿ ಮಾಡೋಕೆ ಬರ್ತಿರ್ಲಿಲ್ವೇ ಜಗದೀಶ್ವರನಿಗೆ ಅಂತ ಕೇಳಬಹುದು. ಇದು ಲೀಲೆಯಾಗಿರುವ ಈ ಪ್ರಪಂಚದಲ್ಲಿ ದೇಶಕಾಲಗಳು ಏನು ಓಡ್ತಾ ಇವೆ, ಇದರಲ್ಲಿ ಮನುಷ್ಯ ಸತ್ಕರ್ಮಾಚರಣೆಯಿಂದ ಪರಿಪೂರ್ಣತ್ವವನ್ನು ಹೊಂದಿ ಮೋಕ್ಷವನ್ನು ಪಡೆಯಬೇಕು ಅಂತ ಇದು ವೇದಾಂತಗಳ ಅರ್ಥ. ಇದನ್ನು ಗ್ರಹಿಸುವ ಪರಿಭಾಷೆಯಲ್ಲಿ ವ್ಯತ್ಯಾಸವಾದರೆ ಗೊಂದಲವಾಗ್ತದೆ. ಮೋಕ್ಷ ಅಂದರೆ ಇದು ದೊಡ್ಡದಾಗಿ ವಿಸ್ತಾರವಾಗಿ ಹೇಳಬೇಕಾದ ಪ್ರಮೇಯಗಳು. ಇಲ್ಲಿ ವೇದಾಂತವನ್ನು ತುಂಬ ಅಪೇಕ್ಷೆ ಪಡುವ ಜನ ಇದ್ದೀರಿ, ಶ್ರೋತೃಗಳು ಅಂತ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಹೇಳ್ತೇನೆ, ಬರೀ ಕತೆ ಕೇಳೋರು ಬಹಳ ಜನ. ಮೋಕ್ಷ ಅನ್ನುವ ಶಬ್ದಕ್ಕೆ ಬಿಡುಗಡೆ ಅಂತ ಒಂದು ಋಣಾತ್ಮಕವಾದ ಅರ್ಥ. ಈ ಜೀವಾತ್ಮ ಶರೀರದಿಂದ ಬಿಡುಗಡೆ ಹೊಂದಿದ ಕೂಡಲೇ ಮೋಕ್ಷ ಆಗೇ ಬಿಡುತ್ತೆ ಅಂತ ಪ್ರಶ್ನೆ ಕೇಳಿದ್ರೆ, ಶರೀರ ಬಿಟ್ಟವರಿಗೆಲ್ಲ ಮೋಕ್ಷ ಇಲ್ಲ. ಅಧೋಗತಿ, ಯಮಗತಿ, ಯಮಲೋಕದ ಗತಿ ಇದೆ. ಪಾಪಕರ್ಮಾದಿಗಳನ್ನು ಮಾಡಿದರೆ ಕಪೂಯ ಚರಣಾಹ, ರಮಣೀಯ ಚರಣಾಹ, ಈ ಶಬ್ದಗಳನ್ನು ವೇದವ್ಯಾಸರು ಬ್ರಹ್ಮಸೂತ್ರದ 4ನೇ ಅಧ್ಯಾಯದಲ್ಲಿ ಪ್ರಯೋಗ ಮಾಡ್ತಾರೆ. ಯಾರು ಪುಣ್ಯ ಶೇಷ ಬಾಕಿ ಉಳಿಸ್ಕೊಂಡಿರ್ತಾರೆ ಅವರು ರಮಣೀಯ ಚರಣಾಹ, ಕಪೂಯ ಚರಣಾಹ, ಪಾಪದ ಸಾಲದ ಬಾಕಿ ಉಳಿಸ್ಕೊಂಡಿರ್ತಾರೆ ಅವರು ಕ್ರಿಮಿಕೀಟಾದಿ ರೂಪಗಳಲ್ಲಿ ಹುಟ್ಟಿ ಪಂಚಾಗ್ನಿ ವಿದ್ಯೆ ಮೇಲೆ ಕೆಳಗೆ ಸುತ್ತಾಡುವಂತಹ ಚಕ್ರವನ್ನು ಬೇರೆ ಯಾವ ದೇಶದಲ್ಲಿಯೂ ಈ ರೀತಿಯ ವಿವರಣೆ ನಿಮಗೆ ಕೊಟ್ಟಿಲ್ಲ. ಯಾವ ಶಾಸ್ತ್ರ ಗ್ರಂಥಗಳಲ್ಲಿ ಉಪನಿಷತ್ತುಗಳನ್ನು ಬಿಟ್ಟರೆ ಈ ಜೀವನದ ಆಗು ಹೋಗು ಗತಿ, ಅವರು ಸರ್ಗ ಪ್ರತಿಸರ್ಗ ಅಂದರೆ ಏನು ಅಂತೊಬ್ಬರು ಪ್ರಶ್ನೆಯನ್ನು ಕೇಳಿದರು. ಬಹಳ ದೊಡ್ಡ ಪ್ರಮೇಯ ಈ ಜನ್ಮ ಪುನರ್ಜನ್ಮ ಮುಕ್ತಿ ಹೊಂದುವ ವಿಷಯದಲ್ಲಿಯೇ ಜೈನರಿಗೆ, ಬೌದ್ಧರಿಗೆ, ವೇದಾಂತಿಗಳಿಗೆ, ಸಾಂಖ್ಯರಿಗೆ, ಯೋಗಿಗಳಿಗೆ ವ್ಯತ್ಯಾಸ ಇರುವುದು. ಭಾರತೀಯರಲ್ಲಿಯೇ ಹುಟ್ಟಿದ ಅನೇಕ ಶಾಸ್ತ್ರಗಳಲ್ಲಿ ಪ್ರಭೇದ ಇರುವುದೇ ಈ ಬಂಧಮೋಕ್ಷದ ಸ್ವರೂಪ ಗ್ರಹಿಕೆಯಲ್ಲಿ. ಬಂಧವೆಂದರೇನು? ಶರೀರದಲ್ಲಿ ಬಂದದ್ರಿಂದಲೇ ಬಂಧ ಅಂತ ತಿಳ್ಕೋಬಾರದು. ಅವತಾರ ಪುರುಷರು ಬರ್ತಾರೆ ಶರೀರದಲ್ಲಿ, ಕೃಷ್ಣಾವತಾರವಾಯಿತು, ಕೃಷ್ಣನಿಗೆ ಬಂಧ ಅಂತ ಹೇಳೋದಿಲ್ಲ. ಕೃಷ್ಣಾವತಾರ ಮುಗಿಯಿತು, ಕೃಷ್ಣನಿಗೆ ಮೋಕ್ಷವಾಯಿತು ಅಂತ ಯಾರು ಹೇಳೋದಿಲ್ಲ. ದೊಡ್ಡ ದೊಡ್ಡ ಗುರುಗಳು ಶಂಕರ ರಾಮಾನುಜಂತ ಅವರು ಲೋಕದಲ್ಲಿ ಅವತಾರ ಮಾಡ್ತಾರೆ, ಶರೀರದಲ್ಲಿ ಬರ್ತಾರೆ, ಅವರಿಗೆ ಬಂಧವಾಯಿತು ಅಂತ ಯಾರು ಹೇಳೋದಿಲ್ಲ. ಅವರು ದೇಹ ಇಟ್ಟರೆ ಅವರಿಗೆ ಮೋಕ್ಷವಾಯಿತು ಅಂತಲೂ ಹೇಳೋದಿಲ್ಲ. ಯಾರು ಪಾಪಕರ್ಮ ಫಲಗಳನ್ನು, ಪುಣ್ಯಕರ್ಮ ಫಲಗಳನ್ನು ಅನುಭವಿಸಬೇಕು ಅಂತ ಕರ್ಮ ವಶರಾಗಿ ಹುಟ್ಟಿ ಬರ್ತಾರೆ ಅವರಿಗೆ ಶರೀರ ಬಂಧಕ. ಆ ಕರ್ಮ ತೀರಿ ಹೋದ ಮೇಲೆ ಎಲ್ಲಿ ಹೋಗಬೇಕು ಮುಂದಕ್ಕೆ? ಹೋಗ್ಲಿಕ್ಕೆ ನೋಡಿ, ಒಂದು ರೈಲಲ್ಲಿ ಪ್ರಯಾಣ ಮಾಡಬೇಕಾದ್ರೂ ಟಿಕೆಟ್ ಅಂತ ಒಂದಿರಬೇಕು, ಇದು ಯುಕ್ತಿ. ಬಸ್ಸಲ್ಲಿ ಹೋಗಬೇಕಾದ್ರೂ ಅದಕ್ಕೆ ಹಾಸಲು ಒಂದಷ್ಟು ಚಾರ್ಜ್ ಅಂತ ಕೊಡಬೇಕು, ಟಿಕೆಟ್ ಪಡೆಯಬೇಕು. ಎಲ್ಲ ಮುಕ್ತಿ ಪಥದಲ್ಲಿ ಹೋಗುವುದಕ್ಕೆ ಅರ್ಹತೆ ಬೇಡವೆ, ಅದಕ್ಕೆ ಟಿಕೆಟ್ ಬೇಡವೆ? ಯೋಚನೆ ಮಾಡಿ, ಕಾಮನ್ ಸೆನ್ಸ್ ಇದು. ಇವತ್ತು ಪುಣ್ಯ ಇಲ್ಲ, ಪಾಪವಿಲ್ಲ, ಲೋಕ ಇಲ್ಲ ಅಂತ ಸಾರಾಸಗಟಾಗಿ ನಡುಬೀದಿಯಲ್ಲಿ ಮಾತನಾಡ್ತಾರೆ, ಪಾರ್ಲಿಮೆಂಟಲ್ಲಿ ಮಾತನಾಡ್ತಾರೆ. ಕೈ ಎತ್ತುವುದರ ಮೇಲೆ ಒಂದು ವಿಷಯ ಸತ್ಯ ಆಗೋದಿಲ್ಲ, ಕೈ ತಗ್ಗಿಸೋದ್ರಿಂದ ಒಂದು ವಿಷಯ ಸುಳ್ಳು ಆಗೋದಿಲ್ಲ. ಒಬ್ಬನೇ ವಿವೇಕಿ ಕೋಟಿ ಕೋಟಿ ಗಟ್ಟಲೆ ಅವಿವೇಕಿಗಳನ್ನು ಗೆಲ್ಲಬಲ್ಲ ಜ್ಞಾನದಿಂದ. ಲೋಕಕ್ಕೆ ಬೆಳಕು ಹಚ್ಚೋದಕ್ಕೆ ಎಷ್ಟು ಸೂರ್ಯ ಬೇಕು? ಒಬ್ಬನೇ ಸೂರ್ಯ ಸಾಕು, ಒಂದೇ ಚಂದ್ರ ಸಾಕು. ಎಷ್ಟೊಂದು ಲೋಕದ ಕತ್ತಲೆ ಇದ್ದರೂ ಒಬ್ಬ ಸೂರ್ಯ ಅದನ್ನು ತೊಲಗಿಸಬಲ್ಲ. ಇದು ಮೆಜಾರಿಟಿ ಮೇಲಾಗುವ ವಿಷಯ ಅಲ್ಲ. ಉಪನಿಷತ್ತಿನಿಂದ ಲೋಕಕ್ಕೆ ಹಚ್ಚಿಡಲ್ಪಟ್ಟಂತಹ ದಿವ್ಯಜ್ಞಾನ ಇದೆಯಲ್ಲ, ಇದನ್ನು ಇದು ಸುಳ್ಳು ಅಂತ ಮಾಡುವುದಕ್ಕೆ ಬೌದ್ಧರು ಜೈನರು ತುಂಬ ಪ್ರಯತ್ನ ಪಟ್ಟರು. ನಾನು ದೊಡ್ಡ ದೊಡ್ಡ ಸಭೆಗಳಲ್ಲಿ ಇದನ್ನು ಬಹಳ ಯಾತಕ್ಕೆ ಹೇಳೋದಿಲ್ಲ ಅಂದರೆ, ಇವತ್ತು ಜೈನರು ಬೌದ್ಧರು ಅವರು ಹಿಂದೂ ಧರ್ಮದ ಕೆಲವು ಉಪಶಾಖೆಗಳೇ, ಅವ್ರನ್ನ ಎದುರಾಕೊಳ್ಳಬಾರದು, ಅವ್ರಿಗೆ ಮನಸ್ಸು ನೋವು ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ವೇದಾಂತಿಗಳು ವಿಶೇಷವಾಗಿ ಕೂತಿರ್ತಕ್ಕ ಸಭೆಯಲ್ಲಿ ನಮ್ಮ ನಮ್ಮಲ್ಲಿ ವ್ಯತ್ಯಾಸವನ್ನು ಹೇಳ್ತೇವೆ. ಅವರಲ್ಲಿ ದೋಷಾರೋಪಣೆ ಮಾಡಬೇಕು, ಬೈಬೇಕು ಅಂತ ಉದ್ದೇಶವಲ್ಲ. ಕರ್ಮ ಉಂಟು, ಪುನರ್ಜನ್ಮ ಉಂಟು, ಬುದ್ಧ ಒಪ್ಪಿದ, ಆದರೆ ಆತ್ಮವಿಲ್ಲ ಅಂತ ಹೇಳಿದ. ಇಲ್ಲ, ಆತ್ಮವೇ ಇಲ್ಲದೆ ಪುನರ್ಜನ್ಮ ಯಾರಿಗೆ? ಆತ್ಮವೇ ಇಲ್ಲದೆ ಕರ್ಮ ಯಾರಿಗೆ? ಕರ್ಮವಿದೆ, ಪುನರ್ಜನ್ಮವಿದೆ, ಆತ್ಮವಿಲ್ಲ. ದುಃಖವೆಂಬುದು ಶಾಶ್ವತ. ಬೌದ್ಧರ 4 ಆರ್ಯ ಸತ್ಯಗಳಲ್ಲಿ ಅನತ್ತ, ಪಾಳಿ ಭಾಷೆಯಲ್ಲಿ ಆತ್ಮವಿಲ್ಲ ಮೊದಲನೇ ತತ್ವ ಅದು. ಸರ್ವಂ ದುಃಖಮಯಂ, ಇರೋದೆಲ್ಲ ದುಃಖ ಅನುಭವ ಯಾರಿಗೆ ಅವಾಗ ಆತ್ಮ ಇಲ್ಲದೇ ಇದ್ರೆ? ಸರ್ವಂ ಕ್ಷಣಿಕಂ,
ನಥಿಂಗ್ ಎಂಡ್ಯೂರ್ಸ್ ಬಿಯಾಂಡ್ ಎ ಮೊಮೆಂಟ್. ಒಂದು ಕ್ಷಣಕ್ಕೆ ಮೇಲೆ ಯಾವುದೂ ಸತ್ಯವಲ್ಲ, ಲೋಕವೆಲ್ಲ ಸುಳ್ಳು. ಈಗೆಲ್ಲ ಹೇಳ್ತು ಬೌದ್ಧ ಮತ, ಬುದ್ಧ ಏನು ಹೇಳಿದ ಅವನೇನು ಬರೀಲಿಲ್ಲ, ಅವನ ಶಿಷ್ಯರೇ ಅವನು ಹೇಳಿದ್ದನ್ನು ನಾಲ್ಕು ರೀತಿಯಲ್ಲಿ ಗ್ರಹಣ ಮಾಡಿಕೊಂಡು ಸೌತ್ರಾಂತಿಕರು, ವೈಭಾಷಿಕರು, ಯೋಗಾಚಾರ್ಯರು, ಮಾಧ್ಯಮಿಕರು ಪರಸ್ಪರ ವಿರುದ್ಧವಾಗಿ ನಾಲ್ಕು ಸಿದ್ಧಾಂತಗಳನ್ನು ಮಾಡಿ ಹೊಡೆದಾಡಿ ಬಡಿದಾಡಿ ದೇಶವನ್ನು ಕೆಡಿಸಿ ತಾವು ಸತ್ತರು. ಶಂಕರಾಚಾರ್ಯರು ಬೌದ್ಧರ ದುರ್ವಾದಗಳನ್ನೆಲ್ಲ ಖಂಡಿಸಿ ಹಾಕಿದರು. ಅಷ್ಟೊತ್ತಿಗೆ ಅವರಿಗೆ ವಯಸ್ಸಾಗಿ ಹೋಯಿತು. ರಾಮಾನುಜರು ಜೈನ ಮತವನ್ನು ನೋಡಿಕೊಂಡರು. ಈ ಬ್ರಹ್ಮಸೂತ್ರ ಅನ್ನೋದು ನಿಶ್ಚಿತವಾದಂತಹ ಶಾಸ್ತ್ರ, ವೈಜ್ಞಾನಿಕ ಗ್ರಂಥ ಏನಿದೆ ಇದರಲ್ಲಿ ಅಂಟಚಬಲ್ ಮುಟ್ಟಬಾರದು, ಯಾವುದೂ ಇಲ್ಲ, ದೇವರಿಲ್ಲ ಅನ್ನೋ ನಾಸ್ತಿಕನನ್ನು ಕಟಕಟೆಯಲ್ಲಿ ನಿಲ್ಲಿಸಿ ಕೋರ್ಟಲ್ಲಿ ವಾದ ಮಾಡೋ ಹಾಗೆ ಹೇಳು, ನಿನ್ನ ವಾದ ಏನಿದೆ ನೋಡೋಣ. ಅದನ್ನು ಶ್ರುತಿ ಪ್ರತ್ಯಕ್ಷ ಹನುಮಾನಾದಿಗಳಂತೆ ಎದುರಿಸಿ ನೋಡೋಣ. ವಿ ಆರ್ ನಾಟ್ ಅಫ್ರೈಡ್. ವಾದಕ್ಕೆ ನಾವು ಹೊಂಜೋಬರಲ್ಲ, ವೇದಾಂತಗಳು ಎಂದೂ ಹೊಂಜೋಬರಲ್ಲ. ಇದನ್ನೆಲ್ಲ ಯಾತಕ್ಕೆ ಪದೇ ಪದೇ ಹೇಳ್ತಿದ್ದೇನೆ ಅಂತ ಕೇಳಿದರೆ, ನಿನ್ನೆ ಬಂದದ್ದು ಅವಲಕ್ಕಿ ವಿಷಯದಲ್ಲಿ ಅಡಗಿರೋದು ಬಂಧಮೋಕ್ಷ ಪ್ರಕಾರ. ಇದನ್ನು ಹೇಳಿದ್ರೆ ಭಾಗವತಕ್ಕೆ ನಾವು ದ್ರೋಹ ಮಾಡಿದಾಗ್ತದೆ. ಬಂಧವೆಂದರೇನು? ವೇದಾಂತಗಳು ಹೇಳ್ತಾರೆ, ಅವಿದ್ಯೆಯಿಂದ ಜ್ಞಾನಸ್ವರೂಪನಾದ ಜೀವಾತ್ಮನಿಗೆ ಆ ಜ್ಞಾತೃತ್ವಕ್ಕೆ ಮುಸುಕಾಗಿ ಬರುವಂತೆ ತಪ್ಪು ತಿಳುವಳಿಕೆ ಉಂಟಾದರೆ ಆ ಅವಿದ್ಯೆಯಿಂದ ಮೃತ್ಯು. ಮೃತ್ಯು ಅಂದರೆ ಮೃತ್ಯು ಸಂಸಾರ ಸಾಗರಂ, ಇದು ಮೃತ್ಯು ಸಂಸಾರ. ಮತ್ತೆ ಸಮ್ಯಕ್ ಸರತಿ, ಸುಮ್ಮನೆ ಹುಟ್ಟಿ ಸತ್ತು ಮೇಲಕ್ಕೆ ಹೋಗುವಂಥ ಎಷ್ಟೋ ಕ್ರಿಮಿಕೀಟಗಳು ನಿತ್ಯ ಹೊಸಕಿ ಹಾಕಿಬಿಡ್ತೇವೆ ಕೈಯಲ್ಲಿ, ಸೊಳ್ಳೆ ನೊಣ ಮುಂತಾದ ಜೀವಿಗಳನ್ನು ಇರುವೆ ಕಾಲ ಹತ್ರ ಸತ್ತು ಬಿಡುತ್ತೆ. ಕಿಂಚಿತ್ತೂ ಜ್ಞಾನವಿಲ್ಲದೆ ಯಾಕೆ ಹುಟ್ಟಿದೆ ಯಾಕೆ ಸತ್ಯ ಅಂತ ತಿಳುವಳಿಕೆ ಇಲ್ಲದೆ ಮತ್ತೆ ಮತ್ತೆ ಮಾಡುವ ಕೆಲಸವನ್ನೇ ಮಾಡಿ ಮಾಡಿ ಹುಟ್ಟುವುದು, ಇದು ಇದಕ್ಕೆ ಸಂಸಾರ. ಅರ್ಥಹೀನವಾದದ್ದು ಸಂಸಾರ. ಸಂಸಾರ ಹೋಗಬೇಕಾದ್ರೆ ಜೀವನಕ್ಕೆ ಅರ್ಥ ತುಂಬಿಬಿಡಿ. ಅವತ್ತೊಂದು ದಿವಸ ಹೇಳಿದೆ, ಜೀವನಕ್ಕೆ ಅರ್ಥ ತುಂಬಬೇಕು. ಅರ್ಥ ತುಂಬಿದರೆ ಇದು ವೈಕುಂಠವಾಗುತ್ತೆ, ಇದೇ ಕೈಲಾಸವಾಗುತ್ತೆ. ಆದರೆ ನಮ್ಮಲ್ಲಿ ಪುನರ್ಜನ್ಮವನ್ನು ಹೇಳಿದರು. ಪುನರ್ಜನ್ಮ ಹೇಳಿದ ಯಾರಿಗೆ? ಅಪೂರ್ಣರಿಗೆ. ಯಾಜ್ಞವಲ್ಕ್ಯರು ಬೃಹದಾರಣ್ಯಕ ಶ್ರುತಿಯಲ್ಲಿ ಮೋಕ್ಷ ಶಬ್ದವನ್ನು ವಿಶೇಷವಾಗಿ ಬಳಸೋದಿಲ್ಲ, ಅವರು ಅಮೃತತ್ವ ಪ್ರಾಪ್ತಿ ಎನ್ನುವ ಶಬ್ದವನ್ನು ಹಾಕ್ತಾರೆ. ದಿಸ್ ಇಸ್ ಅ ಮೋರ್ ಕಾಂಪ್ಲಿಮೆಂಟರಿ ಕಾನ್ಸೆಪ್ಟ್. ಅಮೃತತ್ವ ಪ್ರಾಪ್ತಿ ಮತ್ತು ಮೋಕ್ಷ, ಈ ಎರಡು ಶಬ್ದಗಳಲ್ಲಿ ವ್ಯತ್ಯಾಸವೇನು? ಒಂದು ನೆಗೆಟಿವ್ ಮೀನಿಂಗ್ ಕೊಡ್ತದೆ, ಒಂದು ಪಾಸಿಟಿವ್ ಮೀನಿಂಗ್ ಕೊಡ್ತದೆ. ಮೋಕ್ಷವೆಂದರೆ ಮತ್ತೆ ಸಂಸಾರಕ್ಕೆ ಬರದೇ ಇರುವಂತೆ ಈ ಸೈಕಲ್, ಈ ಚಕ್ರದಿಂದ ಬಿಡುಗಡೆ ಹೊಂದಿದರು ಅಂದರೆ ಏನಾಯ್ತು ಅವರಿಗೆ? ಅವರು ಅಮರತ್ವವನ್ನು ಹೊಂದಿದರು, ಮತ್ತೆ ಸಾಯದೇ ಇರುವಂತಹ ಪದವಿಯನ್ನು ಹೊಂದಿದರು, ಅಮೃತತ್ವ ಪ್ರಾಪ್ತಿಯನ್ನು ಹೊಂದಿದರು, ಅಂದರೆ ಪರಿಪೂರ್ಣತ್ವವನ್ನು ಹೊಂದಿದರು. ಪರ್ಫೆಕ್ಷನ್, ಅಟೈನ್ಮೆಂಟ್ ಆಫ್ ಪರ್ಫೆಕ್ಷನ್. ಇವತ್ತು ಇಂಗ್ಲೀಷ್ನಲ್ಲಿ ನಾವು ಮಾತನಾಡುವಾಗ ಯಾಕೆ ಹೊರಗಿನವರು ಹೇಳಿದರೆ ನಮ್ಗೆ ಬುದ್ಧಿ ಬರೋದು, ನಾವು ಹೇಳಿದ್ರೆ ಬುದ್ಧಿ ಬರೋದಿಲ್ಲ. ಇಂಗ್ಲೀಷ್ ಭಾಷೆಯಲ್ಲಿ ಹೇಳಿದ್ರೆ ಅನೇಕರು ಒಪ್ತಾರೆ, ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಮಾಡಿಕೊಳ್ಳೋದಿಲ್ಲ. ಆದ್ದರಿಂದ ಈ ಆತ್ಮಾವಿಷ್ಕಾರ, ಆತ್ಮಕ್ಕೇನು ಅಜ್ಞಾನ ಮುಸುಕಿರ್ತದೆ, ಇದು ಹೋಗಬೇಕು. ಪರಂಜ್ಯೋತಿ ಉಪಸಂಪದ್ಯ ಸ್ವೇನ ರೂಪೇಣ ಅಭಿನಿಷ್ಪದ್ಯತೆ. ಇದನ್ನು ಉಪನಿಷತ್ತಲ್ಲಿ ಹೇಳ್ತಾರೆ ಛಾಂದೋಗ್ಯದಲ್ಲಿ. ಪರಂಜ್ಯೋತಿ, ಆತ್ಮನಾದವನು ಅನಾದ್ಯವಿದ್ಯಾ ದೂಷಿತನಾಗಿದ್ದವನು, ಅದನ್ನೆಲ್ಲ ಕಳೆದು ತತ್ವಮಸಿ ಇತ್ಯಾದಿ ವಾಕ್ಯಗಳನ್ನು ಅನುಭವದಲ್ಲಿ ತಂದುಕೊಂಡು ಯೋಗ ಪ್ರಕಾರದಲ್ಲಿ ಗುರು ಉಪದಿಷ್ಟವಾದ ಜ್ಞಾನದಿಂದ ಪರಂಜ್ಯೋತಿ ಸ್ವರೂಪನಾಗಿ ಉಪಸಂಪದ್ಯ, ಆ ಪರಂಜ್ಯೋತಿ ಸ್ವರೂಪವನ್ನು ಮತ್ತೆ ಪಡ್ಕೊಳ್ತಾನೆ. ಸ್ವೇನ ರೂಪೇಣ ಅಭಿನಿಷ್ಪದ್ಯತೆ, ತನ್ನ ರೂಪದಲ್ಲಿ ಸ್ವಸ್ವರೂಪದಲ್ಲಿ ಬರ್ತಾನೆ. ನಮಗೆ ಸ್ವರೂಪೇ ಹಾಳಾಗಿದೆ. ದೇಹವನ್ನು ನೋಡಿ ನಾನು ಕಪ್ಪಾಗಿದ್ದೇನೆ, ಕುಳ್ಳಾಗಿದ್ದೇನೆ, ನಾನು ಈ ಊರಿನವನು ಆ ಊರಿನವನು ತಿಳಿತೀವಿ, ನಾವು ದೇಹವಲ್ಲ. ಹಾಗೆ ನದಿ ನೀರು ಬೆಳಪಿದ್ದೆ ಗಂಗೆ ಅಂತೇವೆ, ಕಪ್ಪಿದ್ರೆ ಯಮುನೆ ಅಂತೇವೆ. ಇದು ಭೂ ಸಂಸರ್ಗದಿಂದ ಉಂಟಾಗುವ ದೋಷವೇ ಹೊರತು ನೀರಿಗೆ ಕಪ್ಪು ಬಿಳುಪು ಹೇಗಿಲ್ಲವೋ ಅದೇ ರೀತಿ ಆತ್ಮ ಎಂಬ ವಸ್ತು ಇದು ದೂಷ್ಯವಾದ ವಸ್ತುವಲ್ಲ. ಈ ತಿಳುವಳಿಕೆ ಬರೋದಕ್ಕೆ ಗುರು ಉಪಸಾಧನ, ಗುರುಸೇವೆ, ಶಾಸ್ತ್ರಜ್ಞಾನಾದಿಗಳು ಬೇಕು. ಪರಿಶುದ್ಧವಾದ ವಸ್ತು ಆತ್ಮ ಎಂಬುದು ತಿಪ್ಪೆ ಗುಂಡಿಯಲ್ಲಿ ವಜ್ರಮಣಿಯನ್ನು ಹಾಕಿದಂತೆ ಅನೇಕ ವರ್ಷಗಳ ಕಾಲ ಅಲ್ಲಿ ಬಿದ್ದರೆ ಅದರ ಮೇಲೆ ಕಿಟ್ಟ ಎಂಬುದು ಮುಚ್ಚಿಕೊಂಡು ಸ್ವಪ್ರಕಾಶಕ ವಸ್ತುವಿಗೆ ಸ್ವಪ್ರಕಾಶತ್ವ ಹೋಗಿಬಿಡುತ್ತದೆ, ಅದು ಪುನಃ ಪ್ರಾಪ್ತಿಯಾಗುವುದು. ಸ್ವೇನ ರೂಪೇಣಾಭಿನಿಷ್ಪದ್ಯತೆ ಸಂಪದ್ಯಾವಿರ್ಭಾವ ಶ್ರುತಿಗಳಲ್ಲಿ ಹೇಳ್ತಾರೆ, ಬ್ರಹ್ಮಸೂತ್ರಕಾರರು ಹೇಳ್ತಾರೆ. ಇದು ಮತ್ತೆ ಮತ್ತೆ ನೀ ಅಮೃತತ್ವ ಪ್ರಾಪ್ತಿಯನ್ನು ಪಡೆಯಬೇಕು ಹುಟ್ಟಿರೋದ್ಯ ಅದಕ್ಕೋಸ್ಕರವಾಗಿ. ಯಾರಿಗೆ?
ಬ್ರಾಹ್ಮಣನಿಗೆ ಮಾತ್ರವಲ್ಲ, ಎಲ್ಲ ಜೀವರಾಶಿಗಳು ಆತ್ಮಸ್ವರೂಪರಾದ್ದರಿಂದ ಅವರು ಇದನ್ನು ಪಡ್ಕೊಳ್ಬೇಕು. ಇದು ಗುರಿ. ಈ ಗುರಿ ನಾನು ನೀವು ಇಟ್ಟದ್ದಲ್ಲ, ಇದು ಜಗತ್ತಿಗೆ ಸೃಷ್ಟಿಗೆ ಭಗವಂತನೇ ಇಟ್ಟ ಗುರಿ. ಅನೇನು ಜೀವೇನಾತ್ಮನಾನು ಪ್ರವೇಶ ನಾಮರೂಪೇ ವ್ಯಾಕರವಾಣಿ. ಪ್ರಳಯ ಕಾಲದಲ್ಲಿ ದೇವರು ಈ ಜಗತ್ತನ್ನು ಇದ್ದಕ್ಕಿದ್ದಾಗಿ ನಿಲ್ಲಿಸಿ ತನ್ನ ಉದರದಲ್ಲಿ ಚಿತ್ ಅಜಿತ್ ಪದಾರ್ಥಗಳನ್ನು ಒಟ್ಟಿಗೆ ರಾಶಿ ಹಾಕ್ಕೊಂಡು ಬಿಟ್ಟ. ಇದು ಇದು ಸೃಷ್ಟಿ ಪ್ರಕರಣ, ಲಯ ಪ್ರಕರಣ ಹೇಳುವ ಸ್ತುತಿಗಳಲ್ಲಿ ಎಷ್ಟು ವಿಚಿತ್ರ ಇದು. ಹುಡುಗರು, ಸಣ್ಣ ಹುಡುಗರು ಕೇರಂ ಬೋರ್ಡ್ ಆಡ್ತಾ ಇರ್ತಾರೆ. ನಾಲ್ಕು ಕಡೆ ಕೂತ್ಕೊಂಡು ಕೇರಂ ಬೋರ್ಡ್ ಅಂತ ನೋಡಿದ್ದೀರಲ್ಲ. ಕೇರಂ ಬೋರ್ಡ್ ಆಡುವಾಗ ಏ ಅದು ನನ್ನ ಕಾಯಿ ಹೋಗಲಿಲ್ಲ, ನೀನು ತಪ್ಪು ಮಾಡಿದೆ, ನೀನು ಗೆರೆ ಸರಿಯಾಗಿ ಇಡಲಿಲ್ಲ ಅಂತ ಒಬ್ಬರೊಬ್ಬರು ಜಗಳ ಬಂದು ಕೈ ಕೈ ಬಿಲಾಯಿಸುವ ಪ್ರಸಂಗ ಬಂದರೆ ಮನೆಯ ತಂದೆಯಾದವನು ಬಂದು ಮಕ್ಕಳಿಗೆ ಕಪಾಳ ಚೆನ್ನಾಗಿ ಮೋಕ್ಷಣ ಮಾಡಿ ಆ ಬೋರ್ಡನ್ನು ಕಿತ್ತು ಹರಿದು ದೂರಕ್ಕೆ ಎಸೆದು ನಾಳೆಯಿಂದ ಕೇರಂ ಬೋರ್ಡ್ ಅಂದರೆ ಜೋಕೆ ಅಂತ ಹೇಳಿ ಆಟ ನಿಲ್ಲಿಸುವಂತೆ. ಕಲಿಯುಗದ ಕೊನೆಯಲ್ಲಿ ನಾಲ್ಕು ಯುಗ ಚತುರ್ಯುಗಗಳ ಅನೇಕ ಮುಗಿದ ನಂತರ ಬ್ರಹ್ಮನ ಆಯುಷ್ಯ ಮುಗಿಯುವ ಮಹಾಪ್ರಳಯ ಕಾಲದಲ್ಲಿ ಭಗವಂತ ಸಕಲ ಜೀವರಾಶಿಗಳನ್ನು ದಂಡಿಸ್ತಾನೆ. ವರ್ಣ ಆಶ್ರಮ ಪುರುಷಾರ್ಥ ಈ ಗೊಂದಲಗಳು ಏರ್ಪಟ್ಟು ಆತ್ಮೋದ್ಧಾರಕ್ಕೆ ಅಂತ ಕೊಟ್ಟ ಪದಾರ್ಥಗಳಿಂದಲೇ ಜೀವಾತ್ಮರು ಬಡಿದಾಡುವ ಸ್ಥಿತಿಗೆ ಬಂದರೆ ಭಗವಂತ ಎಲ್ಲರನ್ನು ದೊಡ್ಡವರು ಸಣ್ಣವರು ಲೆಕ್ಕಾಚಾರ ನೋಡದೆ ಇದ್ದಕ್ಕಿದ್ದ ಆಟ ನಿಲ್ಲಿಸಿಬಿಡ್ತಾನೆ. ಮಹಾಪ್ರಳಯವಾಗುತ್ತೆ. ಆ ಪ್ರಳಯದಲ್ಲಿ ಜಡ ಪದಾರ್ಥಗಳನ್ನು ಕಲ್ಲು ಮುಳ್ಳು ಲೋಹ ಇತ್ಯಾದಿಗಳನ್ನು ಬೆಲೆ ಬಾಳುವ ಜೀವಾತ್ಮರನ್ನು ಆಶ್ರಯ ಇಲ್ಲದೇ ಇರುವವರನ್ನು ತನ್ನ ಉದರದಲ್ಲಿಯೇ ಜಾಗ ಕೊಟ್ಟು ಕಾಪಾಡ್ತಾನೆ ಸರ್ವರಕ್ಷಕ. ಅದಕ್ಕೆ ಅವನಿಗೆ ಹಿರಣ್ಯಗರ್ಭ ಅಂತ ಆಗ ಹೆಸರು. ಹಿರಣ್ಯಗರ್ಭ ಸ್ತುತಿ ಋಗ್ವೇದದಲ್ಲಿ 10 ಮಂತ್ರಗಳು, ಯಜುರ್ವೇದದಲ್ಲಿ 8 ಮಂತ್ರಗಳು. ಹಿರಣ್ಯಗರ್ಭ ಸಮವರ್ತತಾಗ್ರೆ, ನಮ್ಮ ಸ್ವರ ಹೇಳ್ತೇನೆ ನಾನು, ಹಿರಣ್ಯಗರ್ಭ ಸಮವರ್ತತಾಗ್ರೆ ಹೇಳ್ತೇವೆ ಇದನ್ನ ಯಾರಿಗೆ. ಕಸ್ಮೈ ದೇವಾಯ ಹವಿಷಾ ವಿಧೇಮಾಯ ಆತ್ಮದಾ ಬಲದಾಯ ವಿಶ್ವ ಉಪಾಸತೆ ಪ್ರಶಿಷಂ ಯಸ್ಯ ದೇವಾ. ಒಂದೊಂದು ಮಂತ್ರದ ಕೊನೆಯಲ್ಲಿಯೂ ಕಸ್ಮೈ ದೇವಾಯ ಹವಿಷಾ ವಿಧೇಮ. ಮೊದಲಿದ್ದವನು ಯಾರು ಸೃಷ್ಟಿಗೆ? ಹಿರಣ್ಯಗರ್ಭ ಸಮವರ್ತತಾಗ್ರೆ. ಅವನು ಎಲ್ಲಕ್ಕೂ ಸದಾಧಾರ ಪೃಥಿವೀಂದ್ಯಾಮುತೇಮಾಂ, ಎಲ್ಲವನ್ನು ಧರಿಸಿದ. ಪೃಥಿವೀಂದ್ಯಾಮುತ ಇಮ, ಈ ಭೂಲೋಕ ದ್ಯುಲೋಕ ಅಂತರಿಕ್ಷ ಲೋಕ ಲೋಕತ್ರಯಗಳನ್ನು ಧರಿಸಿ ಒಂದಕ್ಕೊಂದಕ್ಕೆ ಸಂಕರವಾಗದೇ ಇರುವಂತೆ ಈ ಜೀವಾತ್ಮರೆಲ್ಲರನ್ನು ಉದರದಲ್ಲಿಟ್ಟು ಎಷ್ಟೋ ಕೋಟಿ ವರ್ಷ ಮನುಷ್ಯ ಲೆಕ್ಕದಲ್ಲಿ ಹಾಗೆಯೇ ಸೃಷ್ಟಿಯೇ ಬೇಡ ಅಂತ ಬೇಜಾರಾಗಿ ಆತ್ಯಂತಿಕ ಲಯವನ್ನು ಮಾಡಿದ. ಆಮೇಲೆ ನೋಡ್ತಾನೆ, ಅಯ್ಯೋ ಈ ಕಲ್ಲು ಮಣ್ಣು ಪೃಥ್ವಿ ಈ ಪಂಚಭೂತ ಪದಾರ್ಥಗಳು ಇರುವುದು ಯಾತಕ್ಕೆ? ಇವಿರುವುದು ಜೀವಾತ್ಮನ ಉಪಯೋಗಕ್ಕೆ, ಇವನ ಆತ್ಮಾವಿಷ್ಕಾರಕ್ಕೆ. ಅದಕ್ಕೆ ಅರ್ಥವಿದೆ. ಅರ್ಥ ಇಲ್ಲ ಅನ್ನೋ ವೇದಾಂತ ಮಾಡಬಾರದು, ಅರ್ಥ ಇದೆ, ತಿಳ್ಕೊಳ್ಬೇಕು. ವೇದ ಹೇಳುತ್ತೆ ಸಂಹಿತೆ ಓದಬೇಕು. ಋಗ್ಯಜು ಸಂಹಿತೆಗಳನ್ನು ಓದದೆಯೇ ಉಪನಿಷತ್ತಿಗೆ ಕೈ ಹಾಕಿದರೆ ಅಪಾರ್ಥ ಆಗುವ ಸಂಭವ ಉಂಟು. ವೇದಗಳಿಗೆಲ್ಲ ಒಂದೇ ಅರ್ಥ. ಸಂಹಿತೆಯ ಭಾಷೆ ಬೇರೆ, ಆರಣ್ಯಕದ ಭಾಷೆ ಬೇರೆ, ಬ್ರಾಹ್ಮಣದ ಭಾಷೆ ಬೇರೆ, ಯಾಜ್ಞಿಕಾರ್ಥ ಮೇಲೆ ತೋರುತ್ತೆ. ತ್ರಯೋರ್ಥ ಸರ್ವವೇದೇಶು ಮಧ್ವಾಚಾರ್ಯರು ಹೇಳ್ತಾರೆ ಈ ಮಾತನ್ನ. ಆಧ್ಯಾತ್ಮಿಕ ತನಕ ಹೋಗಬೇಕು, ಟೊಟ್ಯಾಲಿಟಿ ಇಂಟಿಗ್ರೇಟೆಡ್ ಮೀನಿಂಗ್ ತೆಗೆದುಕೊಳ್ಳಬೇಕು. ಈಗ ಕಂಡುಬಿಡ್ತಾ ಇದ್ದೇವೆ ಭಾರತೀಯರು, ಎಷ್ಟೋ ಸಹಸ್ರ ವರ್ಷ ಕಾಲ ನಮಗೆ ವೇದ ಅಕ್ಷರ ಸಂರಕ್ಷಣೆ ಮಾಡುವುದು ಸಾಕಿ ಬೇಕಾಗಿ ಹೋಯಿತು, ಅರ್ಥದ ಕಡೆ ಲಕ್ಷ್ಯ ಹೋಗಲಿಲ್ಲ. ಆದ್ದರಿಂದ ನೋಡಿ, ಇದು ಸಂಹಿತೆಯಲ್ಲಿ ಬರುವ ವಾಕ್ಯ. ಅದಕ್ಕೆ ಶ್ರುತಿಯಲ್ಲಿ ಮುಂದೆ ಕಂಟಿನ್ಯೂಟಿ ಬೆಳೆಸಿ ಅರ್ಥವನ್ನು ಹೇಳ್ತಾರೆ. ಆ ಹಿರಣ್ಯಗರ್ಭ ನೋಡಿದ, ಅಯ್ಯೋ ನಾನೇನು ಮಾಡಿಬಿಟ್ಟೆ, ಆಟ ಆಡ್ತಾ ಇದ್ದ ಹುಡುಗರು ಏನೋ ಸ್ವಲ್ಪ ಕೈ ಕೈ ಬಿಲಾಯಿಸಿದ್ರು ಅಂತ ಅವರ ವಿನೋದವನ್ನು ನಿಲ್ಲಿಸಿಬಿಟ್ನಲ್ಲ ಅಂತ ತಂದೆ ಪಶ್ಚಾತ್ತಾಪ ಪಡುವಂತೆ ಈ ಜೀವಾತ್ಮರು ಉದ್ಧಾರವಾಗುವುದಕ್ಕೇ ಇರುವುದು ಈ ಪ್ರಕೃತಿ. ಅವನು ಶರೀರ ಕೊಟ್ಟಿದ್ದಾನೆ ಅಂತ ಮಾತನಾಡ್ತೇನೆ, ಅವನು ಸ್ತೋತ್ರ ಮಾಡ್ತೇನೆ, ಅವನು ಶರೀರ ಕೊಟ್ಟಿದ್ದಾನೆ ಅಂತ ಬಂದು ಕೂತ್ಕೊಳ್ತೀರಿ. ಇಲ್ಲದಿದ್ರೆ ಆ ಕಥೆ ಹೇಳಿದ್ನಲ್ಲ ಭಾಗವತ ಪುರಾಣ, ಪಿಶಾಚ ಕೂತ ಹಾಗೆ ಎಲ್ಲಿ ಕೂತ್ಕೊಳ್ಬೇಕು? ಶರೀರ ಇದೆ ಅಂತ ಕೂಡ್ತೇವೆ, ಶರೀರದಲ್ಲಿ ಕಿವಿ ಇದೆ ಅಂತ ಕೇಳ್ತೇವೆ, ಕೈ ಇದೆ ಅಂತ ಅರ್ಚನೆ ಮಾಡ್ತೇವೆ. ಈ ಕರ್ಣಗಳೆಲ್ಲವೂ ಭಗವಂತನ ಪೂಜೆ ಆರಾಧನೆ, ಅದರ ನಿಮಿತ್ತವಾಗಿ ಆತ್ಮೋಜೀವಕ್ಕೆ ಅಂತ ಇರುವುದು.
ಏನೋ ದುರುಪಯೋಗ ಮಾಡಿದ್ರು ಅಂತ ಕೋಪಕ್ಕೆ ಪದಾರ್ಥಗಳನ್ನೆಲ್ಲ, ಅದು ಬೆಲೆ ಬಾಳುವ ಜೀವಾತ್ಮರತ್ನವನ್ನು, ಬೆಲೆ ಬಾಳದೇ ಇರುವ ಕಲ್ಲು ಮುಳ್ಳುಗಳನ್ನು ಸೇರಿಸಿ ಒಟ್ಟಿಗೆ ಹೊಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ನೆ ಎಲ್ಲ. ಅಯ್ಯೋ ಅಂತ ಭಗವಂತ ಹಂತ ನೋಡಿ ಛಾಂದೋಗ್ಯೋಪನಿಷತ್ತಲ್ಲಿ ಈ ತ್ರಿವೃತ್ಕರಣ ಪಂಚೀಕರಣ ಹೇಳುವಾಗ ಅಯ್ಯೋ ಅಂದ ಭಗವಂತ. ವೇದದಲ್ಲಿ ಭಗವಂತನಿಗೆ ಕರುಣೆ ಎಲ್ಲಿದೆ, ಕರುಣೆ ಇದೆ ಅಂತ ಎಲ್ಲಿ ವಾಕ್ಯ ಇದೆ ಹೇಳಿ ಅಂತ ಕೇಳ್ತಾರೆ ಕೆಲವರು. ಇಲ್ಲಿದೆ ನೋಡಿ ಛಾಂದೋಗ್ಯದಲ್ಲಿ, ಒಂದೇ ಕಡೆ ಸಾಕೆ, ಒಂದೇ ಕಡೆ ಎರಡು ಕಡೆ ಪ್ರಶ್ನೆ ಅಲ್ಲ. ಒಂದು ಕಡೆ ಬಂತೋ ಇಲ್ವೋ ಅಭಿಪ್ರಾಯ ಒಂದು ಕಡೆ ಬಂದರೂ ಸಾಕು, ಅಷ್ಟೇ ಇಟ್ಕೋಬೇಕು. ಏಕಂ ಸದ್ ಬಹುಧಾ ವಿಪ್ರಾ ಬಹುಧಾ ವದಂತಿ, ಒಂದೇ ಕಡೆ ಇದೆ ಈ ಜಗತ್ತೆಲ್ಲವೂ ಭಗವಂತನಿಂದ. ಅರಾಯವ ರಥರಾಭವು, ರಥಕ್ಕೆ ಕೇಂದ್ರ ಅಕ್ಷ ಒಂದೇ, ಆರೇಕಾರುಗಳು ಬೇರೆ ಬೇರೆ ಇದ್ದ ಹಾಗೆ. ಇದು ಋಗ್ವೇದದಲ್ಲಿ 10ನೇ ಮಂಡಲದಲ್ಲಿ ಹೇಳ್ತಾರೆ, ವಿಶ್ವಕರ್ಮ ಸೂಕ್ತದಲ್ಲಿ ಹೇಳ್ತಾರೆ, ಉಪನಿಷತ್ತಿಗೆ ತೀರ ಸಮೀಪದ ಭಾಷೆ. ಇನ್ನಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೇವೆ ಅಂದರೆ, ಶರೀರವೆಂಬುದು ಇದು ತಪ್ಪಲ್ಲ, ಶರೀರದ ದುರುಪಯೋಗವೆಂಬುದು ತಪ್ಪು. ಯಾವುದರದ್ದು ದುರುಪಯೋಗ ಮಾಡಿದರೆ ತಪ್ಪು. ಅದಕ್ಕೇನು ಮಾಡಿದ ಭಗವಂತ, ಈ ಜೀವಾತ್ಮರಿಗೆ ಆವಿಷ್ಕಾರದ ಅವಕಾಶ ತಪ್ಪಿಸ್ಬಿಟ್ನಲ್ಲ ಅಂತ. ಹಂತ ಅಹಮಿಮಾಹ ತಿಸ್ರೋ ಪ್ರಜಾ, ತನ್ನ ಕರುಣೆಯಿಂದ ಮೂರು ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡಿದ, ಮೂರು ಪ್ರಜೆಗಳು ಕ್ರೀಚರ್ಸ್ ಅವನು ಸೃಷ್ಟಿ ಮಾಡಿದ್ದು, ತೇಜಸ್ಸು ಅಪು ಅನ್ನ ಅಂತ ಮೂರು ವಸ್ತುಗಳು, ತೇಜಸ್ಸು ಅಪು ಅನ್ನ. ಇದನ್ನೇ ಮುಂದೆ ಆಯುರ್ವೇದ ಶಾಸ್ತ್ರದಲ್ಲಿ ಕಫವಾತ ಪಿತ್ತಗಳಿಗೆ ತ್ರಿಧಾತುಗಳಿಗೆ ಹೊಂದಿಸ್ತಾರೆ. ಈ ಶರೀರ ಆಗಿರುವುದೇ ಕಫವಾತ ಪಿತ್ತಗಳಿಂದ. ನಮ್ಮ ಗಂಟಲಲ್ಲಿ ಕಫ ಬರ್ತದೆ, ಇನ್ನೊಬ್ಬರು ತಂದು ಹಾಕೋದಿಲ್ಲ, ಒಳಗಡೆಯೇ ಉಂಟಾಗುತ್ತೆ. ವಾತ ಬೇರೆ ಕಡೆಯಿಂದ ಬರೋದಿಲ್ಲ, ಇಲ್ಲಿಯೇ ಉಂಟಾಗುತ್ತೆ. ಪಿತ್ತ ಬೇರೆ ಕಡೆಯಿಂದ ಬರೋದಿಲ್ಲ. ಇದು ಯಾಕೆ ಬರುತ್ತೆ? ಪಂಚಭೂತಗಳಲ್ಲಿ ಸಹಜವಾಗಿ ಉದ್ಭವ ಆಗುವುದು. ಅದಿದ್ದರೂ ಇದರೊಂದು ಒಳ್ಳೆಯ ಕೆಲಸವಿದೆ. ತೇಜಸ್ಸು ಅಪ್ ಅನ್ನ ಅಂತ ಇದು ತ್ರಿವೃತ್ಕರಣ ಮೂರು ತತ್ವಗಳನ್ನು ಮಾಡಿ, ಅನೇನ ಜೀವೇನ ಆತ್ಮನ ಅನುಪ್ರವಿಶ್ಯ ನಾಮ ರೂಪೇ ವ್ಯಾಕರವಾಣಿ, ಅದನ್ನೊಂದು ಉಂಡೆ ಮಾಡಿದ, ಶರೀರ ಅಂತ ಮಾಡಿದ. ಜೀವಾತ್ಮನನ್ನು ಒಳಕ್ಕೆ ನುಗ್ಗಿಸಿ ಇದನ್ನು ಶರೀರವನ್ನಾಗಿ ಮಾಡಿ ತಿದ್ದಿ ಗಣೇಶನ ವಿಗ್ರಹ ಮಾಡೋ ಹಾಗೆ ಕಣ್ಣು ಕಿವಿ ಮೂಗು ಮಾಡಿ, ಅಯ್ಯ ಬಾಯಿ ಕೊಟ್ಟಿದ್ದೇನೆ ವೇದಾಧ್ಯಯನ ಮಾಡು, ಕಿವಿ ಕೊಟ್ಟಿದ್ದೇನೆ ಅರ್ಥವನ್ನು ಕೇಳು, ಕಾಲು ಕೊಟ್ಟಿದ್ದೇನೆ ದೇವಾಲಯಕ್ಕೆ ಹೋಗು ತೀರ್ಥಯಾತ್ರೆ ಹೋಗು ಅಂತ ಹೇಳಿದ್ರೆ ಹಾಗೆ ಬಿದ್ದಿದೆ ಜೀವಾತ್ಮ. ಇದಕ್ಕೆ ಪ್ರಜ್ಞೆ ಇಲ್ಲ, ಶರೀರದೊಳಕ್ಕೆ ಹೋಗುವುದಕ್ಕೆ ಅದಕ್ಕೆ ತಿಳುವಳಿಕೆ ಇಲ್ಲ. ದೇವರು ನೋಡಿದ, ಅನೇನ ಜೀವೇನ ಆತ್ಮನ ಅನುಪ್ರವೇಶ್ಯ ನಾಮ ರೂಪೇ ವ್ಯಾಕರವಾಣಿ, ಇದು ಒಳಕ್ಕೆ ಹೋಗೋದಕ್ಕೂ ದಾರಿ ಗೊತ್ತಿಲ್ಲವಲ್ಲ ಅಂತ ತಾನೇ ಜೀವಾತ್ಮನನ್ನು ಹಿಡ್ಕೊಂಡು ಬಂದು ಶರೀರದಲ್ಲಿ ಒಳಗಡೆ ನುಗ್ಗಿಸಿ ಇದು ಇನ್ನೂ ಕಂಡುಬಿಡಲಿಲ್ಲ ಅಂತ ಜೀವಾತ್ಮನಲ್ಲಿ ಅಂತರ್ಯಾಮಿಯಾಗಿ ನಿಂತು ಅನುಪ್ರವೇಶವನ್ನು ಮಾಡಿ ನಾವೆಲ್ಲ ಅರ್ಜಿ ಹಾಕಿದ್ವಿ ನೋಡಿ. ದೇವರೇ ನೀ ನನ್ನೊಳಗೆ ನಿಂತ್ಕೊಂಡು ನಾನು ಮಾಡೋ ಸರಿ ತಪ್ಪಲ್ಲಿ ನೋಡ್ತಾ ಇರುವ, ಯಾರು ಅರ್ಜಿ ಹಾಕಿದ್ರೆ ಕೇಳಿದ್ರೆ ಹೇಳಿ. ಬೌದ್ಧರಲ್ಲಿ ಜೈನರಲ್ಲಿ ಹೇಳ್ತಾರೆಯೇ, ದೇವರನ್ನ ಇದಾನೆ ಅಂತ ಒಪ್ಪಿಕೊಂಡವರು ಇಸ್ಲಾಮಿನಲ್ಲಿ ಕ್ರಿಶ್ಚಿಯಾನಿಟಿಯಲ್ಲಿ ಕೂಡ ಇಂಥ ವಾಕ್ಯಗಳಿಲ್ಲ, ಬರೀ ಹೊಡಿ ಬಡಿ ಕೊಲ್ಲು. ಎಲ್ಲ ಶೋಧಿಸಿ ನೋಡಿದ್ದೇನೆ. ಕರುಣಾಪೂರ್ವಕವಾದ ಸೃಷ್ಟಿ ಇದು, ದಯಾಶೂನ್ಯವಾದದ್ದಲ್ಲ. ಅದಕ್ಕೆ ಪ್ರತಿಯೊಂದು ಜೀವಾತ್ಮನಲ್ಲಿ ಅಂತರ್ಯಾಮಿಯಾಗಿ ನಿಂತಿದ್ದಾನೆ, ಜಡ ಪದಾರ್ಥಗಳಲ್ಲಿ ಅಂತರ್ಯಾಮಿಯಾಗಿ ನಿಂತಿದ್ದಾನೆ. ಅವನ ಅಂತರ್ಯಾಮಿಗಿರೋದ್ರಿಂದಲೇ ವಸ್ತುಗಳಿಗೆ ವಸ್ತುತ್ವ ಉಂಟು, ಆಕಾರ ಉಂಟು, ರೂಪ ಉಂಟು. ಒಂದು ಕಲ್ಲು, ಅದು ಕಲ್ಲಿನ ರೂಪದಲ್ಲೇ ಕಾಣಿಸುವುದಕ್ಕೆ ಅದರಲ್ಲಿ ಪಂಚಭೂತಗಳಲ್ಲದೆ ಭಗವಂತನ ವಾಸಸ್ಥಾನವೂ ಉಂಟು, ಅಲ್ಲಿ ಎದ್ದು ಕಾಣಿಸೋದಿಲ್ಲ ಅಷ್ಟೇ. ಅದು ಜೀವಾತ್ಮನಿಗೆ ಜಡ ಪದಾರ್ಥಕ್ಕೆ ಏನು ವ್ಯತ್ಯಾಸ ಅಂದರೆ, ನಮ್ಮ ಗುರುಗಳು ಹೇಳ್ತಿದ್ರು ಜಡ ಪದಾರ್ಥವೇ ವಾಸಿ ಅಂತ ಜೀವಾತ್ಮನಿಗಿಂತ. ಯಾಕೆಂದರೆ ಭಗವಂತ ಯಾವ ಧರ್ಮದಲ್ಲಿ ಇಟ್ಟಿದ್ದಾನೆಯೋ ಆ ಧರ್ಮವನ್ನು ಜಡವಸ್ತುಗಳು ಮೀರುವುದಿಲ್ಲ. ಜೀವಾತ್ಮನೆಂಬುದು ಮೀರುವ ಪ್ರಯತ್ನವನ್ನು ಮಾಡುತ್ತೆ, ಕಿಂಚಿತ್ ಸ್ವಾತಂತ್ರ್ಯ ಕೊಟ್ಟಿರೋದ್ರಿಂದ. ಆದ್ದರಿಂದ ನಾವು ಜಡಕ್ಕಿಂತ ಕಡೆಯಾಗಬಾರದು. ಅವನೇನು ಧರ್ಮಗಳನ್ನು ಮಾಡಿದ್ದಾನೆ ಆ ಧರ್ಮದಲ್ಲಿರಬೇಕು. ಆ ಧರ್ಮ ಯಾವುದು ಅದನ್ನು ಅಪಸ್ತಂಭರು, ಆಶುಲಾಯನರು, ಬೋಧಾಯನರು, ಧರ್ಮಶಾಸ್ತ್ರಕಾರರು ಶ್ರುತಿಯಲ್ಲಿ ಉಕ್ತವಾದದ್ದನ್ನು ಬಿಡಿಸಿ ಬಿಡಿಸಿ ಇದು ಬ್ರಾಹ್ಮಣನಿಗೆ, ಇದು ಕ್ಷತ್ರಿಯನಿಗೆ, ಇದು ವೈಶ್ಯನಿಗೆ, ಇದು ಶೂದ್ರನಿಗೆ, ಪ್ರಾಣಿ ಪಶು ಪಶು ಪಕ್ಷಿಗಳಿಗೆ ಧರ್ಮ ನಾವು ನಿರೂಪಣೆ ಮಾಡಬೇಕಾಗಿಲ್ಲ, ಅವುಗಳ ಧರ್ಮದಲ್ಲ ಅವಿವೆ, ಮನುಷ್ಯನಿಗೆ ಹೇಳಿದರೆ ಸಾಕು ಅಂತ. ಇದು ಧರ್ಮಶಾಸ್ತ್ರಗಳು ಇದೆಲ್ಲವನ್ನು ಶ್ರುತಿ ಸ್ಮೃತಿ ಮಮೈ ಆಜ್ಞಾ ಭಗವಂತನ ಅಪ್ಪಣೆ, ಎರಡು ಕಣ್ಣಿದ್ದ ಹಾಗೆ. ಯಾವನದನ್ನು ಉಲ್ಲಂಘನೆ ಮಾಡ್ತಾನೆಯೋ ಆಜ್ಞಾಚ್ಛೇದಿ ಮಮದ್ರೋಹಿ ಮದ್ಭಕ್ತೋಪಿ ನವ ವೈಷ್ಣವ, ಶ್ರುತಿ ಸ್ಮೃತಿಗಳನ್ನು ಅತಿಕ್ರಮ ಮಾಡಿದವನು
ನನ್ನ ಭಕ್ತ ಅಂತ ಹೇಳಿಕೊಂಡ್ರು ಅವನು ವೈಷ್ಣವತ್ವವನ್ನು ಹೊಂದೋದಿಲ್ಲ ಅಂತ ಹೀಗೆಲ್ಲ ಸ್ಮೃತಿ ವಾಕ್ಯಗಳಲ್ಲಿ ಹೇಳ್ತಾರೆ. ಆದ್ದರಿಂದ ಈ ಶ್ರುತಿ ಪ್ರಕರಣ ಯಾತಕ್ಕೆ ಇತ್ತಲ್ಲ ಇವತ್ತು ಅನುದ್ದಿಷ್ಟವಾಗಿ ಹೇಳಬೇಕು ಅಂತ ಬರಲಿಲ್ಲ. ಇದನ್ನು ಹೇಳಿದ ಉದ್ದೇಶ ಶರೀರವೆಂಬುದು ಇದೆ, ಶರೀರ ಕೊಟ್ಟದ್ದು ಪುನರ್ಜನ್ಮ ಎತ್ತುವುದಕ್ಕಲ್ಲ, ಅದನ್ನು ಉಪಯೋಗ ಮಾಡಿಕೊಂಡು ಅಮೃತತ್ವ ಪ್ರಾಪ್ತಿ ಪರಿಪೂರ್ಣತ್ವವನ್ನು ಪಡೆಯಬೇಕು. ಪಡೆಯಬೇಕಾದರೆ ಈ ಶರೀರ ಬಿಡುವ ಹೊತ್ತಿಗೆ ಸಂಸ್ಕಾರ ಬಲ ಹೇಗಿರಬೇಕು ಅಂದರೆ ಏನು ಬೇಕು ಅಂತ ಯಾರು ಕೇಳಿದ್ರೆ ಏನು ಬೇಡ, ಪರಿಪೂರ್ಣನಾಗಿದ್ದೇನೆ, ತೃಪ್ತನಾಗಿದ್ದೇನೆ ಎನ್ನುವ ಭಾವ ಉಂಟಾಗಬೇಕು. ಇದನ್ನು ಮತ್ತೆ ಹೇಳ್ತೇನೆ ನೋಡಿ. ಇದನ್ನು ಬುದ್ಧ ಬೇರೆ ರೀತಿಯಲ್ಲಿ ಹೇಳಿದ. ಆಸೆ ಎಂಬುದು ದುಃಖಕ್ಕೆ ಮೂಲ ಬುದ್ಧ ಹೇಳಿದ. ಅದು ನಮ್ಮ ಅವನು ತಿಳಿದೋ ತಿಳಿಯದೋ ವೈದಿಕ ಧರ್ಮವನ್ನೇ ಹೇಳಿದ. ಆಸೆ ಎಂಬುದು ಬಹಳ ಕೆಟ್ಟದ್ದು ಮನುಷ್ಯನಿಗೆ. ಯಾಕೆ? ಆಸೆ ಎಂಬುದು ಈ ಭತ್ತದ ಹೊಟ್ಟಿನಲ್ಲಿ ಮೊಳೆಯುವ ಶಕ್ತಿ ಎಲ್ಲಿದೆಯೋ ಹಾಗೆ ಆ ಮೊಳೆಯುವ ಶಕ್ತಿ ಇರುವ ಜಾಗ ಆಸೆ ಎಂಬುದು. ಹಾಗಿದ್ರೆ ಮನುಷ್ಯನಿಗೆ ಆಸೆ ಇರಲೇಬಾರದೆ ಅಂತ ಕೇಳಿದ್ರೆ ಕೃತಾರ್ಥೋಸ್ಮಿ ನಾರಾಯಣ. ಮನುಷ್ಯರಿಗೆ ಆಸೆ ಎಂಬುದು ಕೆಟ್ಟದ್ದು ಅಂತ ಹೇಳಿದರೆ ಯಾವ ರೀತಿ ಆಸೆ ಕೆಟ್ಟದ್ದು? ಧರ್ಮಕ್ಕೆ ವಿರುದ್ಧವಾದ ಆಸೆಯನ್ನು ಮಾಡಬಾರದು. ಧರ್ಮಾವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತ ಋಷಭ ಗೀತೆಯಲ್ಲಿ ಹೇಳಿದ ಭಗವಂತ. ಧರ್ಮಕ್ಕೆ ವಿರುದ್ಧವಲ್ಲದ ಕಾಮ ಇದ್ರೆ ನಾನು ಅದರಲ್ಲಿರ್ತೇನೆ. ಭಗವಂತನಿಗೆ ಆಸೆ ಇದೆ ಎಂದರು. ಸೋ ಕಾಮಯತ ಬಹುಶ್ಯ ಅಂಪ್ರಜಾ ಏಯೇತಿ. ಇದು ಆಪ್ತಕಾಮಸ್ಯ ಕಾಸ್ಪೃಹ ಅಂತ ಕೇಳ್ತಾರೆ. ಆಪ್ತಕಾಮತ್ವ ಶ್ರುತಿಗೆ ವೇದಾಂತ ದೇಶಿಕರು ತತ್ವಮುಕ್ತ ಕಲಾಪದ ಅರ್ಥ ಮಾಡ್ತಾರೆ. ಅವನು ಇಚ್ಛೆಪಟ್ಟದ್ದೆಲ್ಲ ನಡೆಯುತ್ತೆ ಅಂತ ಅರ್ಥವೇ ಹೊರತು ಇದರಿಂದ ಜಗತ್ತಿಂದ ಅವನಿಗೇನು ಆಗಬೇಕಾದದ್ದಿಲ್ಲ ಅನ್ನುವ ಅಷ್ಟು ದೂರದ ಆತ್ಯಂತಿಕ ಅನರ್ಥವನ್ನು ಮಾಡೋಕೆ ಹೋಗಬೇಡಿ. ಮಕ್ಕಳೆಲ್ಲ ಚೆನ್ನಾಗಿರಬೇಕು ಅಂತ ತಂದೆ ಆಸೆ ಪಡ್ತಾರೆ. ನಾವೆಲ್ಲ ಚೆನ್ನಾಗಿದ್ದರೆ ನಿನಗೆಂಥದ್ದು ಅಂತ ಕೇಳಿದರೆ ಅರೆ ಮಕ್ಕಳಿಂದ ದುಡ್ಡು ಕಾಸು ಬೇಡದೇ ಇರುವ ತಂದೆ ನೀ ಚೆನ್ನಾಗಿರು ಅಂತ ಸ್ವಾರ್ಥ ನಿರಪೇಕ್ಷ ಪೂರ್ವಕವಾಗಿ ಜಗತ್ಕ್ಷೇಮವನ್ನು ಬಯಸುವುದು ಇದು ಗುಣವೇ ಹೊರತು ಇದು ದೋಷವಲ್ಲ. ಆದ್ದರಿಂದ ಆತ್ಮಕಾಮ ಶ್ರುತಿಗೆ ಭಗವಂತನಿಗೆ ವಿರುದ್ಧವಾದ ರೀತಿಯಲ್ಲಿ ನಾವು ಅರ್ಥ ಮಾಡಬಾರ್ದು. ಶ್ರುತಿಗೆ ಒಂದು ಶ್ರುತಿಗೆ ಇನ್ನೊಂದು ಶ್ರುತಿಗೆ ವಿರೋಧಾರ್ಥವನ್ನು ಮಾಡಬಾರದು. ಹಾಗೆ ಮನುಷ್ಯನಿಗೂ ಆಸೆ ಎಂಬುದು ಕೆಟ್ಟದ್ದು ಅಂದರೆ ತುಚ್ಛವಾದದ್ದು, ಧರ್ಮವರ್ಜಿತವಾದದ್ದು, ಮೋಕ್ಷಾರ್ಥ ವಿರುದ್ಧವಾದ ಆಸೆ ಬಿಡಬೇಕು ಅಂತಲೇ ಹೊರತು ಈ ಪ್ರತಿಯೊಂದು ನೋಡಿದ್ದೆಲ್ಲ ನನಗಿರಲಿ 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 ಎನ್ನುವ ಈ ದಾಹರೂಪದ ಆಸೆ ಏನಿದೆ ಅದು ಪುನರ್ಜನ್ಮಕ್ಕೆ ಕಾರಣವಾಗುತ್ತೆ, ಅದನ್ನು ಬಿಡಬೇಕು ಅನ್ನೋದು ನಿನ್ನೆ ಹೇಳಿದ ಕಥೆಯ ತಾತ್ಪರ್ಯ. ನನ್ನಲ್ಲಿ ಯಾರು ಮನಸ್ಸನ್ನು ಹಾಕಿರ್ತಾರೆಯೋ, ನಮ್ಮ ಅಯ್ಯಾವೇಶಿತ ಧಿಯಾಂ ಕಾಮ ಕಾಮಾಯ ಕಲ್ಪತೆ ಆಪೂರ್ಯಮಾನಮಚಲ ಪ್ರತಿಷ್ಠಂ ಸಮುದ್ರಮಾಪ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಹಯಂ ಪ್ರವಿಶಂತಿ ಸರ್ವೇ ಸ ಶಾಂತಿ ಮಾಪ್ನೋತಿ ನ ಕಾಮ ಕಾಮಿ. ಕೃಷ್ಣನ ವಾಕ್ಯದಲ್ಲಿ ಎಲ್ಲಿಯೂ ಒಂದಕ್ಕೊಂದಕ್ಕೆ ವಿರೋಧವೂ ಇಲ್ಲ. ಭಗವದ್ಗೀತೆ ನೋಡಿ, ಭಾಗವತ ನೋಡಿ, 18 ಪುರಾಣಗಳಲ್ಲಿ ಭಗವಾನ್ ವಾಚ ಎಲ್ಲೆಲ್ಲಿ ಬರ್ತದೆ ನೋಡಿ, ಶ್ರುತಿಯಲ್ಲಿ ನೋಡಿ, ಒಂದು ಕಡೆಯೂ ವಿರೋಧವಿಲ್ಲ. ವಿರೋಧ ಇದ್ರೆ ನಿಮ್ಮ ಕಣ್ಣಲ್ಲಿ ದೋಷ ಇದೆ ಅಂತ ತಿಳ್ಕೊಳ್ಬೇಕು. ಎರಡನೇ ಸ್ಥಿತಪ್ರಜ್ಞ ಲಕ್ಷಣವನ್ನು ಹೇಳಿದ ಮೇಲೆ ಭಗವಂತ ಅರ್ಜುನ ಹೇಳ್ತಾನೆ, ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಂ ಆಪ ಪ್ರವಿಶಂತಿ ಯದ್ವತ್. ಸಮುದ್ರಕ್ಕೆ ಎಲ್ಲ ಕಡೆಗಳಿಂದ ನೀರು ಬರ್ತಾ ಇದೆ, ಪ್ರತಿ ಕ್ಷಣ ಬರ್ತಾ ಇದೆ, ಪ್ರತಿ ವರ್ಷ ಬರ್ತಾ ಇದೆ. ಅದು ಬರದೇ ಇರೋ ಕಾಲುವೆ ಎಲ್ಲ ಭೂಮಿ ಇರೋ ತನಕ ಬಂದರೂ ಭೂಮಿ ಆ ಮೇಲಿರ್ತ ಭೂಮಿ ಮೇಲಿರ್ತಕ್ಕಂಥ ಸಮುದ್ರ ತುಂಬಲ್ಪಡ್ತಾ ಇದ್ದರೂ ಹೇಗೆ ಮೇಲೆ ಕೇಳೋದಿಲ್ಲವೋ, ಉಕ್ಕಿ ಬರುವುದಿಲ್ಲವೋ, ವಿಕಾರವನ್ನು ಹೊಂದುವುದಿಲ್ಲವೋ, ಹಾಗೆ ಮನುಷ್ಯನಿಗೆ ತನಗಲ್ಲದೆ ಲೋಕಕ್ಷೇಮಾರ್ಥವಾಗಿ ಎಷ್ಟೊಂದು ಆಸೆಗಳು ಉಂಟಾದರೂ ಮನಸ್ಸಿಗೆ ಅಲ್ಲಿ ವಿಕಾರ ಬರೋದಿಲ್ಲವೋ ಅಂಥವನಿಗೆ ಸಶಾಂತಿ ಮಾಪ್ನೋತಿ, ಅವನಿಗೆ ಶಾಂತಿ ಬರುತ್ತೆ ಮನಸ್ಸಿಗೆ. ನ ಕಾಮ ಕಾಮಿ, ತೋರಿದ್ದೆಲ್ಲ ಒಂದು ದಿಕ್ಕಿಲ್ಲದೆ ಸಂಸ್ಕಾರವಿಲ್ಲದೆ ಲೋಕದಲ್ಲಿ ಕಂಡದ್ದೆಲ್ಲ ನನಗಿರಲಿ ನನಗಿರಲಿ ನನಗಿರಲಿ, ಈ ನನಗೆ ನನಗೆ ಇದು ಅಹಂ ಮತ್ತು ಈ ಮಮ ಮತ್ತು ನಮಮ. ಇದು ಭೀಷ್ಮ ಮಹಾಭಾರತ ಶಾಂತಿ ಪರ್ವದಲ್ಲಿ ಮಮೇತಿ ದ್ವಕ್ಷರ ಮೃತ್ಯು ನಮಮೇತಿ ಚಶ ಅಶ್ವತಂ, ನಮ್ಮಲ್ಲಿ ಪದೇ ಪದೇ ವಾಕ್ಯ ಉದಾಹರಣೆ ಕೊಡ್ತಾರೆ. ಅಹಂ ಮಮ ಇದು ಎರಡೆರಡೆರಡು ಅಕ್ಷರ, ಇದು ಈ ಎರಡಕ್ಷರ ಇದನ್ನು ಮತ್ತೆ ಮತ್ತೆ ಬಳಸಿಕೊಳ್ಳುವಂತಹ ಪಾಶ ಸುತ್ತಿ ಹಾಕಿ ಕಟ್ಟಾಗುತ್ತೆ ಕಾಳಿಯ ಸರ್ಪ ಇದ್ದ ಹಾಗೆ. ಅದಕ್ಕೆ ಒಂದು ನ ಸೇರಿಸಿಬಿಟ್ರೆ ನ ಮಾಮ
ಇದು ಶಾಶ್ವತವಾದ ಅಮೃತತ್ವ ಪದವಿಯನ್ನು ಕೊಡುತ್ತೆ. ಹಾಗೆ ಭತ್ತದಲ್ಲಿ ಮೊಳೆಯುವ ಶಕ್ತಿ ಎಲ್ಲಿದೆ? ಉತ್ಕೃಷ್ಟವಾದ ಒಳಗಿರುವ ಅಕ್ಕಿಯಲ್ಲಿಲ್ಲ, ಆ ಸಿಪ್ಪೆಯಲ್ಲಿದೆ. ಇದರ ಅರ್ಥ ಏನು? ನಾವು ಅನುಭವದಲ್ಲಿ ಸಿಪ್ಪೆಯಂತಹ ಪದಾರ್ಥವನ್ನೆಲ್ಲಿ ಬಯಸ್ತೇವೆ ಅಲ್ಲಿ ಮೊಳೆಯುವ ಬೀಜ ಇದೆ. ಒಬ್ಬ ಮನುಷ್ಯ ಬದುಕುವುದಕ್ಕೆ ಎಷ್ಟು ಬೇಕು ಭೂಮಿ, ಅಥವಾ ಅವನಿಗೆಷ್ಟು ದ್ರವ್ಯ ಬೇಕು? ಅವತ್ತು ವೇದಾಂತ ದೇಶಕರ ಈ ವೈರಾಗ್ಯ ಪಂಚಕದಲ್ಲಿ ಒಂದು ಶ್ಲೋಕವನ್ನು ಹೇಳಿ ತೋರಿಸಿದೆ. ವಿದ್ಯಾರಣ್ಯರು ವೇದಾಂತ ದೇಶಕರು ಜೊತೆಯಲ್ಲಿ ಅಧ್ಯಯನ ಮಾಡಿದವರು, ಇಬ್ಬರ ಕಾರ್ಯಕ್ಷೇತ್ರ ಬೇರೆಯಾಯಿತು. ಅವರು ಯೋಗೀಶ್ವರರು, ಇವರು ಯೋಗಿ, ಅವರು ಸನ್ಯಾಸಿಗಳಾದರು, ಇವರು ಗೃಹಸ್ಥರಾಗಿದ್ದರು. ಅವರು ಎಲ್ಲಿಯೋ ಕುರುಬರಾಗಿದ್ದವರು ಹೋಗಿ ಕನ್ವರ್ಟ್ ಆಗಿ ಬಹುಮನಿ ರಾಜ್ಯದಲ್ಲಿ ಹಕ್ಕ ಉಕ್ಕರು ಕುರುಬರು ಕನ್ವರ್ಟ್ ಮಾಡಿ ಬಹುಮನಿ ದೊರೆಗಳು ಅವರನ್ನ ಸೇನಾಧಿಕಾರಿಗಳನ್ನ ಮಾಡಿ ಅವರಿಂದ ಅನೇಕರನ್ನು ಕನ್ವರ್ಟ್ ಮಾಡಿಸಿ ಒಂದು ವರ್ಷಕ್ಕೆ ಎಷ್ಟೋ ಲಕ್ಷ ಜನ ಹಿಂದೂಗಳನ್ನು ಕನ್ವರ್ಟ್ ಮಾಡಬೇಕು. ಬಹುಮನಿ ರಾಜ್ಯದ ಚರಿತ್ರೆ ನೀವು ಓದಬೇಕು. ಅವಾಂತರ ನರ್ಮದಾ ನದಿ ದಡದಲ್ಲಿ ಅವರು ಅಲ್ಲಿಂದ ಬಿಡಿಸ್ಕೊಂಡು ಬಂದರು, ರಾಜ್ಯ ಭ್ರಷ್ಟರಾದರು, ಎಲ್ಲಿ ಹೋಗಬೇಕು ಗೊತ್ತಿಲ್ಲ. ವಿದ್ಯಾರಣ್ಯರು ಅವರನ್ನು ಹಿಡಿದು ಅವರಿಗೆ ವೈದಿಕ ಮಾರ್ಗವನ್ನು ಬೋಧಿಸಿ ಅವರಿಂದ ಕರ್ನಾಟಕ ರತ್ನ ಸಿಂಹಾಸನವನ್ನು ಸ್ಥಾಪನೆ ಮಾಡಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅವರು ಆ ರೀತಿಯಲ್ಲಿ ಕ್ಷತ್ರವನ್ನು ಬೆಳೆಸದೇ ಇದ್ರೆ ಇವತ್ತು ನಾವು ನೀವು ಇಲ್ಲಿ ಕೂತಿರ್ತಿರಲಿಲ್ಲ, ಇವತ್ತು ಮಾತನಾಡೋಕೆ ಬರ್ತಿರಲಿಲ್ಲ. ಆಮೇಲೆ ನಾಲ್ಕು ವೇದಗಳಿಗೆ ಭಾಷ್ಯವನ್ನು ಗ್ರಂಥ ಕ್ರೋಢೀಕರಣ, ಅರ್ಥಗಳ ಶೇಖರಣ, ವೇದ ವಿದ್ಯಾ ಸಂರಕ್ಷಣ ಇದನ್ನು ತುಂಬ ಚೆನ್ನಾಗಿ ಮಾಡಿದರು. ಇವರು ಉಂಚ ವೃತ್ತಿಯಲ್ಲಿದ್ದರು, ವೇದಾಂತ ದೇಶಕರು ಗೃಹಸ್ಥರಾಗಿದ್ದರು. ನೀವು ಅಲ್ಲಿ ಯಾಕೆ ಕಷ್ಟಪಡ್ತೀರಿ, ಇಲ್ಲಿ ಬಂದುಬಿಡಿ, ನಿಮ್ಮಂಥ ಅವರು ಬೇಕು ಅಂತ ಕರೆದ್ರೆ, ಇಲ್ಲ ನಾನು ಬೇರೆ ಕೆಲಸ ಮಾಡ್ತೇನೆ, ನೀವು ಅಲ್ಲಿ ಮಾಡೋದು ಬೇರೆ ವಿಷಯ, ನಾನು ಮಾಡೋದು ಬೇರೆ ವಿಷಯ, ಒಂದು ಕಟ್ಟಡಕ್ಕೆ ಒಂದೇ ಕಂಬ ಇರೋದಿಲ್ಲ ಅಂತ ಐದು ಶ್ಲೋಕಗಳನ್ನು ವೈರಾಗ್ಯ ಪಂಚಕ ಅಂತ ಬರೆದುಕೊಟ್ರು. ಅದರಲ್ಲಿ ನಮಗೆ ಗ್ರಾಹ್ಯವಾದದ್ದು ಈ ವೈರಾಗ್ಯವೆಂಬ ಬುದ್ಧಿ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕು. ಬರೀ ಗೃಹಸ್ಥನಿಗೆ ಅಥವಾ ಬರೀ ಬ್ರಾಹ್ಮಣರಿಗೆ ಅಂತ ತಿಳ್ಕೊಳ್ಬೇಡಿ, ಯತಿಗಂತೂ ಬೇಕೇ ಬೇಕು. ವೈರಾಗ್ಯವಿಲ್ಲದೆ ವಿರಾಗ ಅಂದ್ರೇನು? ಅಂಟಿಲ್ಲದೆ ಇರುವುದು. ಯಾವುದರಲ್ಲಿ? ಭಗವದಿತರ ಪದಾರ್ಥಗಳಲ್ಲಿ. ತದಿತರ ಆಡಿತ್ರಣಾಯ ಮೇನೇ ರಾಮಾನುಜ ಸ್ತೋತ್ರ ಹೇಳುವಾಗ, ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮ ರುಕ್ಮ ವ್ಯಾಮೋಹತಃ ತದಿತರ ಆಣಿತ್ರಣಾಯ ಮೇನೇ. ಯಾವುದರಲ್ಲೂ ಪ್ರೀತಿ ಬರಬೇಕೋ ಅದರಲ್ಲೂ ಪ್ರೀತಿ ಬಂದರೆ, ಯಾವುದರಲ್ಲಿ ಪ್ರೀತಿ ಇರಬಾರದು ಅದರಲ್ಲಿ ವೈರಾಗ್ಯ ತಾನೇ ಬರುತ್ತೆ. ಇದರಲ್ಲೇನು ಪ್ರಯೋಜನವಿಲ್ಲ, ನಮಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ಬೆಲೂನ್ ತೋರಿಸಿ ಇದು ಒಡೆದೋಗ್ತದಪ್ಪ, ಇದು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ ನೀವು ಹೇಳಿದ್ರೆ ಮಕ್ಕಳು ಕೇಳೋದಿಲ್ಲ, ಅದೇ ಬೇಕು ಅಂತಾರೆ. ಅದು ಆನೆ ಮುಸುಳಿ, ಕುದುರೆ ಮುಸುಳಿ, ಬಾಲ ಇರುವುದು ಇರುತ್ತೆ ನೋಡಿ. ಉಜ್ಜಿದ್ರೆ ಅವನು ಬೇರೆ ಮಕ್ಕಳಿರೋ ಜಾಗದಲ್ಲೇ ಬೆಲೂನ್ ಮಾರುವನು ತಂದು ತಂದು ತೋರಿಸ್ತಾ ಇರ್ತಾನೆ. ಮಕ್ಕಳು ಕೇಳ್ತಾರೆ ತಕೊಡು, ಅಲ್ಲೇ ಒಡೆದೋಗುತ್ತೆ ಕಾಣೋ. ಒಂದು ಪಿನ್ನು ತಗಲಿದ್ರೆ, ಒಂದು ಕಂಬದಲ್ಲಿ ಒಂದು ಮುಳ್ಳು ತಗಲಿದರೆ ಮಕ್ಕಳಿಗೆ ಅರ್ಥ ಆಗೋದಿಲ್ಲ, ದೊಡ್ಡವರಿಗೂ ಹೀಗೆ ಅರ್ಥ ಆಗೋದಿಲ್ಲ. ಯಾವುದು ನಶ್ವರವೋ ಅದರಲ್ಲಿ ಪ್ರೀತಿಯನ್ನು ಮಾಡ್ತೇವೆ, ಯಾವುದು ಶಾಶ್ವತವೋ ಅದರಲ್ಲಿ ಪ್ರೀತಿ ಮಾಡೋದಿಲ್ಲ. ಇದೇ ಬಂಧದ ಬೀಜ. ಇದನ್ನೇ ಕೆಟ್ಟದ್ದನ್ನು ನಾಶ ಮಾಡ್ತಾ ಇದ್ರೆ ಪುನಃ ಪುನಃ ಹುಟ್ಟುವುದು ಭಾವ ಅಂದರೆ ಇದು ಭಾವಾಬ್ಧಿ. ಆ ಭಾವಾಬ್ಧಿಯನ್ನು ದಾಟುವುದಕ್ಕೆ ವಿಷ್ಣು ಪೋತೋನರ ಹಣ ಭಗವಂತನೇ ದಾರಿ, ಅವನೇ ಹೇಳ್ಕೊಡ್ತಾನೆ. ಭರ್ಜಿತ ಅಕ್ವಥಿತ ಧಾನ ಪುನರ್ಬೀಜಾಯ ನೇಷ್ಯತೆ. ಇದನ್ನು ನೆನಪಿಸುವಂತೆ ವೇದಾಂತೇಶಕರು ಆ ವೈರಾಗ್ಯ ಪಂಚಕದಲ್ಲಿ, ಧಾನ ಮುಷ್ಟಿ ಮುಚೆ ಕುಚೇಲ ಮುನೇ ದತ್ತೇ ಸ್ಪವಿತ್ತೇ ಶತಾಂ ಕ್ಷೋಣೀಕೋಣ ಶತಾಂಶ ಪಾಲನ ಕಲಾ ದುರ್ವಾರ ಗರ್ವಾದಲ ಕ್ಷುಭ್ಯತ್ ಕ್ಷುಭ್ರ ಕ್ಷುದ್ರ ನರೇಂದ್ರ ಚಾಟು ರಚನಾ ಧನ್ಯಾನ್ನ ಮನ್ಯಾಮಹೇ ದೇವಂ ಸೇವಿತುಮೇವ ನಿಶ್ಚಿನುಮಹೇ ಯೋಸೌ ದಯಾಳುಃ ಪುರ ದಾನ ಮುಷ್ಟಿಮುಚೇ ಕುಚೇಲ ಮುನೆಯೇ ದತ್ತೇ ಸ್ಮ ವಿತ್ತೇ ಶತಾಂ ಶಿಲಂ ಕಿಮನಲಂ ಭವೇದ್ ಅನರಮೌದರಂ ಬಾಧಿತುಂ ಪಯಃ ಪ್ರಸೃತಿ ಪೂರಕಂ ಕಿಮುನ ಧಾರಕಂ ಸಾರಸಂ ಅಯತ್ನ ಮಲಮಲ್ಲಕಂ ಪತಿ ಪಟಚ್ಚರಂ ಕಚ್ಚರಂ ಭಜಂತಿ ವಿಭುಧಾಹ್ಯ ಕುಕ್ಷಿ ಮುಧಾ ಕುಕ್ಷಿತ ಕುಕ್ಷಿತ. ಏನು ಬರೆದಿದ್ದಾರೆ ಶ್ಲೋಕ? ಬೀಜಲ್ಲಿ ಬಿದ್ದಿರೋ ಒಂದು ಚೂರು ಬಟ್ಟೆಯಿಂದ ಮಾನ ಮುಚ್ಚಿಕೊಳ್ಬಹುದು, ದಾಹವಾದರೆ ಕೊಳದಲ್ಲಿರೋ ನೀರಿದೆ. ರೈತರು ಒಕ್ಕಣೆ ಮಾಡುವುದಕ್ಕೆ ಧಾನ್ಯಗಳನ್ನು ಕಂತೆಗಳನ್ನು ಕಟ್ಟಿ ಕಟ್ಟಿ ಎಲ್ಲಿಯೋ ತಗೊಂಡು ಹೋಗಿ ಒಗೆದು ಆ ಭತ್ತ ಜೋಳ ಬಿಡಿಸ್ತಾರೆ. ಅವರು ತಗೊಂಡು ಹೋಗುವಾಗ ಅವ್ರಿಗೆ ಗೊತ್ತಿಲ್ಲದೆಯೇ ಆ ಪೈರುಗಳಿಂದ ಕಾಳುಗಳು ಉದುರಿ ಬೀಳ್ತವೆ ಕಣದಲ್ಲಿ. ಉದುರಿ ಬಿದ್ದದ್ದನ್ನು ಅವರೇನು ತೆಗೆದು ಮತ್ತೆ ಶೋಧನೆ ಮಾಡೋದಿಲ್ಲ. ಶಿಲವೆಂದರೆ ಆ ಉದುರಿ ಬಿದ್ದ ಧಾನ್ಯಗಳನ್ನು ಕಳದಿಂದ ಆಯ್ದು ಕೊಂಡು ಬರುವುದು.
ಭಿಕ್ಷೆ ಎತ್ತುವುದಲ್ಲ. ಭಿಕ್ಷೆ ಎತ್ತುವ ಸ್ವಲ್ಪ ತೊಂದರೆ ಯಾವುದು ಆಗ್ಬೋದು. ಭತ್ತ ಒಕ್ಕಣೆ ಮಾಡುವಾಗ ಕಣದಲ್ಲಿಯೇ ಉದುರಿ ಬಿದ್ದಿರುತ್ತೆ ಕೆಲವು ಕಾಳುಗಳು, ಅದು ರೈತನಿಗೆ ಪ್ರಯೋಜನವಿಲ್ಲ. ಅಷ್ಟನ್ನು ಪಕ್ಷಿಗಳು ತಿನ್ನುವುದಿಲ್ಲ. ಒಂದು ಎರಡು ಗಂಟೆ ಕಾಲ ಒಂದೆರಡು ಎಕರೆ ಭೂಮಿಯಲ್ಲಿ ನೀವು ಸುತ್ತಾಡಿದರೆ ಅವತ್ತಿಗೆ ಆಗುವಷ್ಟು ನಿಮಗೆ ಅಲ್ಲಿ ಅನಾಯಾಸ ಯಾರಿಗೂ ಹಿಂಸೆ ಇಲ್ಲದೆ ಸಿಕ್ಕತ್ತೆ. ಶೀಲಂ ಕಿಂ ಅನಲಂ ಔದರಂ ಬಾಧಿತುಂ ಪಯಃ ಅಂದರೆ ವೈರಾಗ್ಯ ತಿಳ್ಕೊಳ್ಬೇಕು. ಇವತ್ತು ಒಂದು ಕಾಂಪಿಟೇಷನ್ ನುಗ್ಗುತ್ತಾರೆ, ಎಲ್ಲರೂ ಇಂಜಿನಿಯರ್ ಆಗಬೇಕು, ಎಲ್ಲರೂ ಡಾಕ್ಟರ್ ಆಗಬೇಕು, ಇಲ್ಲದ್ರೆ ಬದುಕೋದಕ್ಕಾಗೋದಿಲ್ಲ. ಸಂಬಳ ಹಾಕ್ಕೊಡ್ತಾರೆ ಗೊತ್ತೇನು? ಇನ್ಫಾರ್ಮೇಶನ್ ಟೆಕ್ನಾಲಜಿ ಇದು ಏನೇನೋ ಮಾಡ್ತಾ ಇದ್ದಾರಲ್ಲ ಇಂಜಿನಿಯರಿಂಗ್ ವಿಭಾಗದಲ್ಲಿ, ಕಂಪ್ಯೂಟರ್ ಸೈನ್ಸು. ಅಮೆರಿಕನ್ ಕಂಪನಿಗಳು ನಮ್ಮ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳಿಗೆ, ನಮ್ಮ ನಮ್ಮ ಮನೆಯ ಹುಡುಗರಿಗೆ ನೀವು ನಂಬ್ತೀರೋ ಇಲ್ವೋ, 1 ಲಕ್ಷ 2 ಲಕ್ಷ ರೂಪಾಯಿ ತಿಂಗಳಿಗೆ ಸಂಬಳ ಕೊಡುವಂತಹ ದೊಡ್ಡ ದೊಡ್ಡ ಕಂಪನಿಗಳಿವೆ. ಅವರು ಚೆನ್ನಾಗಿ ಬದುಕಲಿ ಬೇಡ ಅಂತ ಹೇಳೋದಿಲ್ಲ. ಇಷ್ಟೊಂದು ಸಂಪಾದನೆ ಮಾಡಿದ ಮೇಲೆ ಆ ಹುಡುಗರಿಗೆ ಏನು ಬುದ್ಧಿ ಬರಬೇಕು? ವೈದಿಕರಿಗೆ ಇನ್ನಾದರೂ ಸ್ವಲ್ಪ ವೇದ ವಿದ್ಯೆ ಕಡೆಗೆ 4 ಲಕ್ಷ ಕೊಡಬೇಕು. ಒಂದು ದಿವಸಕ್ಕೆ ಎಷ್ಟು ಊಟ ಮಾಡ್ತಾರೆ? ದೊಡ್ಡವರು ಅಷ್ಟೇ ಸಣ್ಣವರು ಅಷ್ಟೇ. ದ್ರವ್ಯ ಶೇಖರಣೆ ಮಾಡಿದರೆ ಭಾಳ ಒಳ್ಳೆಯ ಕೆಲಸ, ನನ್ನ ಪಾಡಿಗೆ ಇಷ್ಟು ಸಾಕು. ಗೋಕರ್ಣದಿಂದ ಎಷ್ಟು ಹುಡುಗರು ಹೊರಗೆ ಹೋಗಿದ್ದಾರೆಯೋ ಅವರು ಗೋಕರ್ಣದ ವೈದಿಕರನ್ನು ಕಾಪಾಡಬೇಕು, ಊರು ಬಿಟ್ಟು ಹೋಗದೆ ಇರುವಂತೆ ಕಾಪಾಡಿ ಮೇಲ್ಕೋಟೆಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮೂರು ಅಂತ ಅಭಿಮಾನದಿಂದ ಇಲ್ಲಿರುವ ನಿತ್ಯ ಅಗ್ನಿಹೋತ್ರ ಮಾಡ್ತಾ ಇರುವವರು, ಇವ್ರ ಲೈಫ್ ಡಿಸ್ಟರ್ಬ್ ಆಗಬಾರ್ದು, ಹೊರ ಹೋಗಬಾರ್ದು, ಇವರ ಶಾಸ್ತ್ರಗಳು ಉಳಿಬೇಕು ಅನ್ನೋ ದೃಷ್ಟಿಯಿಂದ ಅವರನ್ನೂ ಕಾಪಾಡಬೇಕು. ಸಾಧ್ಯವಾದಷ್ಟು ತಾವೂ ದ್ರವ್ಯ ಕೂಡಿ ಹಾಕ್ಕೊಂಡು ಆದಷ್ಟು ಬೇಗ ವಾಪಸ್ ಬಂದು ಈ ದಾರಿಯಲ್ಲಿ ಹೋಗುವುದನ್ನು ನೋಡಬೇಕು. ದ್ರವ್ಯದ ಸದುಪಯೋಗ ಆಗಬೇಕು. ಮನುಷ್ಯನಿಗೆ ಬದುಕೋದಕ್ಕೆ ಎಷ್ಟು ಬೇಕು ಆ ತೃಪ್ತಿಯನ್ನು ಅರ್ಥ ಮಾಡಿಕೊಳ್ಬೇಕು. ಇಂಗ್ಲೀಷಲ್ಲಿ ಟಾಲ್ಸ್ಟಾಯ್ ಒಂದು ಕತೆ ಹೇಳ್ತಾರೆ, ಆ ಕಥೆ ನೀವು ಕೇಳಿರಬೇಕು. ಗಾಂಧಿಯವರಿಗೆ ತುಂಬ ಪ್ರಿಯವಾದ ಕಥೆ. ಒಬ್ಬ ಮನುಷ್ಯನಿಗೆ ಎಷ್ಟು ಭೂಮಿ ಬೇಕು ಅಂತ ಕಥೆ. ಅವನು ತಪಸ್ಸು ಮಾಡಿದ, ದೇವರು ಪ್ರತ್ಯಕ್ಷವಾಗಿ ನಿನಗೆ ಎಷ್ಟು ಭೂಮಿ ಬೇಕು ಅಂತ ಕೇಳಿದ. ಅವನು ಹೇಳಿದ, ಆದಷ್ಟು ನನಗೆ ತುಂಬ ತುಂಬ ಅಂದರೆ ತುಂಬ ವಿಸ್ತಾರವಾದ ಭೂಮಿ ಬೇಕು. ದೇವರು ಕೇಳಿದ, ಹೀಗೆ ಹೇಳಿದ್ರೆ ಹೇಗಯ್ಯ ಕೊಡೋದು? ಎಷ್ಟು ಬೇಕಯ್ಯ ಭೂಮಿ ನಿನಗೆ? ನೀನೇ ಕೊಡು, ಆದಷ್ಟು ಹೆಚ್ಚು ಭೂಮಿ, ಬೇರೆ ಯಾರಿಗೂ ಇರಬಾರದು. ಆಗ ದೇವರು ಹೇಳಿದ, ಸರಿ, ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ನೀನು ಒಂದು ದಿಕ್ಕಿನಲ್ಲಿ ಓಡುವುದನ್ನು ಆರಂಭಿಸು. ಸೂರ್ಯಾಸ್ತಮಾನ ಆಗುವಷ್ಟರೊಳಗೆ ಎಷ್ಟು ದೂರ ಓಡಿರ್ತೀಯೋ ಅಷ್ಟು ಭೂಮಿ ನಿನ್ನದೇ. ಈ ಪ್ರಾಣಿ ಸೂರ್ಯೋದಯಕ್ಕೆ ಮುಂಚೆ ಎದ್ದ, ಸ್ನಾನ ಮಾಡಿದ್ರೆ ಟೈಮ್ ಹೋಗ್ತದೆ, ಆನ್ಯಿಕ ಮಾಡಿದ್ರೆ ಟೈಮ್ ಹೋಗ್ತದೆ ಅಂತ ಅದೆಲ್ಲವನ್ನು ವರ್ಜಿಸಿ ಹೊಟ್ಟೆಗೂ ತಿನ್ನದೆ ಓಡಿದ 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 ಓಡಿದ. ಸೂರ್ಯ ಮುಳುಗುವ ತನಕ ಬಹಳ ದೂರ ಓಡಿದ. ಕೊನೆಯಲ್ಲಿ ಓಡಿ ಆ ಕೈಕಾಲು ಶಕ್ತಿಯೆಲ್ಲ ಹೋಗಿ ಹೊಟ್ಟೆಯಲ್ಲಿಯೂ ಏನೂ ಇಲ್ಲದೆ ಅವನು ಸಾಯೋ ಸ್ಥಿತಿಗೆ ಬಂದುಬಿಟ್ಟ. ಸತ್ತ ಮೇಲೆ ಅವನನ್ನು ಹೋಡುವುದಕ್ಕೆ ಎಷ್ಟು ಭೂಮಿ ಬೇಕಾಯಿತು ಅಂದರೆ 6x3 6 ಅಡಿ 1-3 ಅಡಿ. ಚೆನ್ನಾಗಿದೆ ಕತೆ. ಈ 6 ಅಡಿ 3 ಅಡಿಗೋಸ್ಕರ ಇಷ್ಟೆಲ್ಲ ಯಾಕೆ ಮಾಡಬೇಕಾಯಿತು? ಪೂರ್ವಕಾಲದಲ್ಲಿ ವೈದಿಕರಲ್ಲಿ ಅವರು ಅಗ್ನಿಯಂತೆ ಪ್ರಕಾಶಿಸುವುದಕ್ಕಿದ್ದ ದೊಡ್ಡ ಗುಣ ಅಂದರೆ ತೃಪ್ತಿ ಎಂಬ ಗುಣ. ಅದನ್ನು ತಿಳಿದು ಆಳಸರು, ಪಾಳೆಗಾರರು, ಅರಸುಗಳು ಅಲ್ಲಲ್ಲಲ್ಲಲ್ಲಿ ಬ್ರಾಹ್ಮಣರನ್ನು ಕರೆದು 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 ನೀವು ನಮ್ಮೂರಲ್ಲಿರಬೇಕು ಎಂಬುದಾಗಿ ಕರೆದು ಕರೆದು ಪ್ರತಿಷ್ಠೆ ಮಾಡಿಸ್ತಿದ್ರು. ಅವರಿಗೆಲ್ಲ ಭೂಮಿ ಕಾಣಿ ಎಲ್ಲ ಕೊಟ್ಟು ಬಿಟ್ಟು ಹೋಗದೆ ಇರಲಿ, ಅವರಿಗೆ ಜಪ ತಪ ನಿಯಮ ನಿಷ್ಠೆ ಅಧ್ಯಯನಕ್ಕೆ ತೊಂದರೆ ಆಗದೇ ಇರಲಿ ಅಂತ ಕಾಲಿಗೆ ಬಿದ್ದು ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಗೋಕರ್ಣದಲ್ಲಿ ದೇವೆಲ್ಲ ಹಾಗೆ ಬಂದ್ರಿ ಅಂತ ನಾನು ಕೇಳಿದ್ದೇನೆ. ನಾವು ಹಾಗೇ ಬಂದವರು ಒಂದು ಕಾಲದಲ್ಲಿ, ಕಾಲ ಬಂದಿಯಾಗಿ ಹೋಯಿತು. ಈಗ ಅತೃಪ್ತಿ ಎನ್ನುವುದು ಮನುಷ್ಯನಿಗೆ ಯಾರಿಗೂ ಇಲ್ಲ, ರಾಜಕಾರಣಿಗಳು ಮೊದಲೇ ಇಲ್ಲ. ಉಳಿದವರಿಗೆ ಅವರು ಅತೃಪ್ತಿಯನ್ನು ಹಚ್ಚಿಸ್ತಾ ಇದ್ದಾರೆ. ಅತೃಪ್ತಿಯಿಂದಲೇ ಲೋಕ ಪ್ರಗತಿ ಎಂಬುದು ರಾಜಕಾರಣಿಗಳು ಮಾತ್ರವಲ್ಲ, ಎರಡು ದೊಡ್ಡ ಅಪಸಿದ್ಧಾಂತಗಳು, ಕಮ್ಯುನಿಸಂ ಅಂತ ಒಂದು, ಕ್ಯಾಪಿಟಲಿಸಂ ಅಂತ ಒಂದು, ಅದು ಪ್ರೋಗ್ರೆಸ್ ಪ್ರಗತಿ ಎನ್ನುವ ಒಂದು ವಾದದಲ್ಲಿ ಮನುಷ್ಯನಿಗೆ ದಾಹವನ್ನು ಉಂಟು ಮಾಡುವುದು, ಕ್ರಾಂತಿ ಒಬ್ಬರ ಮೇಲೊಬ್ಬರು ನೆತ್ತಿಕಟ್ಟುವುದು, ಧ್ವಂಸ ಮಾಡುವುದು, ಸಂಘರ್ಷ ಮಾಡುವುದು, ಇದರಿಂದ ಯಾರಿಗೂ ಕ್ಷೇಮ ಇಲ್ಲ. ಇದು ಈ ದೇವಾಸುರ ಸಂಯತ್ತ ಆಸನ್ ನಮ್ಮ ಯಜುರ್ವೇದದಲ್ಲಿ ಅನೇಕ ಕಡೆ ಬರುತ್ತೆ. ಈ ಮಂತ್ರ ಗಟ್ಟಿಯಾಗಿ ಹೇಳಬಾರ್ದು ಅಂತ. ಅಸಾವಾದಿತ್ಯೋ ನವ್ಯರೋಚತ, ಈ ಸೂರ್ಯ ಪ್ರಕಾಶ ಮಾರವಾಗದೇ ಇರೋ ಕಾಲ ಬಂದಿತ್ತು. ತಸ್ಮೈ ದೇವಾ ಪ್ರಾಯ ಚಿತ್ಯಮೈ ಛನ್, ಅದಕ್ಕೇನೋ ಒಂದು ಇಷ್ಟಿ ಮಾಡಿದರು, ಅವನ್ನ ಅಭಿಷೇಕ ಮಾಡಿದರು. ಯಾವನು ಈ ಮಂತ್ರಗಳನ್ನು ಪಠಿಸ್ತಾನೆಯೋ ಅವನಿಗೆ ಜ್ಞಾನ ಸೂರ್ಯ ಚೆನ್ನಾಗಿ ಪ್ರಕಾಶವಾಗ್ತಾನೆ. ದೇವಾಸುರ ಯುದ್ಧ ನಿರಂತರವಾದದ್ದು, ಇದು ವೇದದ ಸಂದೇಶ. ನಾವು ಅನುಭವಿಸ್ತೀವಿ, ಕಾರ್ಲ್ ಮಾರ್ಕ್ಸ್ ಹೇಳಬೇಕಾಗಿಲ್ಲ. ದೇವಾಸುರ ಯುದ್ಧ ನಡೀತಾ ಇದೆ, ಕಣ್ಣೆದುರಿಗೆ ಗೊತ್ತಾಗಿದೆ.
ಶರೀರದಲ್ಲಿಯೇ ನಡೀ ಶರೀರಕ್ಕೂ ಆತ್ಮಕ್ಕೂ ನಡೀತಾ ಇದೆ ದ್ವಂದ್ವ. ವಿದ್ಯಾ ವಿದ್ಯೆಗಳಲ್ಲಿ ದ್ವಂದ್ವ ನಡೀತಾ ಇದೆ. ಅದೇ ಪುನರ್ಭವ. ಮತ್ತೆ ಮತ್ತೆ ಹುಟ್ಟುವುದಕ್ಕೇನು ಕಾರಣ? ದುರಾಸೆ ಎಂಬುದು ಕಾರಣ. ಆದ್ದರಿಂದ ಭತ್ತದಲ್ಲಿ ಆ ಸಿಪ್ಪೆ ಏನಿದೆಯಲ್ಲ, ಸಿಪ್ಪೆಯಲ್ಲಿಯೇ ಹುಟ್ಟುವುದು ಮನುಷ್ಯನಿಗೆ. ಎಲ್ಲಿ ಸಿಪ್ಪೆಗೆ ಸಾರರಹಿತವಾದ ಪದಾರ್ಥಕ್ಕೆ ಆಶೆ ಪಡ್ತಾನೆ ಅಲ್ಲಿಯೇ ಅವನಿಗೆ ಪುನರ್ಭವ ಬೀಜ ಇದೆ, ಅದನ್ನು ಬಿಡಬೇಕು ಎಂಬುದಾಗಿ ಕೃಷ್ಣ ಅವಲಕ್ಕಿಯಾಗು ಅನ್ನುವ ಸಂದೇಶ ಕೊಟ್ಟಿದೆ. ಎಷ್ಟು ಅದ್ಭುತವಾದ ಪ್ರಕರಣ ನೋಡಿ ಇದು. ಭಾಗವತ ಬೋಧಾಮೃತ ಅಂತ ಒಂದು ಗ್ರಂಥ ಬರೆದೇ 10 ಅಧ್ಯಾಯ, ಅದು ಇನ್ನೂ ಹೆಚ್ಚಾಗಿಲ್ಲ. ಈ ವಿಷಯವನ್ನು ಕುರಿ ಕೃಷ್ಣನ ಉಪದೇಶ ವಾಕ್ಯಗಳನ್ನೇ ತಗೊಂಡು ಒಂದು 200 ಪೇಜ್ ಪುಸ್ತಕ ಬರೀಬೇಕು, ದಶಪುಸ್ಕಂದ. ಅದರಲ್ಲಿ ಒಂದು ಅಧ್ಯಾಯಕ್ಕೆ ಹೆಸರು ಕೊಟ್ಟೆ, ನೀನು ಲಖಿಯಾಗಬೇಡ ಅವಲಕ್ಕಿಯಾಗು ಅಂತ. ಕೃಷ್ಣ ಕೊಡುವ ಸಂದೇಶ ಏನು? ನೀನು ಅವಲಕ್ಕಿ ಅಂತಾಗು. ಹೊಟ್ಟು ಬಿಟ್ಟಂತಹ, ಒರಳಲ್ಲಿ ಹಾಕಿ ಚಚ್ಚಿದಂತಹ ಅವಲಕ್ಕಿಯಾದರೆ ಹುಳ ಹುಪ್ಪಟೇನು ಬರೋದಿಲ್ಲ, ನನಗೆ ತುಂಬ ಪ್ರಿಯ ಎಂಬುದನ್ನು ಏನು ತೋರಿಸ್ಕೊಟ್ಟಿದ್ದಾನೆ. ಇದನ್ನು ತುಂಬ ನಾವು ಚಿಂತನೆ ಮಾಡಬೇಕಾದ್ದು, ಧ್ಯಾನಯೋಗವಾದದ್ದು. ಭಾಗವತದಲ್ಲಿ ಇಂಥ ಸಾವಿರಾರು ವಾಕ್ಯಗಳುಂಟು. ಮುಂದಿನ ಲೀಲೆಗೆ ಹೋಗೋಣ. ಇನ್ನೊಂದು ದಿವಸ ಬಲರಾಮಕೃಷ್ಣರು ಜೊತೆಯ ಬಾಲಕರೊಡನೆ ದನ ಮೇಯಿಸೋದಕ್ಕೆ ಹೋಗಿದ್ದಾರೆ. ಈಗ ಸ್ವಲ್ಪ ಹೆಚ್ಚು ಹೆಚ್ಚು ವಯಸ್ಸಾಗ್ತಾ ಇದೆ ಹುಡುಗರಿಗೆ, ಬೇಗ ಬೇಗ ಹಸಿವಾಗ್ತದೆ. ಮನೆಯಿಂದ ತಂದ ಪದಾರ್ಥಗಳು ಬೇಗ ಇವರು ತಿಂದು ಮುಗಿಸ್ಬಿಡ್ತಾ ಇರೋದ್ರಿಂದ ಇನ್ನೇನಾದ್ರು ಬೇಕು ಅನ್ನುವ ಹಸಿವು ಹೆಚ್ಚಾದ ಕಾಲ. ಗೋಪಬಾಲಕರು ಹೇಳಿದರು, ರಾಮ ರಾಮ ಮಹಾವೀರ್ಯ ಕೃಷ್ಣ ದುಷ್ಟ ನಿಬರ್ಹಣ ಏಷಾ ವೈ ಬಾಧತೆ ಕ್ಷುತಿ ನಹ ತಚ್ಛಾಂತಿಂ ಕರ್ತು ಅರ್ಹತಃ. ಬಲರಾಮ, ಕೃಷ್ಣ ನಮಗೆ ಈ ಕ್ಷುತಿ ಅಂದರೆ ಹಸಿವು ಬಾಧಿಸ್ತಾ ಇದೆಯಪ್ಪ, ಇದಕ್ಕೇನಾದರೂ ಉಪಾಯವನ್ನು ಹುಡುಕಿ. ಕಾಡಲ್ಲಿ ಹಣ್ಣುಗಳು ಸಿಕ್ಕಬೋದಲ್ಲ ಅಂದರೆ ಎಲ್ಲ ತಿಂದಿದ್ದಾರೆ. ನಿತ್ಯ ಗಿಡಗಳಿಂದ ಮರಗಳಿಂದ ಹಣ್ಣನ್ನು ಕೀಳ್ತಾ ಇದ್ದರೆ ಮತ್ತೆ ಮತ್ತೆ ದಿವಸ ದಿವಸ ಹುಟ್ಟಿ ಬರೋದಿಲ್ಲ. ಋತು ಅಲ್ಲದೇ ಇದ್ದ ಕಾಲದಲ್ಲಿ ಹೂವು ಹಣ್ಣುಗಳನ್ನು ಬಿಡುವುದಿಲ್ಲ. 12 ತಿಂಗಳಲ್ಲಿ ಭಗವಂತ ಮನುಷ್ಯರಿಗೆ ಒಂದಲ್ಲ ಒಂದು ಹೂವು ಒಂದಲ್ಲ ಒಂದು ಹಣ್ಣು ಇಟ್ಟಿರ್ತಾನೆ. ಎಷ್ಟು ವಿಚಿತ್ರ ಮಾಡಿದ್ದ ನೋಡಿ ಪ್ರಕೃತಿಯಲ್ಲಿ. ಸೀಬೆ ಹಣ್ಣು ಬರೋ ಕಾಲ ಬೇರೆ, ಪ್ಯಾರ್ಲೆ ಹಣ್ಣು, ಮಾವಿನ ಹಣ್ಣು ಬರೋ ಕಾಲ ಬೇರೆ, ಜಂಬೂ ಫಲ ಬರುವುದು ಬೇರೆ, ಹಲಸಿನ ಹಣ್ಣು ಬರುವುದು ಬೇರೆ. ಆದರೆ ಇದು ನಿಷಿದ್ಧವಾದದ್ದು ದುಷ್ಟವಾದದ್ದು ಅಂತ ಒಂದು ಋತುವನ್ನು ಭಗವಂತ ವರ್ಜನೆ ಮಾಡಿಲ್ಲ. ಋತು ನಾಂ ಕುಸುಮಾಕರ ಹೇಳ್ದ, ಮಾಸ ನಾಂ ಮಾರ್ಗ ಶೀರ್ಷೋಸ್ಮಿನೇನು ಹೇಳಿ ತೋರಿಸಿದೆ. ಉಳಿದಿದ್ದ ಅಪವಿತ್ರ ಅಂತ ಭಾವನೆಯಲ್ಲ. ತಿಥಿ ವಿಷ್ಣು ಎಲ್ಲ ಪ್ರತಿಯೊಂದು ನಕ್ಷತ್ರಂ ಎಲ್ಲ ಸರ್ವಂ ವಿಷ್ಣುಮಯಂ ಜಗತ್ತು ಪ್ರತಿಯೊಂದರಲ್ಲಿ ಭಗವಂತ ಇದ್ದಾನೆ ಅಂತಲೇ ಕಾಲ ನಮಗೆ ಸುಖವಾಗುತ್ತೆ. ಮಳೆ ಹೆಚ್ಚಾದರೆ ಅಯ್ಯೋ ಬೇಜಾರು ಅಂತ ಹೇಳ್ತೇವೆ, ಆಮೇಲೆ ಚಳಿ ಬರುತ್ತೆ. ಚಳಿ ಹೆಚ್ಚಾದರೆ ಅಯ್ಯೋ ಬೇಜಾರು ಅಂತೇವೆ, ಆಮೇಲೆ ಬಿಸಿಲು ಬರುತ್ತೆ. ಈ ಚಕ್ರ ಪ್ರವರ್ತನೆಯಲ್ಲಿಯೂ ಭಗವಂತ ಈ ಬೇಕು ಸಾಕುಗಳನ್ನು ಮಾಡಿ ಅದು ಮತ್ತೆ ಮತ್ತೆ ಅವೇ ಬರ್ತವೆ. ಅದೇ ಕ್ರಮದಲ್ಲಿ ಮನುಷ್ಯನಿಗೆ ಬೇಜಾರಾಗುವುದೇ ಇಲ್ಲ. ಒಂದು ಋತು ಎಷ್ಟು ಕಾಲ ಇರಬೇಕು ಅಷ್ಟೇ ಇರುತ್ತೆ. ಮನುಷ್ಯನ ಅನೃತದಿಂದ ಋತುಗಳ ವೈಪರೀತ್ಯ ನಮ್ಮ ಶಿಕ್ಷೆಗೆ ಇಟ್ಟಿದ್ದಾನೆ ಭಗವಂತ. ಆದರೆ ಇಂದ್ರಾಯ ಇಂದೋಪವಸ್ವ, ಈ ಸೋಮಸೂಕ್ತಗಳಲ್ಲಿ ಈ ಕಾಲಪ್ರವಾಹಕ್ಕೆ ಉದಾಹರಣೆಯನ್ನು ಕೊಡ್ತಾರೆ. ನಮ್ಮ ವೇದ ಸಂಸ್ಕೃತಿಯ ಪರಿಚಯ 6ನೇ ಸಂಪುಟ ಉದಕ ತತ್ವ ಇಲ್ಲಿ ತೀರಿದೆ ಅಂತ ಕಾಣುತ್ತೆ. ತಾ ಓದಬೇಕು, ತುಂಬ ಶ್ರಮಪಟ್ಟು ಬರೆದಿದ್ದೇನೆ. ಇಂದ್ರನಿಗೋಸ್ಕರವಾಗಿ ಅಂದರೆ ಭಗವಂತನಿಗೋಸ್ಕರವಾಗಿ, ಎಲೈ ಇಂದುವೇ ನೀನು ಪ್ರಸವಿಸು. ಸಮುದ್ರ ನದಿ ಕಾಲ ಎಲ್ಲ ಓಡುತ್ತೆ, ಯಾತಕ್ಕೆ ಓಡುತ್ತೆ? ಭಗವಂತನ ತೃಪ್ತಿಗೋಸ್ಕರವಾಗಿ, ಲೋಕ ಚೆನ್ನಾಗಿರಲಿ ಅಂತ. ಆದ್ದರಿಂದ ಕಾಲದಲ್ಲಿ ಹಣ್ಣುಗಳು ಬರ್ತವೆ. ಈ ಹುಡುಗರಿಗೆ ವಯಸ್ಸಾಗಿದೆ, ಹಣ್ಣು ಹೂವು ತಿಂದರೂ ಅಷ್ಟು ಜೀರ್ಣ ಅದರಿಂದ ತೃಪ್ತಿ ಆಗೋದಿಲ್ಲ. ಅನ್ನ ಬೇಕಾಗಿದೆ ಅವತ್ತು ಅವರಿಗೆ. ಇಲ್ಲಿ ಯಾರು ನಮಗೆ ಅನ್ನ ಕೊಡಿಸಿ ಅಂತ ಕೇಳಿದರು. ಕಾಡಲ್ಲಿ ಎಲ್ಲ ಅನ್ನ ತೊಗೊಂಡ್ಬರೋದು, ಇವರು ತಂದಿದ್ದರಲ್ಲ ತಂಗಳನ್ನ ಅದೆಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾರೆ. ಶುಕಾಚಾರ್ಯರು ಹೇಳಿದ್ರು, ಇತಿ ವಿಜ್ಞಾಪಿತೋ ಗೋಪೈಹಿ ಭಗವಾನ್ ದೇವಕಿ ಸ್ವತಃ. ಕೃಷ್ಣ ಯೋಚನೆ ಮಾಡಿದ, ಇಲ್ಲಿ ಸಮೀಪದಲ್ಲಿ ಒಂದು ಕ್ಷೇತ್ರವಿದೆ, ಅಲ್ಲಿ ಬ್ರಾಹ್ಮಣರು ಸೇರಿಕೊಂಡು ಒಂದು ಯಾಗವನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ನನ್ನ ಹೆಸರನ್ನು ಹೇಳಿ ಅನ್ನವನ್ನು ಕೊಡ್ತಾರೆ ಅಂತ ಹೇಳಿದ. ಇದು ಇನ್ನೊಂದು ಪವಿತ್ರವಾದ ಶಾಸ್ತ್ರಾರ್ಥ ತಿಳಿಸುವ ಪ್ರಸಂಗ. ಎಚ್ಚರ ತಪ್ಪಿದರೆ ಅಪಾರ್ಥ ಆಗಿ ಹೋಗ್ತದೆ ಅದು. ಭಾಗವತದ ಪ್ರತಿಯೊಂದು ಪ್ರಸಂಗಕ್ಕೆ ಅರ್ಥ ಮಾಡಬೇಕಾದ್ರೆ ಪ್ರಾಣಾಯಾಮ ಮಾಡಿಕೊಂಡು ಆಚಮನವನ್ನು ಮಾಡಿ ಪರಿಶುದ್ಧವಾಗಿ ಕೂತ್ಕೊಂಡು ಎಲ್ಲಿ ತಪ್ಪುತ್ತೇನೆಯೋ ಅಂತ ಶ್ರುತಿ ವಾಕ್ಯಗಳನ್ನು ಆ ಕಡೆ ಈ ಕಡೆ ಇಟ್ಟುಕೊಂಡು ಅರ್ಥ ಮಾಡಬೇಕು. ಸರಿ ಹೋಗಿ ಬನ್ನಿ ಅಂತ ಕಳಿಸಿದ. ಆ ಜಾಗ ಯಾವುದು
ಅದರ ಹೆಸರಿಲ್ಲ ಕೊಟ್ಟಿಲ್ಲ ಬೇರೆ ಪುರಾಣಗಳಲ್ಲಿ ಈ ಜಾಗದ ಹೆಸರಿಲ್ಲ ನಮ್ಮ ತಮಿಳು ಆಳ್ವಾರರ ಪ್ರಬಂಧಗಳ ವ್ಯಾಖ್ಯಾನದಲ್ಲಿ ಈ ಕ್ಷೇತ್ರವನ್ನು ಭಕ್ತ ವಿಲೋಚನ ಕ್ಷೇತ್ರ ಅಂತ ಗುರುತಿಸಿದ್ದಾರೆ ಭಕ್ತ ವಿಲೋಚನ ಕ್ಷೇತ್ರವಂತೆ ಅದು ಅಲ್ಲಿ ಕೃಷ್ಣ ಹೇಳಿದ ಇಲ್ಲಿ ಸಮೀಪದಲ್ಲಿ ಸತ್ರ ಮಾಂಗಿರ ಸಂನಾಮ ಹಿ ಆಸತೆ ಸ್ವರ್ಗ ಕಾಮ್ಯಯ ಆಂಗಿರಸ ಸತ್ರ ಅಂತ ಮಾಡುತ್ತಿದ್ದಾರೆ ಸಮೀಪ ಕಾಲದಲ್ಲಿ ಸಮೀಪ ಜಾಗದಲ್ಲಿ ಕೆಲವು ಬ್ರಾಹ್ಮಣೋತ್ತಮರು ಯಾಜ್ಞಿಕರು ಅವರು ಮಾಡ್ತಾ ಇರೋ ಉದ್ದೇಶ ಸ್ವರ್ಗಕಾಮ ಅಂದರು ಇಲ್ಲಿ ಯಜ್ಞ ನಿಷಿದ್ಧವೇ ಯಜ್ಞದಲ್ಲಿ ಉದ್ದಿಷ್ಟವಾದಂತಹ ಈ ಕಾಮ್ಯತೆ ನಿಷಿದ್ಧವೇ ಇದನ್ನು ನೀವು ಪ್ರಶ್ನೆ ಕೇಳ್ಕೊಂಡು ಮಾಡಬೇಕು ಸ್ವರ್ಗಕಾಮೋ ಯಜೇತ ವಾಯವ್ಯಗ್ ಶ್ವೇತವಾಲಭೇತ ಭೂತಿಕಾಮ ಒಂದೊಂದಕ್ಕೊಂದೊಂದು ಫಲವನ್ನು ಹೇಳ್ತಾರೆ ಯಜ್ಞಾಗಾದಿಗಳಲ್ಲಿ ಯಜಮಾನ ಋತ್ವಿಕ್ ಮೊದಲಾದ ಭೇದವಿಲ್ಲದೆ ಮಾಡುವ ಯಾಗಕ್ಕೆ ಸತ್ರವೆಂಬುದಾಗಿ ಹೆಸರು ಅಂಗಿರಸೋ ವೈ ಸತ್ರಮಾ ಸತ ಒಂದು ಕಡೆ ಹೇಳ್ತಾರೆ ಅದು 24 ದಿವಸ ನಡೆದರೆ ಅದಕ್ಕೆ ಆಂಗಿರಸ ಸತ್ರ ಅಂತ ಹೇಳ್ತಾರೆ ಉಳಿದಿದ್ದ ಯಾಗಗಳಲ್ಲಿ ನಾನು ನೋಡಿಲ್ಲ ಇವೆಲ್ಲ ಮಾಡಿಸ್ತಾ ಇದ್ದೀರಿ ಉಳಿದಿದ್ದ ಯಾಗಗಳಲ್ಲಿ ಇವನೇ ಯಜಮಾನ ಇವನೇ ಅಧ್ವರ್ಯು ಇವನು ಹೋತೃ ಇತ್ಯಾದಿ ವ್ಯತ್ಯಾಸಗಳುಂಟು ಈ ಸತ್ರ ಯಾಗದಲ್ಲಿ ಹಾಗೆ ವ್ಯತ್ಯಾಸವಿಲ್ಲ ಯಾರು ಬೇಕಾದರೂ ಕ್ರಮೇಣ ಆ ಜಾಗದಲ್ಲಿ ಕೂತ್ಕೊಳ್ಬಹುದು ಇದಕ್ಕೆಲ್ಲ ನಿಯಮಗಳುಂಟು ಶ್ರೀಮದ್ ಭಾಗವತ ವ್ಯಾಖ್ಯಾನಕಾರರು ಈ ಜಾಗದಲ್ಲಿ ತಮ್ಮ ಶ್ರೌತ ಪ್ರಯೋಗದ ಮಹಿಮೆಗಳನ್ನೆಲ್ಲ ಮೆರೆದಿದ್ದಾರೆ ವಲ್ಲಭಾಚಾರ್ಯರ ವ್ಯಾಖ್ಯಾನ ನೋಡಬೇಕು ಶ್ರೀಧರಿಯ ನೋಡಬೇಕು ಇನ್ನು ಬಂಗಾಳಿ ವ್ಯಾಖ್ಯಾನಗಳನ್ನು ನೋಡಬೇಕು ಒಂದು ಶ್ಲೋಕ ಒಂದು ಪ್ರಸಂಗಕ್ಕೆ ಇಷ್ಟೊಂದು ವ್ಯಾಖ್ಯಾನ ನೋಡುವುದರೊಳಗೆ ದಣದು ಹೋಗಿಬಿಡ್ತೇವೆ ನಾವು ಒಂದು ಆಯುಷ್ಯ ಸಾಲದು ಶ್ರೀಮದ್ ಭಾಗವತ ಕೃಷ್ಣ ಹೇಳಿದ ಸತ್ರ ಮಾಂಗಿರ ಸಂನಾಮ ಹ್ಯಾಸತೆ ಸ್ವರ್ಗ ಕಾಮ್ಯಯ ಅವರು ಇಂದ್ರಾದಿ ದೇವಭೋಗ ಲೋಕಗಳಿಗೆ ಹೋಗಬೇಕು ಅಂತ ಕೆಲವು ಬ್ರಾಹ್ಮಣರು ಯಜ್ಞ ಮಾಡ್ತಾ ಇದ್ದಾರೆ ನೀವಲ್ಲಿ ಹೋಗಿ ಕೀರ್ತಯಂತೋ ನೀವು ಹೋಗಿ ನನ್ನನ್ನು ಕೃಷ್ಣ ಬಂದಿದ್ದಾನೆ ರಾಮ ಬಂದಿದ್ದಾನೆ ಅಂತ ಸ್ವಲ್ಪ ಹೇಳಿದರೆ ಅವರು ಏನಾದರೂ ಸ್ವಲ್ಪ ಅನ್ನ ಕೊಡಬಹುದು ಹೋಗಿ ಕೇಳಿ ಯಾಕೆಂದರೆ ಕೃಷ್ಣ ಹೇಳ್ತಾನೆ ಇದು ಮಾಡುತ್ತಿರೋ ಯಾಗದಲ್ಲಿ ದೀಕ್ಷಾಯಾಹ ಪಶು ಸಂಸ್ಥಾಯಾಹ ಸೌತ್ರಾಮಣ್ಯಾಶ್ಚ ಸತ್ತಮಾಹ ಅನ್ಯತ್ರ ದೀಕ್ಷಿತಸ್ಯಾಪಿ ನಾನ್ ನಮಸ್ನನ್ ಹಿ ದುಷ್ಯತಿ ನಿಮಗೆಲ್ಲ ಪ್ರಯೋಗ ಗೊತ್ತು ಈ ಯಾಗದಲ್ಲಿ ಒಂದು ಒಂದು ಸ್ಥಾನದವರೆಗೆ ಅದನ್ನು ಪೂರ್ತಿ ಮಾಡಿಕೊಂಡರೆ ಯಾಚನೆಗಾಗಿ ಬಂದವರಿಗೆ ಅನ್ನವನ್ನು ಕೊಟ್ಟರೂ ಅದರಲ್ಲಿ ದೂಷಣೆ ಏರ್ಪಡುವುದಿಲ್ಲ ಕೊಡಬಹುದು ಅಂತ ಶಾಸ್ತ್ರಾರ್ಥವಿದೆ ಪ್ರಾಯಶಃ ಸೌತ್ರಾಮಣಿಯವರಿಗೆ ಬಂದಿದ್ದಾರೆ ಅಂತ ಕಾಣುತ್ತೆ ಹೋಗಿ ಕೇಳಿಂದ ಕೃಷ್ಣ ಇಷ್ಟು ಮಾತನ್ನು ಹೇಳ್ತಾನೆ ಒಬ್ಬ ಗೊಲ್ಲರಲ್ಲಿ ಬೆಳೆದವನು ಅಂದರೆ ಇದು ಕೃಷ್ಣನ ಇನ್ನೂ ಗೊಲ್ಲರ ಹುಡುಗ ಗೋವಳ ಅಂತ ನೋಡುವವರಿಗೆ ಸುತರಾಮ್ ಪರಿಜ್ಞಾನವಿಲ್ಲ ಅಂತ ಭಾವನೆ ಮಾಡಬೇಕು ಇಲ್ಲೇ ಗೊತ್ತಾಗುತ್ತೆ ಅವತಾರ ಪುರುಷ 6 ವರ್ಷ 7 ವರ್ಷ ಹುಡುಗ ಹೇಳ್ತಾನೆ ಇಂಥ ಯಾಗ ಈ ಯಾಗದಲ್ಲಿ ಇದೇ ನಿಯಮ ಇದೆ ಕೆಲವರಿಗೆ ಅನ್ನ ಕೊಡಬಹುದು ಅಂತ ಹೇಳಿದೆ ಅಂತ ಹೇಳಿ ಯಾಕೆ ಅವರು ಚೌಕಾಸಿ ಮಾಡಬಹುದು ಒಂದು ವೇಳೆ ನೀವ್ಯಾರೋ ಏನೋ ಯಾಕೋ ಕೊಡಬೇಕು ಅಂತ ಕೇಳಿದ್ರೆ ಕೃಷ್ಣ ಹೇಳಿದ್ದಾನೆ ಇದು ಆಂಗಿರ ಸಶತ್ರುವಂತೆ ಈ ಸೌತ್ರಾಮಣಿ ಮುಗಿದೆಯಂತೆ ನಮಗೆ ಅನ್ನಶೇಷ ಕೊಡಬಹುದಂತೆ ಇವರು ಹುಡುಗರು ಹೋದರು ಹೋಗಿ ಆ ಯಾಗಭೂಮಿಯ ಆಚೆಗೆ ನಿಂತಿದ್ದಾರೆ ಯಾಗಭೂಮಿಯ ಒಳಗೆ ಸಿಕ್ಕಿದವರಿಗೆಲ್ಲ ಪ್ರವೇಶವಿಲ್ಲ ಇದೆಲ್ಲ ಕೆಲವು ನಿಯಮಗಳುಂಟು ಯಾಗ ದೀಕ್ಷೆ ವಹಿಸಿದವರು ಅಲ್ಲಿ ಯಾರು ವರ್ಣೀಯರಾಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟವರು ಮಾತ್ರ ಇರಬೇಕು ಮೊದಲನೇ ನಿಯಮ ಎರಡನೇದು ಯಾಗಕ್ಕೆ ಸಂಬಂಧಪಡದೇ ಇರೋ ಯಾವ ಮಾತನ್ನು ಬೇರೆ ಯಾವ ಭಾಷೆಯಲ್ಲಿಯೂ ಯಾರೂ ಆಡಬಾರದು ಆ ಯಜ್ಞಕ್ಕೆ ಸಂಬಂಧಪಟ್ಟದನ್ನ ಮಾತ್ರ ಮಾತನಾಡಬೇಕು ಇವರು ಹೋದರು ಇವರು ವೈಶ್ಯರು ವೃತ್ತಿಯಲ್ಲಿ ಗೋಪಾಲಕರು ವೈಶ್ಯರಾಗಿದ್ದರು ದ್ವಾಪರ ಯುಗದ ಕಾಲಕ್ಕೆ ಅನೇಕರಲ್ಲಿ ವೈಶ್ಯರಲ್ಲಿ ಯಜ್ಞೋಪೇತಾದಿಗಳು ಯಜ್ಞವನ್ನು ಮಾಡಿಸುವ ಅಧಿಕಾರಾದಿಗಳು ಅದು ಲುಪ್ತವಾಗಿದ್ದ ಕಾಲ ನಂದಗೋಪುರ ಯಜ್ಞೋಪೇತ ಇತ್ತು ಎಲ್ಲ ಗೊಲ್ಲರಿಗೆಲ್ಲಿತ್ತು ಶೌಚಾಚಾರ ವಿಹೀನರಾಗಿದ್ದರು ನೋಡಿದ್ರೆ ಶೂದ್ರ ಅಂತ ಕಾಣ್ತಾ ಇದ್ರು ಹುಡುಗರು ತಲೆಗೆ ಲಪ್ಪಟ್ಟೆ ಸುತ್ತಕೊಂಡಿದ್ದಾರೆ ಕೈಯಲ್ಲಿ ಕೋಲ್ ಹಿಡ್ಕೊಂಡಿದ್ದಾರೆ ಮಲಮೂತ್ರ ಅಲ್ಲಲ್ಲಿ ಕಾಡಲ್ಲಿ ವಿಸರ್ಜನೆ ಮಾಡಿದರೆ ಶೌಚ ಗೊತ್ತಿಲ್ಲ ಅಶ್ವನ ಗೊತ್ತಿಲ್ಲ ನೋಡಿದ್ರೆ ಶೂದ್ರ ಹುಡುಗರಂತ ಕಾಣ್ತಾ ಇದ್ದಾರೆ ಇವರು ಹೋಗಿ ಯಜಮಾನ್ರೆ ಬಲರಾಮ ಬಂದಿದ್ದಾನೆ ಕೃಷ್ಣ ಬಂದಿದ್ದಾನೆ ಅವರು ತುಂಬ ಹಸಿವಾಗಿದೆಯಂತೆ ಅವರ ಹೆಸರು ಹೇಳಿದ್ರು ನಮಗೆ ಅಂತ ಹೇಳಲಿಲ್ಲ ನಮಗೆ ಅಂತ ಹೇಳಬೇಕಲ್ಲ ಇದು ಯುಕ್ತಿ ಒಂದು ಭೋಜನಶಾಲೆಯಲ್ಲಿ 1000 ಜನ ಊಟ ಮಾಡ್ತಿರ್ತಾರೆ ಒಂದು ಯಾಗ ನಡೀತಾ ಇರುತ್ತೆ
ಒಬ್ಬನಿಗೆ ಇನ್ನೊಂದು ಲಾಡು ಉಂಡೆ ಬೇಕಾಗಿರುತ್ತೆ, ಅವನು ಬಡಿಸೋವ್ರನ್ನ ಕರೆದು ಪಕ್ಕದವ್ರಿಗೆ ಬೇಕಂತೆ ತಗೊಂಬನ್ನಿ ಅಂತ ಹೇಳಿ, ಅವ್ರಿಗೆ ಬಂದ್ರೆ ನನಗೂ ಆಗತ್ತೆ ಅಂತ ಹೇಳೋ ನೆಪದಲ್ಲಿ ರಾಮಕೃಷ್ಣರ ಹೆಸರನ್ನು ಹೇಳಿ ಇವರು ಅನ್ನವನ್ನೇ ಕೇಳಿದರು. ಶುಕಾಚಾರ್ಯ ಹೇಳ್ತಾರೆ, ಇತಿ ತೇ ಭಗವದ್ಯಾಂಚಾಂ ಶೃಣ್ವಂತೋಪಿ ನ ಶುಶ್ರೂಹು. ಕೃಷ್ಣ ಹೇಳಿ ಕಳಿಸಿದ್ದಾನೆ ಅಂತ ಅವ್ರ ಹುಡುಗರು ಹೇಳಿದರು, ಕಿವಿಗೆ ಹಾಕ್ಕೊಳ್ಳಿಲ್ಲ, ಅವ್ರ ಕಿವಿಗೆ ಬೀಳಲಿಲ್ಲ ಮಾತು. ಏನಾಶ್ಚರ್ಯ, ಕ್ಷುದ್ರಾಶಾಹ ಭೂರಿ ಕರ್ಮಾಣ ಬಾಲಿಶಾಹ ವೃದ್ಧಮಾನಿನ ದೇಶ ಕಾಲ ಪೃಥಕ್ ದ್ರವ್ಯಂ ಮಂತ್ರತಂತ್ರ ಋತ್ವಿಜ ಅಗ್ನಯ ದೇವತಾಃ ಯಜಮಾನಶ್ಚ ಕ್ರತುಃ ಧರ್ಮಶ್ಚ ಯನ್ಮಯ ತಂ ಬ್ರಹ್ಮ ಪರಮಂ ಸಾಕ್ಷಾತ್ ಭಗವಂತಂ ಅಧೋಕ್ಷಜಂ ಮನುಷ್ಯ ದೃಷ್ಟ್ಯಾ ದುಷ್ಪ್ರಜ್ಞಾಃ ಮರ್ತ್ಯಾತ್ಮನಃ ನಮೇ ನಿರೇ ನ ತೇ ಯದೋ ವಿಧಿ ಪ್ರೋಚುಃ ನನೇತಿ ತ ಪರಂತಪ. ಓಂ ಅಂತಲೂ ಹೇಳಲಿಲ್ಲ, ಇಲ್ಲ ಅಂತಲೂ ಹೇಳಲಿಲ್ಲ. ಯಜ್ಞಭೂಮಿಯಲ್ಲಿ ಬೇಕು ಅಂದ್ರೆ ಓಂ ಅನ್ನಬೇಕು, ಇದು ಬೇಕು ಓಂ, ಹೌದು ಅನ್ನೋದಕ್ಕೆ ಓಂ ಅನ್ನಬೇಕು. ಅದು ಬಿಟ್ಟು ಬೇರೆ ಭಾಷೆಯಲ್ಲಿ ಸಂಜ್ಞೆಗಳನ್ನು ಮಾಡಬಾರದು. ಶ್ರಾದ್ದದಲ್ಲಿಯೂ ಹಾಗೆ ನಿಮಂತ್ರಿತ ಆದವರು ಇದು ಬೇಕು ಪದಾರ್ಥ ಅಂದರೆ ಒಂಚೂರು ಉಳಿಸ್ಕೊಂಡು ಅದನ್ನು ತೋರಿಸ್ಬೇಕೇ ಹೊರತು ಅವರು ಮೌನೇನ ಭಂಗತ್ವ ಬಡಿಸೋರು ಹಾಗೆ ಇರಬೇಕು. ಇದು ಒಂದು ಯಜ್ಞ, ಪಿತೃಯಜ್ಞ, ಅಸಂಬದ್ಧವಾದ ಮಾತುಗಳನ್ನು ಯಾರು ಆಡಬಾರದು. ಆಡಿದರೆ ಎಲ್ಲಿ ಜಗಳ ಬರ್ತದೆಯೋ, ಎಲ್ಲಿ ಹೆಚ್ಚು ಕಮ್ಮಿ ಆಗ್ತದೋ ಅನ್ನೋ ಭಯಕ್ಕೋಸ್ಕರವಾಗಿ ಯಾಜ್ಞಿಕ ಪರಿಭಾಷೆಯನ್ನು ಬಿಟ್ಟು ಯಾರೂ ಮಾತನಾಡತಕ್ಕದ್ದಲ್ಲ. ಆ ಹುಡುಗರು ನೋಡಿದ್ರು, ಅನ್ನ ಕೊಡ್ತೇವೆ ಅಥವಾ ಕೊಡೋದಿಲ್ಲ ಎರಡನ್ನೂ ಹೇಳಲಿಲ್ಲ. ಎಷ್ಟೋ ಹೊತ್ತು ಹುಡುಗರು ಅಲ್ಲೇ ನಿಂತರು, ಬೇಜಾರಾಗಿ ಹೋಯಿತು. ಇಲ್ಲಿ ತತ್ವ ಇದು ಹೇಳಬೇಕು, ಮುಂದೆ ಹೇಳ್ತೇನೆ. ಗೋಪಾಹ ನಿರಾಶಾಹ ಪ್ರತ್ಯೇತ್ಯ, ಅಯ್ಯೋ ಇಷ್ಟೊತ್ತು ನಿಂತು ಕೊಡ್ತಾರೋ ಏನೋ ಪಾಪ ಅಂತ ಕೊಡಲಿಲ್ಲ. ನಾ ಹೇಳಿದ ಕಿವಿಗೆ ಬಿತ್ತೋ ಇಲ್ವೋ ಒಂದು ಸಲ ಎರಡು ಸಲ ಹೇಳಿ ನೋಡಿದ್ರು, ಅವ್ರು ಈ ಕಡೆ ನೋಡಿದ್ರು, ಇವ್ರು ಹೇಳಿದ್ದು ಅವ್ರ ಕಿವಿಗೆ ಬಿತ್ತು ಅಂತ ತೋರಿಸ್ಕೊಂಡ್ರು, ಆದರೆ ಕೊಡ್ತೀವಿ ಕೊಡೋದೆಲ್ಲ ಹೇಳಲಿಲ್ಲ. ಮತ್ತೆ ಬಲರಾಮನ ಹತ್ರ ಕೃಷ್ಣನ ಹತ್ರ ಬಂದು ಇದು ಹೀಗಾಯ್ತಲ್ಲ ಅಂತ ಹೇಳಿಬಿಟ್ರು. ವ್ಯಾಜಹಾರ ಪುನರ್ಗೋಪಾನಿ ದರ್ಶಯನ್ನಿ ಲೌಕಿಕೀಂಗತಿ, ಕೃಷ್ಣ ಹೇಳಿದ ಅದೇ ಗೋಪ ಹುಡುಗರಿಗೆ ಇದು ಲೌಕಿಕ ಗತಿ, ಲೋಕದ ಗತಿ ಹೀಗಿದೆ ಅಂತ ತೋರಿಸೋದಕ್ಕೆ ಈ ಲೀಲೆ ಮಾಡಿದ. ಎಲ್ಲ ವೇದ ಹೇಳ್ತಿದ್ದಾರೆ, ಯಜ್ಞ ಮಾಡ್ತಿದ್ದಾರೆ, ಯಜ್ಞದ ಅರ್ಥ ಗೊತ್ತಿಲ್ಲ, ವೇದದಲ್ಲಿ ಪ್ರಯುಕ್ತವಾಗುವ ಶಬ್ದಗಳ ಅರ್ಥ ಗೊತ್ತಿಲ್ಲ, ಯಜ್ಞದ ಒಟ್ಟಾರೆ ಪರಿಪೂರ್ಣವಾದ ಅರ್ಥ ಗೊತ್ತಿಲ್ಲ. ದ್ವಾಪರ ಯುಗದ ಕಾಲಕ್ಕೆ ಶಿಥಿಲವಾಗಿತ್ತು. ಮೈಸೂರು ಅರಮನೆ ಎಡಿಷನ್ ಪುಸ್ತಕ ಋಗ್ವೇದದ್ದು 32 ಸಂಪುಟ ಮಾಡಿದ್ದಾರೆ. ಅದರ ಒಂದು ಸಂಪುಟದಲ್ಲಿ ಯಾಸ್ಕ ಮಹರ್ಷಿಗಳ ಕಾಲಕ್ಕೆ ಅರ್ಥ ಗೊತ್ತಿಲ್ಲದೇ ಇದ್ದ ಶಬ್ದಗಳು ಎಷ್ಟೊಂದು 1000 ಇದ್ದವು ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಶಿರಿಂಬಿಟ ಅಂತ ಒಂದು ಶಬ್ದ ನಿನ್ನೆ ಜ್ಞಾಪಕ ಬಂದದ್ದು ಹೇಳಿದೆ ತಮಗೆ. ಈಗ ಅದು ಟ್ರೆಷರ್ ಇದೆ, ಕೀಲಿ ಕೈ ಕಳೆದು ಹೋಗಿದೆ, ಅದನ್ನು ಹುಡುಕಬೇಕು ತೆಗೆಯಬೇಕು. ಇಲ್ಲಿ ಹಿರಿಯರು ಅಗ್ನಿ ಸಹಸ್ರನಾಮ ವಾಯು ಸಹಸ್ರನಾಮ ಮಾಡಿದ್ದಾರೆ, ಅವರು ಒಟ್ಟಿಗೆ ಕೊಟ್ಟು ಎಲ್ಲೆಲ್ಲಿ ಬರುತ್ತೆ ಅಂತ ತಿಳಿಸದೇ ಇದ್ರೆ ಈ ಶಬ್ದಗಳು ಅಗ್ನಿವಾಚಕ ವಾಯುವಾಚಕ ಸೋಮವಾಚಕ ಅಂತ ಗೊತ್ತಾಗ್ತಾ ಇಲ್ಲ. ಅತ್ಯದ್ಭುತವಾದ ಗ್ರಂಥ ತಾವು ಮಾಡಿರತಕ್ಕ ಉಪಕಾರ, ಅದಕ್ಕೆ ಯಾರಾದರೂ ವ್ಯಾಖ್ಯಾನವನ್ನು ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ವಿಷ್ಣು ಸಹಸ್ರನಾಮಕ್ಕಿಂತ ಪ್ರಾಚೀನ ವೇದೋಕ್ತವಾದದ್ದು ಋಷಭಿ ಪರಿಗೀತಾನಿ. ವಿಷ್ಣು ಸಹಸ್ರನಾಮ ಹೇಳಿದಾಗೆ ಅಗ್ನಿಯಂದರು, ಸೋಮಾಂದರು, ವರುಣಾಂದರು, ಯಾವ ದೇವತೆ ಹೆಸರಲ್ಲಿ ಕರೆದರೂ ಭಗವಂತನನ್ನೇ ಹೋಗಿ ಸೇರುತ್ತೆ. ಈ ತಿಳುವಳಿಕೆ ಇಲ್ಲದೆ ಅಂತ ನೀವು ಮಾಡಿದ್ದಲ್ಲ ಯಜ್ಞ ವ್ಯರ್ಥ. ಅದು ಏನು ಬರೀ ಅಗ್ನಿಯನ್ನು ಹೋಮ ಮಾಡ್ತಾರೆ? ಅಗ್ನಿಯಲ್ಲ, ಅಗ್ನಿ ಬಿಟ್ಟು ಇನ್ನೆಲ್ಲಿ ಮಾಡ್ತೀರಿ? ಪೃಥ್ವಿ ಸ್ಥಾನೀಯ, ಜುಸ್ಥಾನೀಯ, ಅಂತರಿಕ್ಷ ಸ್ಥಾನೀಯ ವಿಂಗಡಿಸಿದ್ದಾರೆ ಯಾಸ್ಕಾಚಾರ್ಯರು. ದೇವತೆಗಳಲ್ಲಿ ಇದು ಬಹಳ ದೊಡ್ಡ ಯಜ್ಞ ತತ್ವ. ಅದು ಹೇಳಿದೆ ಅಂದರೆ ಅಪಾರ್ಥವಾಗುತ್ತೆ, ಸ್ವಲ್ಪ ವಿವರಿಸೋ ಪ್ರಯತ್ನ ಮಾಡ್ತೇನೆ. ಈ ಕಥೆ ಎಷ್ಟು ದೂರ ಹೋಗುತ್ತೋ ಗೊತ್ತಿಲ್ಲ. ದೇವತೆಗಳು ಅಂದರೆ ಲೋಕವನ್ನು ಬೆಳಗುವವರು. ಆ ಬೆಳಗುವರು ಎಲ್ಲಿದ್ದಾರೆ? ಮನುಷ್ಯನನ್ನು ಬೆಳಗುವುದಕ್ಕೋಸ್ಕರವಾಗಿಯೇ ಮನುಷ್ಯರ ಇಂದ್ರಿಯಗಳಲ್ಲಿದ್ದಾರೆ. ಉಸಿರಾಟ ಚೆನ್ನಾಗಾಕಬೇಕು, ಹೋಗ್ತಾ ಬರ್ತಾ ಇರಬೇಕು. ನಾಸಿಕದಲ್ಲಿ ಅಶ್ವಿನಿ ದೇವತೆಗಳಿದ್ದಾರೆ, ಕಣ್ಣಿನಲ್ಲಿ ಇಂದ್ರ ಇದ್ದಾನೆ, ಮುಖದಲ್ಲಿ ಅಗ್ನಿ ಇದ್ದಾನೆ. ಹೀಗೆಲ್ಲ ಭಗವಂತನಿಗೆ ಹಾಗೋ ಜೀವಾತ್ಮನಿಗೂ ಹಾಗೆಯೇ ದೇವತಾ ಸ್ಥಾನಗಳನ್ನು ಭಗವಂತ ಕಲ್ಪಿಸಿದ್ದಾನೆ. ವೇದದಲ್ಲಿ ದೇವತೆಗಳನ್ನು ಕುರಿತು ಹೇಳುವಾಗ ಒಂದರ್ಥದಲ್ಲಿ ಪುಣ್ಯ ವಿಶೇಷದಿಂದ ತತ್ತತ್ ಪದವಿಗೆ ಹೋದಂತಹ ಜೀವಾತ್ಮರನ್ನು ಅಗ್ನಿ ವರುಣಾದಿ ಶಬ್ದಗಳು ಹೇಳ್ತವೆ. ಶಬ್ದ ಮುಖ್ಯ ವೃತ್ತಿಯಲ್ಲಿ ನೋಡಿದರೆ ನೇರವಾಗಿ ಭಗವಂತನನ್ನೇ ಕುರಿತು ಹೇಳ್ತವೆ. ಆಧ್ಯಾತ್ಮಿಕ ಅರ್ಥ ಉಂಟು, ಅಧಿಯಜ್ಞಾರ್ಥ ಉಂಟು, ಅಧಿದೈವಿಕಾರ್ಥ ಉಂಟು. ಗೀತೆಯಲ್ಲಿ ಭಗವಂತ
ಎಂಟನೇ ಅಧ್ಯಾಯದ ಆರಂಭದಲ್ಲಿ ಇದನ್ನೇ ತುಂಬಾ ಚೆನ್ನಾಗಿ ವಿವರಿಸ್ತಾನೆ. ಏಳನೇ ಅಧ್ಯಾಯದ ಕೊನೆ, ಎಂಟನೇ ಅಧ್ಯಾಯದ ಪ್ರಾರಂಭ, ಇವುಗಳನ್ನು ಪ್ರವಚನ ಮಾಡುವುದು ಅತ್ಯಂತ ಕಷ್ಟ. ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ ಇದು. ಆದ್ರಿಂದ ಇವತ್ತು ಆ ಸ್ವಲ್ಪ ಆ ತತ್ವವನ್ನು ಕುರಿತು ಹೇಳಬೇಕು. ಅಗ್ನಿ ಗರುಡಿ, ತಾವು ಅಗ್ನಿ ಬರೆದಿದ್ದೀರಿ. ಅಗ್ನಿ ಅಂದರೆ ಯಾರು? ಸಾಮಾನ್ಯ ಜನ ಅಂತ ತಿಳ್ಕೊಳ್ತಾರೆ, ಇದು ಬೆಂಕಿ ಅಂತ ಅರ್ಥ ಮಾಡಿಕೊಳ್ತಾರೆ. ಅಗ್ನಿ ಅಂತ ಒಂದು ಸಂಪುಟ ಬರೆದೆ ನಾನು, ಅಗ್ನಿನಾರಾಯಣ ನಾಲ್ಕನೇ ಸಂಪುಟ. ವೈಶ್ವಾನರ ವಿದ್ಯೆ ಇದು, ವೈಶ್ವಾನರ ವಿದ್ಯೆ ಎಲ್ಲೋ ಒಂದು ಕಡೆ ಮುಂಡಕ ಸೂಚಿಯಲ್ಲಿ ಬರುತ್ತೆ ಅಥವಾ ಚಾಂದೋಗ್ಯದಲ್ಲಿ ಅಂತ ತಿಳ್ಕೊಬೇಡಿ. ಅಗ್ನಿವಿದ್ಯೆ ಅನ್ನೋದೆಲ್ಲ ಇದು ವೈಶ್ವಾನರ ವಿದ್ಯೆ. ವೈಶ್ವಾನರ ನಾರಾಯಣ ಶಬ್ದಕ್ಕೆ ಅರ್ಥ ಅದು. ವಿಶ್ವೇಶಾಂ ನರಾಣಾಂ ನೇತೃತ್ವ ಅದು ವೈಶ್ವಾನರ. ಭೂಮಿಯಲ್ಲಿರುವ ಜೀವಾತ್ಮರಿಗೆಲ್ಲ ದಾರಿ ತೋರಿಸುವನು ವೈಶ್ವಾನರ ಅಂದ್ರೆ ಬರೀ ಅಗ್ನಿ ಆಗೋದಿಲ್ಲ ಅದು. ನಾ ಬರೆದಿದ್ದ ಪುಸ್ತಕವನ್ನು ಬೇಂದ್ರೆ ಅವರು ಕೊಟ್ಟೆ, ಅವರದನ್ನು ಓದಿ ತುಂಬ ಸಂತೋಷಪಟ್ಟು ಅದರ ರಟ್ಟಿನ ಒಳಗಡೆಯಲ್ಲಿ ಒಂದು ಪದ್ಯವನ್ನು ಬರೆದರು. ಅದನ್ನು ಅವರ ಮಕ್ಕಳು ಹೆಚ್ಚು ಮಾಡಿದ್ದಾರೆ. ಬೆಂಕಿಯ ಹೀಟ ಹಿಡಿದಾರ ಪಾದವಿಗಳು ಅಂತ ಆ ಪದ್ಯ ತಾವು ಓದ್ ನೋಡಬೇಕು. ವೈದಿಕ ಪ್ರಜ್ಞೆ ಬೇಂದ್ರೆಯವರಲ್ಲಿ ಎಷ್ಟರ ಮಟ್ಟ ಇತ್ತು ಅಂದ್ರೆ ಅವರು ಸಿಕ್ಕ ಕಡೆಯಲ್ಲಿ ಪದ್ಯಗಳನ್ನು ಬರೀತಿದ್ರು. ತತ್ವಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಏಕಮೇವ 20ನೇ ಶತಮಾನದ ಕನ್ನಡ ಕವಿ ಅಂದ್ರೆ ಬೇಂದ್ರೆಯವರು. ಉಳಿದವರು ನಾನು ಕವಿಗಳಂತೆ ಆಚೆ ಕೃಷ್ಣ ಮಾಡೋದಿಲ್ಲ ಅಂದ್ರೆ ವಿದ್ವತ್ ಕವಯೋ ಕವಯ ಕೇವಲಂ ಕವಯಸ್ತು ಕೇವಲಂ ಕಪಯ ನೋಡಿ ಅವರು ಮಾತು ಕೇಳ್ತಾರೆ. ತಿಳಿದು ವೇದಾರ್ಥಗಳನ್ನು ಅರ್ಥ ಮಾಡಿಕೊಂಡು ಲೋಕಕ್ಕೆ ಬಡಿಸುವಂತಹ ಕವಿ ಇದ್ರೆ ಅವನು ಕವಿಯಾಗ್ತಾನೆ. ಇದೇ ಅಂದ್ರೆ ಬರೀ ಕವಿಯಾಗ್ತಾನೆ ಶಬ್ದ. ಇವ್ರು ಯಾರು ನಿಂತು ಕೇಳ್ತೀರಿ ಒಬ್ಬ ಸ್ತ್ರೀಯನ್ನ, ನನ್ನ ಹೆಂಡತಿ ಅಂತ ಹೇಳಬೇಕು, ಇಲ್ದಿರ ಬೇರೆ ಹೇಳಬೇಕು. ಕುಲಜಾಯ ಸಾಜಾಯ, ಸತ್ಕುಲದಲ್ಲಿ ಹುಟ್ಟಿದವಳು, ಪ್ರಾಜಾಪತ್ಯ ಕ್ರಮದಲ್ಲಿ ಒಬ್ಬನಿಗೆ ಕೊಡಲ್ಪಟ್ಟವಳು, ಸಂತಾನಾರ್ಥವಾಗಿ ಪರಿಗೃಹಿತವಾದವಳು, ಗಂಡನಿಗೆ ಪುನರ್ಜನ್ಮವನ್ನು ಕೊಡುವವಳು. ಕುಲಜಾಯ ಸಹಜಾಯ ಕೇವಲಂ ಜಾಯಾತು ಕೇವಲಂ ಮಾಯ ನೋಡಿ ಸ್ಟಾರ್ಟ್ ಮಾಡಿದ್ದಾರೆ. ಯಾರು ಅಂದರೆ ಹೆಂಡತಿ ಏನಲ್ಲ, ಸುಮ್ಮನೆ ಹಾಗೆ ಇಟ್ಕೊಂಡಿದ್ದೀನಿ ಮನೆಯಲ್ಲಿ ಅಂತಂದರೆ ಅದು ಹೇಗೆ ಬರ್ತಾಳೆಯೋ ಹಾಗೆ ಹೋಗಿಬಿಡ್ತಾಳೆ. ಇದಕ್ಕೆ ಅರ್ಥವಿಲ್ಲ. ಪುರುಷ ಸ್ತ್ರೀ ಕೂಡುವುದಕ್ಕೆಲ್ಲ ವಿವಾಹ ಅಂತ ಅರ್ಥವಿಲ್ಲ, ವಿವಾಹಕ್ಕೊಂದು ಅರ್ಥವಿದೆ. ಅದೇ ರೀತಿಯಲ್ಲಿ ಅದು ವೇದೋಕ್ತವಾದ ಶ್ರೀರಾಮಗಳು ಒಂದೊಂದು ಶಬ್ದಗಳು ಇದು ಋಷಿಗಳು ಪ್ರತ್ಯಕ್ಷ ಮಾಡಿಕೊಂಡದ್ದು. ಅಗ್ನಿ ಅಗ್ರಣೀರ್ಭವತಿ ಇತ್ಯಗ್ನಿ, ಎಲ್ಲರಿಗಿಂತ ಮುಂದೆ ನಡೆಯುವನು ಅಂತ ಒಂದು ಅರ್ಥ. ಅಗ್ನೋಪನೋ ಭವತಿ ಇತಿ ಸ್ಥೂಲಾಷ್ಟೀವಿ, ಇದು ಅಂಕಂ ನ್ಯಂಚತಿ ಇತಿ ಅಗ್ನಿ. ಇದು ಈ ನಿರುಕ್ತದಲ್ಲಿ ಎಷ್ಟರ್ಥ ಕೊಟ್ಟಿದ್ದಾರೆ. ಅಂಕಂ ನ್ಯಂಚತಿ, ತಾನಿದ್ದ ಕಡೆ ಗುರುತನ್ನು ಬಿಟ್ಟು ಹೋಗುವವನು. ತಮ್ಮ ಪುಸ್ತಕದ ಇಂಟ್ರೊಡಕ್ಷನ್ನಲ್ಲಿ ಅವರು ಆರ್ ಎಲ್ ಕಶ್ಯಪ್ ಬಹಳ ಒಳ್ಳೆ ಮಾತುಗಳು, ನಮಗೂ ಪರಿಚಯ ಉಂಟವರು. ಬೆಂಗಳೂರಿನ ಅರವಿಂದೋ ಕಪಾಲಿ ಶಾಸ್ತ್ರಿ ಇನ್ಸ್ಟಿಟ್ಯೂಟ್, ಆರ್ ಎಲ್ ಕಶ್ಯಪ್ ಅವರ ಪೂರ್ವಾಶ್ರಮದ ಹೆಸರು ರಂಗಸ್ವಾಮಿ ಅಂತ, ನಮ್ಮವರು, ನಮ್ಮ ಗುರು ಸಂಬಂಧ ಉಂಟವರಿಗೆ. ಅಲ್ಲಿ ನಾನೆಲ್ಲ ಪ್ರವಚನಗಳನ್ನು ಮಾಡಿದ್ದೇನೆ. ಅಗ್ನಿ ಪರಮಾತ್ಮನಲ್ಲಿ ಪ್ರಜ್ಞಾವಿಶೇಷವಾದ ರೂಪದ ಒಂದು ಆವಿಷ್ಕಾರ. ಮನುಷ್ಯನಿಗೆ ಜಡ ಪದಾರ್ಥಕ್ಕೆ ವ್ಯತ್ಯಾಸವೇನು? ಇಲ್ಲಿ ಪ್ರಜ್ಞೆ ಇದೆ, ಅಲ್ಲಿ ಪ್ರಜ್ಞೆ ಇಲ್ಲ. ಒಬ್ಬ ಮನುಷ್ಯನಲ್ಲಿ ಜೀವ ಶರೀರದಿಂದ ಬಿಟ್ಟು ಹೋದರೆ ಅಲ್ಲಿ ಅವನಿದ್ದ ಅನ್ನೋ ಗುರುತನ್ನು ಬಿಟ್ಟು ಹೋಗ್ತಾನಾದ್ರಿಂದ ಅಂಕನ್ಯಂಚತಿ ಅಕ್ನೋಪನೋ ಭವತಿ, ಜಿಡ್ಡನ್ನು ಬಿಡಿಸೋವನು. ಒಂದು ಕಬ್ಬಿಣದ ತುಂಡಿಗೆ ಏನಾದ್ರು ತುಪ್ಪ ಅಥವಾ ಎಣ್ಣೆ ಬೆಳೆದಿದ್ರೆ ಅಗ್ನಿಯಲ್ಲಿ ಹಾಕಿದರೆ ಆ ಜಿಡ್ಡೆಲ್ಲ ಬಿಟ್ಟು ಹೋಗುವಂತೆ ಮನುಷ್ಯರಿಗೆ ವೈರಾಗ್ಯವನ್ನು ಕೊಡುವವನು. ಆ ಜಿಡ್ಡಿಗೆ ಸಾಂಕೇತಿಕ ಅರ್ಥವನ್ನು ಮಾಡಿದರೆ ದಿವ್ಯಜ್ಞಾನವನ್ನು ಕೊಟ್ಟು ಯಾವುದು ತಪ್ಪು ಯಾವುದನ್ನು ಸರಿ ಅಂತ ತೋರಿಸುವವನು. ಹೀಗೆ ಉಪಾಸನೆ ಮಾಡಿದರೆ ಜಗತ್ತಿಗೆ ಪ್ರಥಮವಾದ ವೇದ ಋಗ್ವೇದದಲ್ಲಿ ಮೊದಲನೇ ಶಬ್ದ, ಮೊದಲನೇ ಮಂತ್ರದಲ್ಲಿ ಮೊದಲನೇ ಶಬ್ದವೇ ಅಗ್ನಿ ಶಬ್ದ ಯಾತಕ್ಕೆ ಉಂಟಾಯಿತು. ಈಗ ಉಪಾಸ್ಯವಾದ ಅಂಶಗಳು ಬಹಳ ಉಂಟು. ವೇದಾರ್ಥವನ್ನು ಎಷ್ಟೊಂದು ಭಾಷ್ಯಕಾರರು ವಿವರಿಸಿದರು, ಅದು ಕೊನೆಯಲ್ಲಿ ಯೋಗದಲ್ಲಿ ಪರಿಸಮಾಪ್ತಿಯಾಗ್ತದೆ. ಯೋಗದಲ್ಲಿ ಹೋಗದೇ ಇದ್ರೆ ಜ್ಞಾನ ಉಪಯೋಗವಿಲ್ಲ. ಆದ್ದರಿಂದ ಯಜ್ಞಯಾಗಗಳಲ್ಲಿಯೂ ಅಷ್ಟೇ, ಪ್ರತಿಯೊಂದು ಯಜ್ಞದಲ್ಲಿಯೂ ತತ್ತ ದೇವತಾ ಉದ್ದಿಷ್ಟವಾಗಿ ಅವರಿಗೆ ಕೊಡ್ತಕ್ಕಂಥ ಆವಿರ್ಭಾಗಗಳನ್ನು ನಾವು ಮಾಡಿದರು, ಅದು ಮುಖ್ಯಾರ್ಥದಲ್ಲಿ ಭಗವಂತನನ್ನೇ ಹೋಗಿ ಸೇರುತ್ತೆ. ಆದ್ದರಿಂದ ಯಜ್ಞೋ ವೈ ವಿಷ್ಣು ಪೂರ್ಣಾಹುತಿ ಕೊಡಬೇಕಾದ್ರೆ ಸರ್ವಂ ಶ್ರೀ ವಿಷ್ಣವೇ ಸ್ವಾಹ ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಲ್ಲಿ ಪ್ರಶ್ನೆ ಕೇಳಿದರು. ಕಸ್ಮೈ ಅನ್ನೋದ್ರಲ್ಲಿ ಉತ್ತರವೂ ಇದೆ, ಭಗವಂತನಿಗೆ ಹೋಗಿ ಸೇರಬೇಕು. ಅದನ್ನೇ ಹೇಳಿದರು. ದೇಶ ಕಾಲ ಪೃಥಕಿ ದ್ರವ್ಯಂ ಮಂತ್ರ ತಂತ್ರ ಋತ್ವಿಜ ಅಗ್ನಯ ದೇವತಾ ಯಜಮಾನಶ್ಚ ಕ್ರತು ಧರ್ಮಶ್ಚ ಯನ್ಮಯ ಬ್ರಹ್ಮಾರ್ಪಣಂ ಬ್ರಹ್ಮ ಹವಿ ಬ್ರಹ್ಮಾಗ್ನಹು ಬ್ರಹ್ಮಣಾಹುತಂ
ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಃ. ಭಗವದ್ಗೀತೆ 4ನೇ ಅಧ್ಯಾಯದಲ್ಲಿ ಎಷ್ಟು ಸುಂದರವಾದ ವಿವರಣೆ ಕೊಟ್ಟಿದ್ದಾನೆ ಭಗವಂತ. ದ್ವಾಪರಯುಗದ ಅಂತ್ಯದ ವೇಳೆಗೆ ಯಾಜ್ಞಿಕರಲ್ಲಿಯೇ ಈ ಯಜ್ಞದ ಪರಿಪೂರ್ಣ ಅರ್ಥ ಪರಿಕಲ್ಪನೆ ಆಗದೇ ಇದ್ದ ಕಾಲದಲ್ಲಿ ಅದನ್ನು ಮತ್ತೆ ವಿಷದ ಪಡಿಸುವುದಕ್ಕೋಸ್ಕರವಾಗಿ ಕೃಷ್ಣಾವತಾರ ಅದನ್ನು ಇನ್ನೂ ಚೆನ್ನಾಗಿ ತೋರಿಸಿಕೊಟ್ಟ. ಇವತ್ತು ಯಜ್ಞದ ಅರ್ಥ ತುಂಬ ಹೇಳಬೇಕು. ವೇದ ಸಂಸ್ಕೃತಿ ಪರಿಚಯ ಮೊದಲನೇ ಸಂಪುಟದಲ್ಲಿ ಒಂದು ಲೇಖನ ಬರೆದಿದ್ದೇನೆ, 3ನೇ ಸಂಪುಟದಲ್ಲಿ ಇನ್ನಷ್ಟು ವಿವರಿಸಿದ್ದೇನೆ. ನಾವು ಮನುಷ್ಯರು ಮಾಡುವ ಯಜ್ಞ ಇರಲಿ, ನಾವು ಮಾಡದೆಯೇ ಪ್ರಕೃತಿಯಲ್ಲಿಯೇ ನಡೆಯುವಂತಹ ಸ್ವಾಭಾವಿಕವಾಗಿ ದೈವಿಕವಾಗಿ ನಡೆಯುವ 5 ಬಗೆಯ ಯಜ್ಞಗಳನ್ನು ನಮ್ಮ ತೈತ್ರಿಯ ಸಂಹಿತೆಯಲ್ಲಿ ಒಂದು ಕಡೆ ಹೇಳ್ತಾರೆ. ಅದು ಹೇಳುವುದರಿಂದಲೇ ಆ ಉಪನಿಷತ್ ಭಾಗ್ಯಕ್ಕೆ ಸಾಂಹಿತಿ ಉಪನಿಷತ್ ಅಂತ ಹೆಸರಾಯಿತು. ಸಾಂಹಿತಿ, ವಾರುಣಿ, ಯಾಜ್ಞಿಕಿ ನಮ್ಮಲ್ಲಿ ನವಕಾಂಡ ಋಷಿಗಳನ್ನು ಹೇಳ್ತೇವೆ. ನವಕಾಂಡ ಋಷಿಗಳಲ್ಲಿ ಸಂಹಿತೆಯಲ್ಲಿ ಬರೋದಲ್ಲದೆ ಉಪನಿಷತ್ತಲ್ಲಿಯೇ 3ನ್ನು ಹೇಳ್ತೇವೆ. ಮಹಾನಾರಾಯಣಕ್ಕೆ ಯಾಜ್ಞಿಕಿ ಉಪನಿಷತ್ ಅಂತ ಹೆಸರು. ಭೃಗುರ್ವೈ ವಾರುಣಿಹಿ ಮತ್ತು ಬ್ರಹ್ಮಾನಂದವಲ್ಲಿ ಇದು ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತ. ಇದು ಉಪಾಸನೆ. ನಾನು ಅಭಿಮಾನಕ್ಕೆ ಹೇಳೋದಲ್ಲ, ಒಂದು ತೈತ್ರಿಯ ಉಪನಿಷತ್ತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಇಡೀ ವೇದದ ಯಜ್ಞ ತತ್ವವನ್ನು ಕೀಲಿ ಬಿಡಿಸೋದಕ್ಕೆ ಬರುತ್ತೆ. ವೇದ ಸಂಸ್ಕೃತಿ ಪರಿಚಯ ದ್ವಿತೀಯ ಮಾಲೆಯನ್ನು ಆರಂಭಿಸಬೇಕು ಅಂತ 5-6 ದಿವಸದಿಂದ ತಲೆಯಲ್ಲಿ ಯೋಚನೆ. ಒಂದು ಸೀರೀಸ್ ಮುಗಿಸಿದ್ದೇನೆ, ಇಲ್ಲಿ ಬಂದು ತಮ್ಮೆಲ್ಲರ ಸಹವಾಸದಲ್ಲಿ ಪ್ರಚೋದನೆಯಾಗ್ತಾ ಇದೆ. 2ನೇ ಸೀರೀಸ್ ಆರಂಭ ಮಾಡಬೇಕು. ಬೃಹಸ್ಪತಿ, ಬ್ರಹ್ಮಣಸ್ಪತಿ ಈ ದೇವತೆಗಳಲ್ಲಿ ವ್ಯತ್ಯಾಸವೇನು? ಉಷೋ ದೇವತೆಯ ಸ್ವರೂಪವೇನು? ಹೊರಗಡೆ ಜಗತ್ತಲ್ಲಿ ನಡೆಯುವ ಉಷೋದಯ ಮತ್ತು ಒಳಗೆ ಆಗಬೇಕಾದ ಜ್ಞಾನಿಯ ಉಷೋದಯ ಇದನ್ನೆಲ್ಲ ಹೋಲಿಸಿ ಅಲ್ಲಿ ಕೊಟ್ಟಿರತಕ್ಕಂಥ ಮಂತ್ರಗಳಿಗೆ ದಿವ್ಯಾರ್ಥವನ್ನು ಸ್ವಲ್ಪ ಆದರೂ ಉಳಿಸಿಡುವ ಪ್ರಯತ್ನ ಮಾಡಬೇಕು. ಋಷಿಗಳ ಪ್ರೇರಣೆ ಈ ಯಜ್ಞಕ್ಕೆ ಹೇಳ್ತಾರೆ. ಅಧಿಲೋಕಮಧಿಜ್ಯೌತಿಷಮಧಿವಿದ್ಯಮಧಿಪ್ರಜಮಧ್ಯಾತ್ಮಂ ತಾಮಹಾ ಸಂಹಿತಾಯಿತ್ಯಾಚಕ್ಷತೆ ಅಥಾಧಿಲೋಕಂ ಪೃಥಿವೀ ಪೂರ್ವರೂಪಂ ಜೌರುತ್ತರ ರೂಪಂ ಆಕಾಶ. ಇವತ್ತೆ ವಾಕ್ಯಗಳು. ಈ ಜೀವನದಲ್ಲಿ ನಡೆಯುವ, ತಮಗೆ ಬೇಜಾರಾಗ್ತಿಲ್ಲ ತಾನೆ ಎಲ್ಲೋ ಕರ್ಕೊಂಡು ಹೋಗಿಬಿಟ್ಟೆ ಕಾಡಿಗೆ ಅಂತ, ಈ ಲೋಕದಲ್ಲಿ ನಡೀತಾ ಇರುವ ಎಲ್ಲ ವ್ಯಾಪಾರಗಳನ್ನು ಪಂಚಸ್ವಧಿಕರಣೇಶು ಅಂಡರ್ 5 ಹೆಡಿಂಗ್ಸ್, 5 ಟಾಪಿಕ್ಸ್, 5 ವರ್ಗಗಳಲ್ಲಿ ಅಡಗಿಸಬಹುದು. ಯಾವುದನ್ನು ತಗೊಳ್ಳಿ, ಈ ಆಕಾಶದಲ್ಲಿ ಎಷ್ಟೋ ಹೊಸ ನಕ್ಷತ್ರಗಳು ದಿವಸಂಪ್ರತಿ ದಿನಂಪ್ರತಿ ಉಂಟಾಗ್ತವೆ ಅಂತ ಹೇಳ್ತಾರೆ ಖಗೋಳಜ್ಞರು. ಎಷ್ಟೋ ಒಡೆದು ಹೋಗ್ತವೆ ಅಂತ ಹೇಳ್ತಾರೆ. ನಮ್ಮ ಭೂಮಿಯ ಹತ್ತಿರ ಇರುವ ಸೂರ್ಯ ಇದು ಒಂದು ಸಣ್ಣ ನಕ್ಷತ್ರ, ಅದರ ಮರಿಗಳು ಇವೆಲ್ಲ ಗ್ರಹಗಳು. ಇವನಿಗೆ ದಿವಸೇ ದಿವಸೇ ಶಕ್ತಿ ಹ್ರಾಸವಾಗ್ತಾ ಇದೆ, ಅವನ ಟೆಂಪರೇಚರ್ ಇಳಿತಾ ಇದೆ, ಅವನ ಪ್ರಕಾಶ ಕಡಿಮೆಯಾಗ್ತಾ ಇದೆ. ಒಂದು ದಿವಸ ಇವನು ಸುಟ್ಟು ಬೂದಿಯಾಗಿ ಕರ್ಕಾಗ್ತಾನೆ. ಖಗೋಳಜ್ಞರು ಹೇಳ್ತಾರೆ ಸೂರ್ಯನಿಗೆ ಆ ಸ್ಥಿತಿ ಬಂದರೆ ಈ ಭೂಮಿ, ಅಂಗಾರಕ, ಶುಕ್ರಾದಿ ಗ್ರಹಗಳ ಗತಿಯೇನು? ಇಂಥದ್ದು ಎಷ್ಟೊಂದು ಗ್ರಹ ಮಂಡಳಿಗಳು, ಒಂದು ನೆಬುಲಮ್ ಅಂತ ಹೇಳ್ತಾರೆ ಅದು ಗ್ಯಾಲಾಕ್ಸಿ, ಅದು ಬಹಳ ಅದ್ಭುತವಾದ ವಿಷಯ ಆಕಾಶಾಸ್ತ್ರವನ್ನು ಓದಿದರೆ. ಇಂಥದ್ದು ಎಷ್ಟು ಒಡಿತಾ ಇವೋ, ಎಷ್ಟು ಬರ್ತಾ ಇವೆಯೋ, ಇದರ ಕೇಂದ್ರ ಎಲ್ಲಿದೆಯೋ ನಮಗೆ ಗೊತ್ತಿಲ್ಲ. ಹೊಸ ನಕ್ಷತ್ರ ಯಾತ್ರೆಯಿಂದ ಬರ್ತದೆ, ಆ ನಕ್ಷತ್ರ ಅಳಿದು ಹೋದರೆ ಎಲ್ಲಿ ಹೋಗ್ತದೆ? ಹಾಗೆಯೇ ಒಬ್ಬ ಮನುಷ್ಯ ಹುಟ್ಟಿದ, ಒಬ್ಬ ಮನುಷ್ಯ ಸತ್ತ. ಸತ್ತವನು ಎಲ್ಲಿ ಹೋಗ್ದ, ಹುಟ್ಟಿದವನು ಎಲ್ಲಿಂದ ಬಂದ? ವಾಕ್ ಉಚ್ಚಾರಣೆ ಮಾಡ್ತೇವೆ, ಉಚ್ಚಾರಣೆ ಮಾಡಿದ ಕೂಡಲೇ ಶಬ್ದವಾಯಿತು, ವಾಕ್ ಹೋಗಿ ಗಾಳಿಯಲ್ಲಿ ಲೀನವಾಯಿತು, ಲೀನವಾಗಿ ಹೋಯಿತು ಅಂತ ಹಾಳಾಗಿ ಹೋಯಿತು ಅಂತ ಅರ್ಥವೇ. ಮತ್ತೆ ಅದೇ ಶಬ್ದ ಇನ್ನೊಬ್ಬರ ಬಾಯಲ್ಲಿ ಬರುತ್ತಲ್ಲ. ಈ ಬರುವುದು, ಉಂಟಾಗುವುದು, ಅಳಿಯುವುದು ಇದರ ಧರ್ಮವೇನು? ಹುಟ್ಟು ಸಾವುಗಳ ಈ ಮರ್ಮವೇನು ಅಂತ ಕೇಳಿದರೆ, ಅಧಿಲೋಕ ಮಧಿ ಜ್ಯೋತಿಷ ಮಧಿ ವಿದ್ಯ ಮಧಿ ಪ್ರಜ ಮಧ್ಯ ಆತ್ಮಂ ತಾಮಹಾ ಸಂಹಿತಾ ಇತ್ಯ ಚಕ್ಷ. ಇದರ ಸುಲಭವಾಗಿ ತಿಳಿಯುವಂಥ 2ನ್ನು ಮಾತ್ರ ವಿವರಿಸ್ತೇನೆ, 5ನ್ನು ವಿವರಿಸೋದು ಕಷ್ಟ. ಉಳಿದದ 3ನ್ನು ವಿವರಿಸಬೇಕಾದ್ರೆ ಈ ಫಿಸಿಕ್ಸ್ ಓದಬೇಕು, ಅಸ್ಟ್ರಾನಮಿ ಓದಬೇಕು. ಎಷ್ಟೊಂದು ವೈಜ್ಞಾನಿಕ ದೃಷ್ಟಿಯಿಂದ ಋಷಿಗಳನ್ನು ಜ್ಞಾನ ಕೊಟ್ಟಿದ್ದಾರೆ. ಮಾತಾ ಪೂರ್ವ ರೂಪಂ ಪಿತೋತ್ತರ ರೂಪಂ ಪ್ರಜಾ ಸಂಧಿ ಪ್ರಜನನಗುಂ ಸಂಧಾನಂ ಇತ್ಯಾದಿ ಪ್ರಜಂ. ತಾಯಿ ತಂದೆಯನ್ನು ಒಂದು ಜೋಡಿ ಅರಣಿಗಳು ಎಂಬುದಾಗಿ ವರ್ಣನೆ ಮಾಡಿದರು. ಪೂರ್ವ ರೂಪ ಉತ್ತರ ರೂಪ ಅಂದ್ರೇನು? ಬೆಂಕಿ ಕಡ್ಡಿಯಿಂದ ಅಗ್ನಿ ತಯಾರು ಮಾಡ್ತಿರಲಿಲ್ಲ ಪೂರ್ವ ಕಾಲದಲ್ಲಿ. ಇವತ್ತಿಗೂ ಅನೇಕರು ಆ ಪೂರ್ವ ಅರಣಿ ಉತ್ತರಾರಣಿ ಅಂತ ಹೇಳಿ
ಒಂದು ಜೋಡಿ ಕಟ್ಟಿಗೆಗಳು ಎಲ್ಲಿ ಅಗ್ನಿವಾಸ ಮಾಡ್ತಾನೆಯೋ ಅಗ್ನಿವಾಸ ಮಾಡಿದ ಆ ವೃಕ್ಷಗಳಿಂದಲೇ ಕಟ್ಟಿಗೆಯನ್ನು ತರಿಬೇಕು, ಅಶ್ವತ್ಥ ಆಗಬೇಕು, ಪಲಾಶ ಆಗಬೇಕು. ಸಿಕ್ಕಿದ ಹುಣಸೆ ಗಿಡಸೆ ಆ ಮರದಿಂದ ಮಾಡ್ತಕ್ಕದ್ದಲ್ಲ, ಪೂರ್ವಾರಣಿ ಹೀಗಿಟ್ಟು ಉತ್ತರಾರಣ್ಯನ ಹೀಗಿಟ್ಟು ಬೈರಿಗೆಯಿಂದ ದಾರ ಕಟ್ಟಿ ಹೀಗೆ ಹಾಗೆ ಹೊಸದಾಗ ಅಗ್ನಿಭಗ್ ಅಂತ ಏನು ಉಂಟಾಗತ್ತಲ್ಲ ಅದು ಮಾತಾ ಪೂರ್ವ ರೂಪಂ ಪಿತೋತ್ತರ ರೂಪಂ. ಇದರಲ್ಲಿ ಅಪವಿತ್ರ ಬುದ್ಧಿ ಮಾಡಬೇಡಿ. ತಾಯಿ ಪೂರ್ವಾರಣಿ, ತಂದೆ ಉತ್ತರಾರಣಿ, ಪ್ರಜಾ ಸಂಧಿಹಿ ಪ್ರಜನರಗಂ ಸಂಧಾನಂ, ಹೀಗೆ ತಾಯಿ ತಂದೆಯರ ಪರಸ್ಪರ ಪ್ರೀತಿಯ ಸಂಯೋಗದಿಂದ ಶಿಶುವೆಂಬ ಸಂತಾನ ಲೋಕದಲ್ಲಿ ಉಂಟಾಗುತ್ತೆ. ಇದು ಅಧಿಪ್ರಜವೆಂಬ ಯಜ್ಞ. ಇಂಗ್ಲಿಷ್ ಕವಿ ಬರೀತಾರೆ ಇದರ ಮೇಲೆ, ಬೈ ದಿಸ್ ಅಂಡ್ ದಿಸ್ ಓನ್ಲಿ ವಿ ಎಕ್ಸಿಸ್ಟ್ ಅಂತ. ನಾನು ನೀವು ಇಲ್ಲಿ ಕೂತಿರಬೇಕಾಗಿದ್ರೆ ನಮ್ಮ ತಾಯಿ ನಮ್ಮ ತಂದೆಯರು ಪರಸ್ಪರವಾಗಿ ಒಬ್ಬರೊಬ್ಬರಿಗೆ ಪ್ರೀತಿಯಿಂದ ತಮ್ಮನ್ನು ಅರ್ಪಿಸಿಕೊಂಡದ್ರಿಂದ ಇದು ಸೃಷ್ಟಿಯಾಯಿತು. ಯಜ್ಞ ಅಂದ್ರೆ ಅರ್ಪಣೆ. ನೀವೇನು ಕೊಡದೇ ಇದ್ರೆ ಅದು ಉತ್ಪತ್ತಿ ಆಗುವುದಿಲ್ಲ. ಕೊಟ್ಟದ್ದು ರೂಪಾಂತರವನ್ನು ಹೊಂದುತ್ತೆ. ಹೇಗೆ ಹಸಿ ಭೂಮಿಯಲ್ಲಿ ಮಳೆಗಾಲದಲ್ಲಿ ಒಬ್ಬ ರೈತ ಒಂದು ಪುಷ್ಟಿಯಾದಂತಹ ಭತ್ತದ ಬೀಜವನ್ನು ಆ ಭೂಮಿಯಲ್ಲಿ ಬಿತ್ತಿದರೆ, ಭೂಮಿಗೆ ಬೀಜವನ್ನು ಕೊಟ್ಟರೆ ಅದು ನೋಡುವುದಕ್ಕೆ ಸ್ವಲ್ಪ ಕಾಲ ಹಾಳಾಗಿ ಹೋಯಿತು ಅಂತನಿಸಿದರೂ ಅಳಿಸಿ ಹೋಯಿತು. ನಾಲ್ಕು ದಿವಸ ನೋಡ್ತಿರು ಭೂಮಿಯಲ್ಲಿ ಹಾಕಿದ ಭತ್ತದ ಗುಡಿಸೆ ಕಾಣಿಸೋದಿಲ್ಲ. ಒಂದು ನಾಲ್ಕೈದು ದಿವಸ ಕಳೆದ ಮೇಲೆ ನಾನಿದ್ದೇನೆ ಎಂಬುದಾಗಿ ತನ್ನನ್ನು ಅಳಿಸಿಕೊಂಡು ಕೊಳೆತು ರೂಪಾಂತರವನ್ನು ಹೊಂದಿ ಹಸಿಯ ಕಾಂಡವಾಗಿ ಭೂಮಿಯಿಂದ ಮೇಲಕ್ಕೆ ಬಂದು ಭೂಮಿಯನ್ನು ಒಡೆದುಕೊಂಡು ಬಂದು ದೊಡ್ಡ ಕಾಂಡದ ಮೇಲೆ ತನ್ನಂತೆಯೇ ನೂರಾರು ಕಾಳುಗಳನ್ನು ತಲೆ ಮೇಲೆ ಹೊತ್ತುಕೊಡುತ್ತದಲ್ಲ, ಇದು ಯಜ್ಞ. ಏವಂ ಪ್ರವರ್ತಿತಂ ಚಕ್ರಂ. ಭಗವದ್ಗೀತೆ ಮೂರನೇ ಅಧ್ಯಾಯದಲ್ಲಿ ಭಗವಂತ ನೋಡಿ ಯಜುರ್ವೇದದ ಯಜ್ಞ ತತ್ವಕ್ಕೆ ಎಷ್ಟು ವಿಶಾಲವಾದ ಅರ್ಥವನ್ನು ಕೊಟ್ಟ, ಇದು ಯಜ್ಞ. ನೀವು ಸತ್ರವನ್ನಾದರೂ ಮಾಡಿ, ಬೇರೆ ಬೇರೆ ಯಾಗಗಳನ್ನಾದರೂ ಮಾಡಿ, ಇದು ಪ್ರೊಡಕ್ಟಿವ್. ವಿಶ್ವವನ್ನು ಮುಂದೆ ನಡೆಸುವಂತಹ ತಂತ್ರ ಕೂತಿದೆ ಯಜ್ಞದಲ್ಲಿ. ಇದು ಅರ್ಪಣೆಯಿಂದಲೇ ಮುನ್ನಡೆ. ನೀವೇನಾದ್ರು ಕೊಟ್ಟರೆ ಉಂಟು, ಕೊಡದಿದ್ರಿಲ್ಲ. ರೈತ ಕಮ್ಯುನಿಸ್ಟ್ ಆಗಿದ್ರೆ ಅವನಿಗನ್ಸುತ್ತೆ, ಲೇ ಭೂಮಿಗೆ ಹಾಕಿಬಿಟ್ರೆ ಒಂದು ಮೂಟೆ ಭತ್ತವನ್ನು ತಿನ್ನೋದಕ್ಕಿಲ್ಲದೆ ಹೋಯ್ತಲ್ಲ. ಕೃಷ್ಣ ಹೇಳ್ತಾನೆ, ತೈರ್ ದತ್ತಾನ್ ಅಪ್ರದಾಯೇಭ್ಯ ಯೋ ಭುಂಕ್ತೆ ಸ್ಥೇರೆಯೇವ ಸಹ. ಇಲ್ಲಿ ಭೂಮಿ ಕಾಮಧೇನುವಾಯಿತು. ಏಷಾವೋ ಅಸ್ತು ಇಷ್ಟ ಕಾಮಧುಕ್, ಯಜ್ಞಕ್ಕೆ ಕಾಮಧೇನು ಅಂತ ಹೇಳಿದ್ದಾರೆ. ಯಜ್ಞವನ್ನು ವಿಷ್ಣು ಅಂತ ಹೇಳಿದರು, ಯಜ್ಞವನ್ನು ಕಾಮಧೇನು ಅಂತ ಕೇಳಿದರು. ಅನೇನ ಪ್ರಸವಿಷ್ಯಧ್ವಂ, ಎಲ್ಲವೂ ಸರ್ವಂ ಯಜ್ಞೇ ಪ್ರತಿಷ್ಠಿತಂ. ಅದು ಭೂಮಿ ಮಾಡುವ ಯಜ್ಞ. ಪಂಚಭೂತಗಳೆಲ್ಲವೂ ಕಾಮಧೇನುಗಳೇ. ಅಗ್ನಿ, ಭೂಮಿ, ಆಕಾಶ, ಸೂರ್ಯ, ದೇವರು ಜಗತ್ತಿನ ರಕ್ಷಣೆಗಿಟ್ಟ ವಸ್ತುಗಳೆಲ್ಲ ಕಾಮಧೇನುಗಳೇ. ದುರಾಸೆ ಮಾಡಬೇಡಿ, ಅವು ಕೊಡ್ತವೆ. ಕೊಡಬೇಕಾದ್ರೆ ನೀವು ಅವು ಕೊಡಬೇಕು. ನೀವು ಕೊಡದೇ ಇದ್ರೆ ಅದು ವಾಪಸ್ ಕೊಡುವುದಿಲ್ಲ. ಇದು ಒಂದು ಚಕ್ರ ಅಂತ ಹೇಳಿದ. ಅದೇ ರೀತಿಯಲ್ಲಿ ತಾಯಿ ತಂದೆಯರು ಪರಸ್ಪರ ಕೊಟ್ಟುಕೊಂಡಾಗ ಮಗು ಉಂಟಾಗುತ್ತೆ. ಆ ಮಗು ಏನು ಮಾಡ್ತಾನೆ, ಇದು ರಿಲೇ ರೇಸ್ ಇದ್ದ ಹಾಗೆ ತನಗೆ ಜೀವ ಕೊಟ್ಟು ಸಾರ್ಥಕ್ಯ ಮಾಡಿದ ತಂದೆ ತಾಯಿಯರ ಆಶೆಯನ್ನು ಪೂರೈಸುವುದಕ್ಕೋಸ್ಕರ ತಾನು ವಿವಾಹಿತನಾಗಿ ತನ್ನಂತೆಯೇ ಸಂತಾನವನ್ನು ಮುಂದುವರಿಸ್ತಾನೆ ಲೋಕಕ್ಕೋಸ್ಕರವಾಗಿ. ಯಾತಕ್ಕೆ ಪಿತೃಪಿತಾಮಹಾದಿಗಳು ಏನು ಜ್ಞಾನ ಸಂಪಾದನೆ ಮಾಡಿದ್ರು ಅದು ಬೆಳ್ಕೊಂಡು ಹೋಗಬೇಕು. ವೈದಿಕರಾಗಿದ್ದರೆ, ವೈಶ್ಯರಾಗಿದ್ದರೆ ಅವರು ಕೂಡಿಟ್ಟ ಹಣವನ್ನು ಹೇಗೆ ವಿನಿಯೋಗ ಮಾಡಬೇಕು ಅದನ್ನು ಬೆಳೆಸುವುದಕ್ಕೆ, ಕ್ಷತ್ರಿಯರಾಗಿದ್ದರೆ ರಾಷ್ಟ್ರ ರಕ್ಷಣೆಗೆ, ಎಲ್ಲಕ್ಕೂ ಅರ್ಥವಿದೆ ಸಮಾಜ ಪೋಷಣೆಗೆ. ಬ್ರಾಹ್ಮಣರು ತಮಗೆ ಅಂತ ಏನು ಮಾಡಿಕೊಳ್ಳಿಲ್ಲ, ಎಲ್ಲ ಸಮಾಜಕ್ಕೆ ಮಾಡಿದ್ದಾರೆ. ಕೊಡು ಕೊಡು ಕೊಡು, ಪಡ್ಕೋ ಪಡ್ಕೋ ಅಂತ ಹೇಳಿಲ್ಲ. ನೀ ಕೊಟ್ಟಂತಲೂ ಬದುಕ್ತೀಯೇ. ಭಾಸಕವಿ ಹೇಳಿದ, ಹುತಂಚ ದತ್ತಂಚ ತಥೈವ ತಿಷ್ಠತಿ. ಹೋಮ ಮಾಡಿದ್ದು ಉಳಿಯುತ್ತೆ, ದಾನ ಕೊಟ್ಟದ್ದು ಉಳಿಯುತ್ತೆ, ನೀನು ನಿನಗೆ ಅಂತ ಕೂಡ ಹಾಕ್ಕೊಂಡು ನಿಲ್ಲೋದಿಲ್ಲ. ನಮ್ಮ ಸರ್ವಜ್ಞ ಹೇಳಿಲ್ವೇ ಕನ್ನಡದಲ್ಲಿ, ಕೊಟ್ಟದ್ದು ತನಗೆ ಬೈತಿಟ್ಟದ್ದು ಪರರಿಂಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ. ನೋಡಿ ಸರ್ವಜ್ಞನ ಮಾತಿನಲ್ಲಿ ಕೂಡ ಯಜ್ಞದ ತತ್ವ ಇದು, ಕೊಟ್ಟದ್ರಲ್ಲೂ ಉಳಿಯುತ್ತೆ. ಯಾಕಂದ್ರೆ ತಾಯಿ ತಂದೆಯರು ಇದು ನಾಯಿಗಳಂತೆ ನರಿಗಳಂತೆ ಪಶುಗಳಂತೆ ಕ್ರೀಡಿಸೋದಲ್ಲ. ಪರಮಪ್ರೀತಿಯಿಂದ ನಿಷಿದ್ಧ ತಿಥಿ ವಾರ ನಕ್ಷತ್ರಗಳನ್ನು ಬಿಟ್ಟು ಸಂಗಮ ಮಾಡಿದಾಗ, ಭಗವಂತನ ಸ್ಮರಣೆ ಮಾಡಿದಾಗ, ಇದಕ್ಕೆಲ್ಲ ಮಂತ್ರಗಳಿವೆ. ಗರ್ಭಾಧಾನ ಅಂತ ಹೇಳ್ತೇವೆ. ಬೇರೆಯವರಲ್ಲಿ ಇದೆಲ್ಲ ಈ ಸಂಸ್ಕಾರಗಳಿಲ್ಲ. ಪುರುಷ ಅಥವಾ ಸ್ತ್ರೀ ಪತ್ನಿ ಪಶು ಪತ್ನಿ ಪತಿಯರು ಕೂಡಬೇಕಾದ್ರೆ ಇದು ಪವಿತ್ರವಾದದ್ದು, ಲೋಕಕ್ಕೆ ಕ್ಷೇಮಂಕರರಾದ ಮಕ್ಕಳನ್ನು ಕೊಡಬೇಕು ಅಂತ ಹೇಳಿ ಗರ್ಭಾಧಾರ ಮೊದಲನೇ ಸಂಸ್ಕಾರ. ಅದು ಕೊನೆ ಅಂತ್ಯೇಷ್ಟಿಯವರೆಗೆ 16 ಸಂಸ್ಕಾರಗಳು ಮೊದಲನೇ ಸಂಸ್ಕಾರವನ್ನು ಹೇಳಿದರು. ಗರ್ಭ ಖಾಲಿ ಮಾಡೋ ಸಂಸ್ಕಾರವಾಗಿದೆ. ಈಗ ಗರ್ಭವನ್ನು ತುಂಬುವುದಕ್ಕೊಂದು ಸಂಸ್ಕಾರ. 6ನೇ ಸಂಪುಟದಲ್ಲಿ ಇದನ್ನೆಲ್ಲ ಬರೆದಿದ್ದೇನೆ ನಾನು.
ವೈದಿಕ ಕಣ್ಣಿಂದ ವೇದೈ ಪಶ್ಯಂತಿ ಪಂಡಿತಾ ನೋಡಿದ್ರೆ ಎಷ್ಟು ಅರರ್ಘವಾದ ತತ್ವ ಇದು. ಇದು ಒಂದು ನಾವು ಬದುಕಿರುವುದೇ ಆದ್ದರಿಂದ ಅದಕ್ಕೆ ನಮ್ಮಲ್ಲಿ ಈ ಯಜ್ಞಗಳನ್ನು ಹೇಳುವಾಗ ಪಿತೃಯಜ್ಞ ದೇವಯಜ್ಞ ಮನುಷ್ಯಯಜ್ಞ ಹೇಳುವಾಗ ಆ ಪಿತೃಗಳಿಗೆ ತೃಪ್ತಿಯಾಗುವಂತೆ ನಾವು ಆ ಯಜ್ಞ ಬೆಳೆಸಬೇಕಾದ್ರೆ ಅವರು ನಮಗೆ ಶರೀರ ಕೊಟ್ಟ ಹಾಗೆ ಸತ್ಪುತ್ರ ಶರೀರ ಕೊಟ್ಟು ಹೋಗಬೇಕು. ಇಲ್ಲದಿದ್ದರೆ ಅವನು ಒಂದು ಯಜ್ಞ ಲೋಪ ಮಾಡಿದಾಗತ್ತೆ ಅಂತ ಜಾಯಮಾನೋ ವೈ ಬ್ರಾಹ್ಮಣ ತ್ರಿಭಿರ್ಣವಾ ಜಾಯತೆ ನಮ್ಮ ಯಜುರ್ವೇದದಲ್ಲಿ ಹೇಳಿದರು. ಹುಟ್ಟುವಾಗಲೇ ಅವನು ಮೂರು ಋಣದಿಂದ ಹುಟ್ಟುತ್ತಾನೆ ಎಂದರು. ಐದು ಋಣ ಅಂತ ಹೇಳಿದ್ದಾರೆ ಕೆಲವು ಧರ್ಮಶಾಸ್ತ್ರಕಾರರು, ಏಳು ಅಂತ ಹೇಳಿದ್ದಾರೆ ಕೆಲವರು. ಋಣಗಳನ್ನು ಬೆಳೆಸಬಹುದು ಅದಲ್ಲ, ಇದು ಒಂದು. ಎರಡನೇದು, ಈಗ ಇಲ್ಲಿ ನಡೆಯುತ್ತಿರುವ ಈ ಜ್ಞಾನಯಜ್ಞವನ್ನು ನೋಡಿಬೇಕಾದ್ರೆ ವೇದಾಧ್ಯಯನ ಅಂತ ಮಾಡಿಸ್ತಾರಲ್ಲ, ಅಧರಾಹನು ಪೂರ್ವ ರೂಪಂ ಉತ್ತರಾಹನುರುತ್ತರ ರೂಪಂ ವಾಕ್ ಸಂಧಿ ಜಿಹ್ವಾಸಂಧಾನಂ. ಕೆಳಗಿನ ತುಟಿ ಇದೆಯಲ್ಲ ದವಡೆ, ಇದು ಪೂರ್ವಾರಣಿ. ಮೇಲಿನ ತುಟಿ ಅಥವಾ ದವಡೆ ಇದೆಯಲ್ಲ, ಇದು ಉತ್ತರಾರಣಿ. ಇವುಗಳ ಮಥನದಿಂದ ವಾಕ್ ಎಂಬುದೇನು ಉಂಟಾಗ್ತದೆಯೋ, ಇದು ಲೋಕಕ್ಕೆ ರಕ್ಷಕವಾದದ್ದು. ವಾಗ್ವೈಧೇನು ದೇವೀಂ ವಾಚಮ ಜನಯಂತ ದೇವಾ. ಈ ವಾಕ್ ಸೂಕ್ತ, ವಾಗಂಬ್ರಣಿ ಸೂಕ್ತ, ಋಗ್ವೇದದಲ್ಲಿ ಬರುವಂಥ ಪವಿತ್ರವಾದದ್ದು. ವೇದ ಸಂಸ್ಕೃತಿ ಪರಿಚಯ 9-10 ಸಂಪುಟದಲ್ಲಿ ಕೊಟ್ಟಿದ್ದೇನೆ. ಇದನ್ನು ಯಾತಕ್ಕೆ ಪದೇ ಪದೇ ಹೇಳ್ತೇನೆ ಅಂದರೆ, ಪ್ರತಿಯೊಂದನ್ನು ಯಜ್ಞದೃಷ್ಟಿಯಿಂದಲೇ ಕಂಡರು ನಮ್ಮ ಪೂರ್ವಿಕರು. ಅದು ತಿಳಿದೋ ತಿಳಿದೆಯೋ, ಅಬ್ರಾಹ್ಮಣರು ಅದನ್ನೇ ನಿನ್ನೆ ಮೊನ್ನೆ ತನಕ ಅನುಸರಣೆ ಮಾಡ್ತಿದ್ರು, ಲೋಕಕ್ಷೇಮವಾಗಿತ್ತು. ಯಾವತ್ತು ಇದನ್ನೆಲ್ಲ ವಿಪರೀತ ದೃಷ್ಟಿಯಿಂದ ಸಂಶಯದಿಂದ ಕಮ್ಯುನಿಸ್ಟು ಎಡಪಂಥೀಯರ ದೃಷ್ಟಿಯನ್ನು ನೋಡೋ ಪ್ರಾರಂಭ ಮಾಡಿದ್ರು, ಆ ಎಡಪಂಥೀಯರು ಹೋದ ಕಡೆ ಎಲ್ಲ ಪಿತೃಕಾರಣ ಫಾದರ್ಲ್ಯಾಂಡ್ ಅಂತಾರೆ. ಮದರ್ಲ್ಯಾಂಡ್ ಅನ್ನೋದಿಲ್ಲ ರಷ್ಯಾದಲ್ಲಿ, ಫಾದರ್ಲ್ಯಾಂಡ್. ಫಾದರ್ಲ್ಯಾಂಡ್ ಪಿತೃಕಾರಣ, ಪಿತೃಕಾರಣ ಸ್ಮಶಾನ. ರಷ್ಯಾ ಸ್ಮಶಾನ ಮಾಡಿದರು, ಚೈನಾ ಸ್ಮಶಾನ ಮಾಡಿದರು, ಪಶ್ಚಿಮ ಬಂಗಾಳ ಸ್ಮಶಾನ ಮಾಡಿದರು, ಕೇರಳ ಸ್ಮಶಾನ ಮಾಡಿದರು. ಈ ಕಮ್ಯುನಿಸ್ಟ್ ಅಂದರೆ ರಾಕ್ಷಸರು, ಯಜ್ಞ ವಿರೋಧಿ ತತ್ವ ಅದು. ಬೌದ್ಧರು ಮಾಡಿದ್ದು ಅದೇ, ಜೈನರು ಮಾಡಿದ್ದು ಅದೇ. ಯಜ್ಞವನ್ನು ವಿರೋಧಿಸುವುದು ಅಂದರೆ ಸ್ವಾಭಾವಿಕವಾದ ಪ್ರಕೃತಿಯಲ್ಲಿ ನಡೆಯುವ ದೈವಿ ವ್ಯಾಪಾರವನ್ನು ವಿರೋಧ ಮಾಡುವುದು. ಅದನ್ನೇ ಹಿಂದೆ ವೃತ್ರಾಸುರ ಮಾಡಿದ್ದು ಅದನ್ನೇ. ಸಪ್ತಸಿಂಧುಗಳಿಗೆ ಅಡ್ಡಲಾಗಿ ಮಲಗಿದ ಅದು ಇರಾಂ ದೃಣಾಚಿ, ಆ ಮೋಡಗಳನ್ನು ಸೀಳಿ ಇಂದ್ರ ಲೋಕಕ್ಕೆ ಆ ಸಪ್ತಸಿಂಧುಗಳನ್ನು ಪ್ರವಾಹ ಹರಿಸಿದ ಅನ್ನೋ ಕಥೆ, ಆ ವೃತ್ರಾಸುರನ ಕಥೆಯೇ ಮತ್ತೆ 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 ಮರುಕಳಿಸ್ತಾ ಇದೆ. ಪೂರ್ವ ವೈದಿಕರು ಯಾರನ್ನಾರು ಬೈಬೇಕಾಗಿದ್ದರೆ ಜಡವಾಗಿ ಕೂತಿದ್ದೆ, ಸ್ನಾನ ಮಾಡೋ ಹೊತ್ತಿಗೆ ಸ್ನಾನಪಾನ ಮಾಡದೆ ಪೂಜೆ ಮಾಡದೆ ಕೂತಿದ್ರೆ ಅವನನ್ನು ಬೈಬೇಕಾದ್ರೆ ಇವನು ತ್ವಾಷ್ಟ್ರ ಅಂತ ಬೈಯೋರು. ಈ ಕಡೆ ಆ ಪರಿಪಾಠ ಉಂಟೋ ಇಲ್ಲೋ ಗೊತ್ತಿಲ್ಲ. ಶುದ್ಧ ತ್ವಾಷ್ಟ್ರ ಅನ್ನೋರು. ತ್ವಾಷ್ಟ್ರ ಅಂದರೆ ತ್ವಷ್ಟ ಪ್ರಜಾಪತಿಯ ಮಗ, ಜಡರೂಪದಲ್ಲಿದ್ದಂಥ ಅವನು. ಅವನು ಹುಟ್ಟುವಾಗಲೇ ಎಷ್ಟು ಭೂಮ್ಯಾಕಾಶಗಳನ್ನು ಬೆಳೆಸಿ ವೃತ್ರ ಎಲ್ಲವನ್ನ ಐರಾವೃತಾಯಿ ಮೇಲೋಕ ತಮಸ ಅಥವಾ ಆರನೇ ಸ್ಕಂಧ ವೃತ್ರವಧೆ ಕಥೆಯಲ್ಲಿ ಹೇಳ್ತಾರೆ. ಏನಾವೃತ ಇಮೇ ಲೋಕಾ ತಮಸಾ ತ್ವಾಷ್ಟ್ರಮೂರ್ತಿನ ಸವೈ ವೃತ್ರ ಇತಿ ಪ್ರೋಕ್ತ ಪಾಪ ಪರಮದಾರುಣ. ಬಹುವಚನದಲ್ಲಿ ವೃತ್ರಾಹ ಅಂತ ಉಂಟು ಋಗ್ವೇದದಲ್ಲಿ, ಸ್ತ್ರೀಲಿಂಗದಲ್ಲಿ ಕೂಡ ಉಂಟು. ಅಂದರೆ ಲೋಕದ ಪ್ರಗತಿಯನ್ನು, ದೇವರಿಟ್ಟ ಪ್ರಗತಿಯನ್ನು ವಿರೋಧ ಮಾಡತಕ್ಕ ಶಕ್ತಿಗಳು ಸ್ತ್ರೀಯರಲ್ಲಿರ್ಬೋದು, ಪುರುಷರಲ್ಲಿರ್ಬೋದು. ಇದು ಕೊಡು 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 ಲೋಕವನ್ನು ಬೆಳೆಸುವ ದಾತೃತ್ವಕ್ಕೆ ಎಲ್ಲಿ ವಿರೋಧ ಬರ್ತದೆ ಅದು ವೃತ್ರ ಶಕ್ತಿ ಅಂತ ಈ ಕಥಾನಕ ರೂಪದಲ್ಲೇನು ಹೇಳಿದರು. ಅದು ಆಗಬಾರದು ಅಂತಲೇ ಪರಮ ವೈದಿಕರು, ಕೈಯಲ್ಲಾಗದೇ ಇದ್ದರು, ವಯಸ್ಸಾಗಿದ್ದರು, ವೇದ ಅಧ್ಯಯನ ಮಾಡಿಸುವಾಗ ಮಲಕೊಂಡು ಹೇಳ್ಬೋದು ಅಂತ ಒಂದು ನಿಯಮ ಇದೆ. ನಮ್ಮ ಕಾಟಕ ಬ್ರಾಹ್ಮಣದಲ್ಲಿ ಭರದ್ವಾಜರ ಕಥೆ ಬರ್ತದೆ. ಅವರು 100 ವರ್ಷ ವಾಡಿ ಬದುಕಿದರು. ಕಠ ಸಂಹಿತೆಯಲ್ಲಿ ಹೋಯಿತೋ ಗೊತ್ತಿಲ್ಲ, ಈಚೆಗೆ ಪತ್ತೆ ಮಾಡಿದ್ದಾರೆ. ಕಠಬ್ರಾಹ್ಮಣದ 3 ಪ್ರಶ್ನೆಗಳನ್ನು ನಮ್ಮ ತೈತ್ರಿಯ ಬ್ರಾಹ್ಮಣಕ್ಕೆ ಶಂಟ್ ಮಾಡಿ ಸೇರಿಸಿಬಿಟ್ರು. ಆದ್ದರಿಂದ ಕೊನೆಯ ಅಷ್ಟಕ ಒಂದು 3 ಪ್ರಶ್ನೆ ಹೆಚ್ಚಾಗಿ ಹೋಯಿತು. ಅದನ್ನು ಹಗಲಲ್ಲಿ ಮಾತ್ರ ಹೇಳಬೇಕು, ಬೆಳಗ್ಗೆ ಹೊತ್ತು ಊಟಕ್ಕೆ ಪೂರ್ವದಲ್ಲಿ ಇತ್ತ ನಮಗೆ ವಿಧಿ ನಿಯಮಗಳು. ಅದರಲ್ಲಿ ಭರದ್ವಾಜರು ತಪಸ್ಸು ಮಾಡಿದರು, ವಯಸ್ಸಾಯಿತು, 100 ವರ್ಷ ಆಯಿತು. ಇಂದ್ರ ಪ್ರತ್ಯಕ್ಷನಾಗಿ, ನಾನು ನಿನಗೆ ತಿರುಗಿ 100 ವರ್ಷ ಆಯುಷ್ಯ ಕೊಡ್ತೀನಿ, ಏನು ಮಾಡ್ತೀಯ ಅಂತ ಕೇಳಿದರೆ, ಭರದ್ವಾಜೋ ಹವೈ ಬ್ರಹ್ಮಚರ್ಯ ಮುವಾಸ ಕತೆ ಶುರುವಾಗುತ್ತೆ. ನಾ ತಿರುಗಿ ಬ್ರಹ್ಮಚರ್ಯವನ್ನೇ ಮಾಡ್ತೇನೆ ಎಂದರು. ಬ್ರಹ್ಮಚರ್ಯ ಮಾಡುವ ವೇದಾಧ್ಯಯನ ಮಾಡುವುದು, ಬಾಯಿಲಿ ಕರ್ಕೊಂಡೋಗಿ ತ್ರೀನ್ಗಿರಿರಿವ 3 ಬೆಟ್ಟಗಳನ್ನು ತೋರಿಸಿದರಂತೆ. ಏನು ಅಂದರು ಅವರು ಭರದ್ವಾಜರು, ಇನ್ನು ಇದು ಋಗ್ವೇದ, ಯಜುರ್ವೇದ, ಅದು ಸಾಮವೇದ. ಏಕೈಕಸ್ಮ ಮುಷ್ಟಿನಾದದೆ, ಒಂದೊಂದರಲ್ಲಿ ಒಂದೊಂದು ಹಿಡಿಯನ್ನು ತೆಗೆದು ಭರದ್ವಾಜ
ಅನಂತಾವಯ ವೇದ ವೇದ ಎಷ್ಟಿದೆ, ನೀ ಕಲಿತಿರೋದು ಈ ಮುಷ್ಟಿಯಷ್ಟು, ಇನ್ನೂ ಒಂದು ಆಯುಷ್ಯ ಕೊಟ್ಟರೆ ಇದನ್ನೇ ಮಾಡ್ತೀಯ, ಅದು ಸತ್ರು ಅದನ್ನೇ ಮಾಡ್ತೇನೆ ಅಂತಂತವ್ರು ಭರದ್ವಾಜರು. ಆ ವೇದಾಧ್ಯಯನದ ಹುಚ್ಚು ಅದು ಹತ್ತಿದ್ರೆ ಯಾವನಿಗಾದರೂ ವೇದದ ಕಿಡಿ ಅದು ಬಿಡುವುದಿಲ್ಲ, ಬ್ಯಾಕೇಜ್ ಎಲ್ಲ ಬಿಡಿಸಿಬಿಡುತ್ತೆ. ಅದು ಅಗ್ನಿದೀಪ್ತವಾದರೆ ತನ್ನ ಸಂಗತಿಗೆ ಬರುವ ಪದಾರ್ಥಗಳನ್ನೆಲ್ಲ ಅಗ್ನಿಯೇ ಮಾಡುವಂತೆ ವೇದ ಮಾಡುವ ಕೆಲಸ ಆ ತೇಜಸ್ಸನ್ನು ಕೊಡುತ್ತೆ. ಆ ಜ್ಞಾನಕ್ಕೆ ಅರ್ಹನಾದವನಿಗೆ ಒಳಗೆ ಕೇಳ್ಕೊಂಡು ಹೋಗಿಬಿಡುತ್ತೆ, ಲೋಕಕ್ಕೆ ಹೇಳೋದು ಕಷ್ಟ. ಆದ್ದರಿಂದ ವೇದಾಧ್ಯಯನ ಮುಗಿಸಿದ್ವಿ ನಮ್ಮ ಯಜುರ್ವೇದಿಗಳಲ್ಲಿ ಇದನ್ನು ಹೇಳ್ತೇವೆ. ಎಸ್ ಎಸ್ ಸ್ಮೃತ್ಯಾಚನ ಮೋಕ್ತ್ಯ ತಪೋಯಜ್ಞ ಕ್ರಿ, ತಮ್ಮಲ್ಲಿ ಉಂಟ ಮಂತ್ರ ಇದು, ತಪೋಯಜ್ಞಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಇತಿ ವಿದ್ಯಾ ತಪೋ ಯೋನಿ ಅಯೋ ನಿರ್ವಿಷ್ಣು ರೀಡಿತಃ ವಾಗ್ಯಜ್ಞೇ ಏನಾರ್ಚ್ಯತೋ ದೇವಃ ಪ್ರಿಯತಾಂ ಮೇ ಜನಾರ್ದನ. ಓಂ ಶ್ರೀ ಜನಾರ್ದನ ಪ್ರಿಯತಾಂ ವೇದ ಅಕ್ಷರಾಣಿ ಯಾವಂತಿ. ವೇದ ಸಮಾಪನ ಮಾಡುವಾಗಲೂ ಪ್ರತಿನಿತ್ಯ ಈ ಮಂತ್ರವನ್ನು ಹೇಳ್ತೇವೆ. ಇದು ವಾಗ್ಯಜ್ಞ, ವಾಕ್ ಅನ್ನುವುದು ಒಂದು ಯಜ್ಞ. ಈ ಯಜ್ಞದಿಂದ ಏನಾಗುತ್ತೆ, ಅನೇಕ ವೇದಾಧ್ಯಯನ ಮಾಡತಕ್ಕಂಥ ವಟುಗಳು ಸೃಷ್ಟಿಯಾಗ್ತಾರೆ. ಒಬ್ಬ ಗುರುಗಳಲ್ಲಿ ವೇದವಿದ್ರೆ ಅವರ ಇಡೀ ಆಯುಷ್ಯದಲ್ಲಿ 80 ವರ್ಷ 100 ವರ್ಷ ಅವರು ಬದುಕಿದ್ದಾರೆ, ಎಷ್ಟು ಸಾವಿರ ವಿದ್ಯಾರ್ಥಿಗಳಿಗೆ ವೇದವನ್ನು ಕೊಡ್ತಾರೆ, ಎಷ್ಟೊಂದು ಕಡೆ ಬೆಳಕು ಹಚ್ಚಿಡ್ತಾರೆ ನೋಡಿ. ಮುಂದೇನಾಗುತ್ತೆ, ಅವರೊಬ್ಬೊಬ್ಬರು ಅಧ್ಯಾಪಕರಾಗಿ ಹೀಗೆ ಸಾವಿರ ಸಾವಿರ ಮಡಿ, ಒನ್ ಇಸ್ ಟು ಸೋ ಮೆನಿ, ಒನ್ ಇಂಟು ಮೆನಿ, ಇದನ್ನು ಪ್ರಮೋಟ್ ಮಾಡುವುದು ಯಜ್ಞ. ಆದ್ದರಿಂದ ಇಲ್ಲಿ ಅವರು ಸೌತ್ರಾವಣಿಯನ್ನೇ ಮಾಡಲಿ, ಆಂಗಿರ ಸತ್ರವನ್ನೇ ಮಾಡಲಿ, ನಿಷಿದ್ಧವಾದದ್ದನ್ನು ಬಿಡಬೇಕು. ವಿಹಿತ, ನಿಷಿದ್ಧ, ಕಾಮ್ಯ, ನಿತ್ಯ, ನೈಮಿತ್ತಿಕ, ಹೀಗೆಲ್ಲ ಕರ್ಮಗಳಿಗೆ ವ್ಯತ್ಯಾಸ ಹೇಳಿದ್ದಾರೆ. ಯಾವ ರೂಪ ಯಜ್ಞವೇ ಇರಲಿ ನಿತ್ಯವಾದದ್ದನ್ನು ಬಿಡಬಾರದು. ಪಾವನಾನಿ ಮನೀಷಿಣ, ಭಗವದ್ಗೀತೆ ಕೊನೆಯಲ್ಲಿ ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣ. ಸ್ವಾಮಿ ಕೃಷ್ಣ ಅರ್ಜುನನಿಗೆ ಹೇಳಿದ, ಸರ್ವಧರ್ಮಾನು ಪರಿತ್ಯಜ ಅಂದರೆ ಇದನ್ನು ಬಿಟ್ಟುಬಿಡು ಅಂತ ಅರ್ಥವಲ್ಲ. ಸಂಧ್ಯಾವಂದನೆ, ದೇವರ ಪೂಜನೆ, ಅಗ್ನಿಹೋತ್ರ, ಏನು ವ್ರತ ಇಟ್ಕೊಂಡಿರ್ತೀರಿ ಇದನ್ನು ಬಿಡತಕ್ಕದ್ದಲ್ಲ. ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣ, ಬಿಡಬೇಕಾದ ಯಾವುದು, ಕಾಮ್ಯಾನಾಂ ಕರ್ಮಣ ಅನ್ಯಾಸಂ ಸನ್ಯಾಸಂ ಕವಯೋ ವಿದುಹು. ದೇವರು ವಿಹಿತ ಮಾಡಿದ ಕರ್ಮದಲ್ಲಿಯೂ ನಾವು ಅಸಾತ್ವಿಕವಾದ ಕಾಮ್ಯ ಭಾವನೆಯನ್ನು ಮಾಡುವುದಿದ್ರೆ ಆ ಕರ್ಮ ಕೆಟ್ಟದ್ದಲ್ಲ, ಈ ಕಾಮನೆಯನ್ನು ಬಿಡು ಅಂತ ಹೇಳ್ತೇವೆ. ದೇವರು ಪೂಜೆ ಮಾಡೋದ್ರಿಂದ ದೇವರೇ ಅದು ಕೊಡು ಇದು ಕೊಡು ಇದು ಪೀಡಿಸುವ ಭಕ್ತ ಇದ್ದಾನಲ್ಲ, ಭಕ್ತರಲ್ಲಿ ಅಧಮ. ಸ್ವಯಂ ಪ್ರೇರಣೆ ಪ್ರೀತಿಯನ್ನು ಮಾಡಬೇಕು. ಅದಕ್ಕೆ ಈ ಕರ್ಮಕಾಂಡದಲ್ಲಿ ಆಗಲಿ ಜ್ಞಾನಕಾಂಡದಲ್ಲಿ ಆಗಲಿ ನಾವು ವಿರೋಧವನ್ನು ಕಾಣತಕ್ಕದ್ದಲ್ಲ, ಸಮರಸ ಏರ್ಪಡಿಸುವುದಕ್ಕೆ ಕೃಷ್ಣಾವತಾರ. ಬೋಧಾಯನರು ಕರ್ಮಕಾಂಡದಲ್ಲಿ ಜ್ಞಾನಕಾಂಡದಲ್ಲಿ ಸಮರಸವನ್ನೇ ಉಂಟು ಮಾಡಿ ಅವರು ವೃತ್ತಿ ಎನ್ನುವ ಮಹಾಗ್ರಂಥವನ್ನು ಬರೆದಿದ್ದರು. ರಾಮಾನುಜಾಚಾರ್ಯರ ಭಾಷ್ಯಕ್ಕೆ ಅದು ಮೂಲ ಅಂತ ಹೇಳ್ತಾರೆ. ಕಾಶ್ಮೀರಕ್ಕೆ ಹೋಗಿ ತಗೊಂಡು ಬಂದರು. ಭಗವದ್ಬೋಧಾಯನ ಕೃತಾಂ ವಿಸ್ತೀರ್ಣಾಂ ಬ್ರಹ್ಮಸೂತ್ರ ವೃತ್ಯಂ ಪೂರ್ವಾಚಾರ್ಯ ಸಂಚಿಕ್ಷಿಪು ತನ್ಮತಾನುಸಾರೇಣ ಸೂತ್ರಾಕ್ಷರಾಣಿ ವ್ಯಾಖ್ಯಾಸ್ಯಂತೆ ಓ ಮಥಾತೋ ಬ್ರಹ್ಮ ಜಿಜ್ಞಾಸ. ಈ ಮಾತು ಯಾಕೆ ಒತ್ತಿ ಹೇಳ್ತೇನೆ ಅಂದರೆ, ಯಾವಾಗ ಕರ್ಮಕಾಂಡಕ್ಕೆ ನೀವು ಸ್ವತಂತ್ರ ಅರ್ಥವನ್ನು ಮಾಡಿ ದೈವ ನಿರಾಕರಣ ಪೂರ್ವಕವಾಗಿ ಯಜ್ಞದಲ್ಲಿ ನೀವು ಏನೇನು ಮಾಡ್ತೀರಿ, ಯಜ್ಞವೆಂಬುದು ತಾನೇ ಅಪೂರ್ವ ಅಂತ ಒಂದು ಅರ್ಥವನ್ನು ಸೃಷ್ಟಿ ಮಾಡಿ ನೀವು ಕೇಳಿದ್ದನ್ನು ಕೊಡುತ್ತೆ, ದೇವರು ಬೇಕಿಲ್ಲ ಅನ್ನೋಷ್ಟರ ಮಟ್ಟಿಗೆ ನೀವು ಒಯ್ದು ಬಿಟ್ಟರೆ, ಈ ಕುಮಾರಿಲ್ ಭಟ್ರವಾದ ಶಂಕರಾಚಾರ್ಯರು ಅದನ್ನು ಸಂಹಾರ ಮಾಡಿದರು. ಕರ್ಮಕಾಂಡ ನೀವು ಸ್ವತಂತ್ರ ಮಾಡಿದಿರಿ, ಆಗ ಜ್ಞಾನಕಾಂಡ ಉಪಾಸನಾ ಕಾಂಡ ಇದು ಅದಕ್ಕಿಂತ ಭಿನ್ನವಾಗಿ ಒಂದಕ್ಕೊಂದು ವೇದವಾಕ್ಯವಾಗಿ ಇದು ರಾಹುಕೇತು ಶಾಸ್ತ್ರಗಳಾಗ್ತವೆ ಅಂತ ಹೇಳ್ತಾರೆ ವೇದಾಂದೇಶಿಕರು. ಆದರೆ ಸಮಗ್ರವಾಗಿ ನೋಡಬೇಕು. ಆದರೆ ಈ ಜ್ಞಾನ ಇಷ್ಟು ವಿಸ್ತಾರವಾಗಿದೆಯಲ್ಲ, ಎಲ್ಲರಿಗೂ ಎಲ್ಲವೂ ಎಲ್ಲದರಲ್ಲಿಯೂ ಅನ್ವಯವಾಗಿ ತೋರುವುದು ಬಹಳ ಕಷ್ಟವಾದ್ದರಿಂದ ವೇದ ಜ್ಞಾನಕ್ಕೆ ಎಲ್ಲೆಲ್ಲಿ ದೋಷ ಬರ್ತದೆಯೋ, ಖಿಲತೆ ಉಂಟಾಗುತ್ತೆಯೋ ಅಲ್ಲಿ ಭಗವಂತನ ಅವತಾರವನ್ನು ಮಾಡಿ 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 ಇದನ್ನು ಪುನಃ ಪುನಃ ತೋರಿಸ್ತಾ ಇದ್ದಾನೆ. ಇವರು ಮಾಡುವ ಯಜ್ಞದಲ್ಲಿ ತಪ್ಪಿಲ್ಲ, ಯಜ್ಞ ಚೆನ್ನಾಗಿ ಆಚರಣೆ ಮಾಡ್ತಿದ್ದಾರೆ. ಆದರೆ ಪ್ರಾರಂಭದಲ್ಲಿಯೇ ಹೇಳಿದ ಹಾಗೆ ಅವರು ಯಾವುದೋ ಒಂದು ಆಸೆಯನ್ನು ಇಟ್ಟುಕೊಂಡು ಮಾಡ್ತಾ ಇದ್ರು. ಸ್ವರ್ಗಕಾಮ್ಯಯ ಅದು ನಿಷಿದ್ಧ. ಸ್ವರ್ಗಕಾಮಯಾತಕ್ಕೆ ನಿಷಿದ್ಧ ಅಂದರೆ ತೇತಂ ಭುಕ್ತ ಸ್ವರ್ಗಲೋಕಂ ವಿಶಾಲಂ, ಭಗವದ್ಗೀತೆ ಇಟ್ಕೋಬೇಕಿಲ್ಲ ವೇದ ಅಂತ. ಇಂದ್ರಾದಿ ಸ್ವರ್ಗಲೋಕಗಳು ನಶ್ವರ, ಅಲ್ಲಿ ಹೋದರೂ ಮತ್ತೆ ಕೆಳಗೆ ಬೀಳುವ ಭಯ ಉಂಟು. ಒಬ್ಬರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಕರ್ನಾಟಕದಿಂದ, 10 ತಿಂಗಳಲ್ಲಿ ಕೂತಿರ್ತಾರೆ, 11ನೇ ತಿಂಗಳು ಎಲ್ಲಿ ಕೆಳಗೆ ಬೀಳ್ತೇವೋ ಅಂತ ಭಯ. ಬಿದ್ದ ಮೇಲೂ ಭಯ, ಹಳೆ ರೆಕಾರ್ಡ್ಸ್ ಯಾರು ಎಲ್ಲಿಟ್ಟಿರ್ತಾರೆಯೋ
ಎಲ್ಲಿ ಕೋರ್ಟ್ಗೆ ಹಾಕಿಬಿಡ್ತಾರೆಯೋ, ಮತ್ತೆ ಜಾಗ ಹಿಡಿಯದೆ ಇದ್ರೆ ಏನು ಉಪದ್ರವವಾಗ್ತದೆಯೋ, ಮತ್ತೆ ಆ ಜಾಗ ಹಿಡಬೇಕು ಅಂತ ಭಯ ಭಯ ಭಯ, ಭಯದಲ್ಲಿಯೇ ಸಾಯ್ತಾರೆ ಇವರು. ಆದ್ದರಿಂದ ಆಶೋತ್ರಗಳನ್ನು ಬಿಡಬೇಕು. ಅದನ್ನು ತಿಳಿಸೋದಕ್ಕೆ ಹೋಗಿ ಅವರೆಲ್ಲರನ್ನ ಕೇಳು ಅನ್ನ ನಿರಾಕರಣೆ ಮಾಡಿದರು. ಇಷ್ಟೇ ತಾನೇಂದ ಕೃಷ್ಣ, ಒಂದು ಕೆಲಸ ಮಾಡಿ ಹುಡುಗರೇ, ಈ ಹಳ್ಳಿ ಇದೆಯಲ್ಲ ಪಕ್ಕದಲ್ಲಿ ಭಕ್ತ ವಿಲೋಚನ ಗ್ರಾಮ, ಇಲ್ಲಿ ಬ್ರಾಹ್ಮಣ ಪತ್ನಿಯರಿದ್ದಾರೆ, ಅಲ್ಲಿ ಹೋಗಿ ಕೇಳಿ. ಅವರು ಅಡುಗೆ ಅಡುಗೆ ಮಾಡಿ ಇಟ್ಟಿರ್ತಾರೆ, ಯಜಮಾನರು ಆ ಯಾಗ ಮುಗಿಸ್ಕೊಂಡ್ಬರ್ತಾರೆ ಅವತ್ತಿನ ಭಾಗ, ಅವ್ರಿಗೆ ಅಡುಗೆ ರೀತಿ ಮಾಡಿ ಇಟ್ಟಿರ್ತಾರೆ, ಸ್ವಲ್ಪ ಕೊಡಿ ಅಂತ ಕೇಳಿ ನನ್ನ ಹೆಸರೇನು ಹೇಳಿ ಕೊಡ್ತಾರೆ ಅಂತ ಹೇಳಲಾಗಿ. ಈ ಹುಡುಗರು ಪಾಪ ಮೊದಲೇ ಬಿಸಿಲು, ಅಲ್ಲಿ ಹೋಗಿ ಅಪಮಾನ ಬೇರೆ ಆಗಿದೆ. ಅಪಮಾನಂ ಪುರಸ್ಕೃತ್ಯ ಕೃತ್ವಾ ಮಾನಂತು ಪೃಷ್ಠತಃ ಸ್ವಕಾರ್ಯಂ ಸಾಧಯೇ ಧೀಮಾನಿ ಕಾರ್ಯಭ್ರಂಶೋ ಹಿ ಮೂರ್ಖತ. ಒಂದು ಸುಭಾಷಿತ ವಾಕ್ಯ. ಹಸಿವಿದ್ರೆ ಮರ್ಯಾದೆ ಇರೋದಿಲ್ಲ ಮನುಷ್ಯನಿಗೆ. ಬಿಸಿಲು ತಿರುಗಿ ನಡ್ಕೊಂಡು ಹೋದರು ಹಳ್ಳಿಗೆ. ಅಲ್ಲಿ ಆ ಅಗ್ರಹಾರದಲ್ಲಿ ಏನು ರಂಗೋಲಿ ಹಾಕಿದ್ದಾರೆ, ಮನೆ ಮನೆಗೆಲ್ಲ ಅಲಂಕಾರ ಮಾಡಿದ್ದಾರೆ. ಇವರು ಬಾಗಿಲಲ್ಲೇ ನಿಂತ್ಕೊಂಡು ನಮೋ ಓ ವಿಪ್ರಪತ್ನೀಭ್ಯ, ಅಮ್ಮ ಬ್ರಾಹ್ಮಣ ಸ್ತ್ರೀಯರೇ ನಿಮಗೆಲ್ಲ ನಮಸ್ಕಾರ, ನಾವೊಂದು ಕೆಲಸಕ್ಕೆ ಬಂದಿದ್ದೇವೆ ಅಂದರು. ಈ ಹುಡುಗರ ಧ್ವನಿ, ಗುಂಪು ಕೂಡಿದ ಕೋರಸ್ ಧ್ವನಿ ಕೇಳಿ ಮನೆ ಮನೆಯಿಂದ ಈ ಸ್ತ್ರೀಯರು ಬ್ರಾಹ್ಮಣ ಪತ್ನಿಯರು ಹೊರಗೆ ಬಂದರು. ಯಾರಪ್ಪ ನೀವು, ಏನು ಬಂದಿದ್ದೀರಿ ಅಂತ ಕೇಳಿದರು. ಈ ಹುಡುಗರು ಹೇಳಿದರು, ಇತೋ ವಿದೂರೇ ಚರತ ಕೃಷ್ಣೇನ ಯ ಈಶಿತಾಭಯಂ. ಇದು ಸಮೀಪದಲ್ಲಿ ಕೃಷ್ಣ ಬಂದಿದ್ದಾನೆ, ಬಲರಾಮ ಬಂದಿದ್ದಾನೆ, ಅವನು ಕಳಿಸಿಕೊಟ್ಟ ನಮ್ಮಣ್ಣ ಅಂದರು. ಈ ಬ್ರಾಹ್ಮಣ ಪತ್ನಿಯರು ಕೇಳಿದರು, ಕೃಷ್ಣ ಬಂದಿದ್ದಾನೆಯೇ ನಮ್ಮನೆ ತನಕ ನಮ್ಮೂರು ತನಕ ಅಂದರು. ಇವರೇನು ಯಜ್ಞ ಮಾಡಿದವರಲ್ಲ, ಶಾಸ್ತ್ರಗಳನ್ನು ಕೇಳಿದವರಲ್ಲ, ಬ್ರಾಹ್ಮಣ ಸೇವೆ ಮಾಡಿದರು. ಹಗಲು ರಾತ್ರಿ ಮೂಗಿ ಕವಡೆ ಕಟ್ಕೊಂಡು ಯಜಮಾನರು ಬರ್ತಾರೆ ಅಂತ ಅಡುಗೆ ಪಡಿಗೆ ಎಲ್ಲ ಮಾಡಿ, ಅವರಿಗೆ ಹೋಮಕ್ಕೆ ಬೇಕಾದ ಶುಶ್ರೂಷೆಗೆ ಏನೇನು ಪದಾರ್ಥ ಎಲ್ಲ ಸಿದ್ಧ ಮಾಡಿ ಕೊಟ್ಟಿದ್ದರು. ಆಗಿನ ಕಾಲದಲ್ಲಿಯೇ ಪ್ರಾಯಶಃ ಸ್ತ್ರೀಯರಿಗೆ ಯಜ್ಞೋಪೀತ ಅಧಿಕಾರ ಇರಲಿಲ್ಲ. ಅಂಥವರು ಎಷ್ಟು ಪರಿಶುದ್ಧರು ಅಂತ ತೋರಿಸುವುದು ಇದು ಒಳ್ಳೆಯ ಕ್ರಾಂತಿ. ಕೃಷ್ಣ ಕ್ರಾಂತಿಕಾರಕ, ವಿವಾಹದಲ್ಲಿ ಕ್ರಾಂತಿ ಮಾಡಿ ತೋರಿಸಿದ, ಜ್ಞಾನದಲ್ಲಿ ಯಾರು ಶ್ರೇಷ್ಠ ಅಂತ ತೋರಿಸಿದ, ಆಚರಣೆಯಲ್ಲಿ ಹೇಗೆ ಮಾಡಬೇಕು ಅಂತ ತೋರಿಸಿದ, ಒಂದು ಸ್ನಾನದಲ್ಲಿ ಪಾನದಲ್ಲಿ ಪ್ರತಿಯೊಂದರಲ್ಲಿ. ಅವರೆಲ್ಲ ಕೃಷ್ಣ ಬಂದಿದ್ದಾನೆ ಎಲ್ಲಿದ್ದಾನೆ ಅಂತ ಕೇಳಿದರು. ಇಲ್ಲೇ ಇದ್ದಾನಮ್ಮ ಪಕ್ಕದಲ್ಲಿ, ಏನಾಗಬೇಕು, ಹಸಿವಾಗಿದೆಯಂತೆ ಅವರಿಗೆ, ಏನಾದ್ರು ಸ್ವಲ್ಪ ಅನ್ನ ಕೊಡ್ತೀರಾ ಅಂತ ಕೇಳಿದರು. ತಂಗಳಾಗಿದ್ದರೂ ಪರವಾಗಿಲ್ಲ, ನಿಮ್ಮ ಯಜಮಾನರು ಬೈದು ಕಳಿಸಿದ್ರು ಅಂತ ಹೇಳಲಿಲ್ಲ, ಅಲ್ಲಿ ಹೋಗಿದ್ದು ಅಂತ ಬೈಗಳು ಹೇಳಲಿಲ್ಲ, ಹಸಿವಾಗಿದೆಯಂತೆ, ಇಷ್ಟೇ ತಾನೇ, ನಾವೇ ತೊಗೊಂಡು ಬರ್ತೇವೆ, ನಿಮ್ಮ ಕೈಯಲ್ಲಿ ಕೊಡೋದೇನು ಬಂತು ಅಂತ ಸ್ವಲ್ಪ ತಂಗಳನ್ನು ಕೊಟ್ಟಿದ್ರು, ತೃಪ್ತಿ ಪಡ್ತಿದ್ರು ಪಾಪ. ಆದರೆ ಆ ಮನೆ ಮನೆಯಿಂದ ಪತಿಯಂದರು ಹೋಗಿ ಏನು ಹೋಮ ಮಾಡ್ತಿದ್ರು, ಅವರಿಗೆ ಅಂತ ಸಿದ್ಧಪಡಿಸಿದ ಪದಾರ್ಥಗಳನ್ನು ಬುಟ್ಟಿ ಬುಟ್ಟಿಯಲ್ಲಿಟ್ಕೊಂಡು ಅನ್ನ ಪಾಯಸ ತುಪ್ಪ ವ್ಯಂಜನಗಳು ಭಕ್ಷ್ಯಭೋಜ್ಯಗಳು ಎಲ್ಲವನ್ನು ಅಡಿಗೆಯಲ್ಲಿಟ್ಟು ಪ್ರತಿ ಒಂದು ಮನೆಯಿಂದಲೂ ಗೃಹಿಣಿಯರು ಗುಂಪು ಗುಂಪಾಗಿ ಬಲರಾಮ ಕೃಷ್ಣ ಈ ಜಾಗಕ್ಕೆ ಬಂದಿದ್ದಾರೆ, ಕೃಷ್ಣನನ್ನು ದರ್ಶನ ಮಾಡಿದ್ದಾರೆ. ಅವ್ರಿಗೆ ಗೊತ್ತು ಕೃಷ್ಣ ಅವತಾರ ಮಾಡಿದ್ದಾನೆ ಪಕ್ಕದಲ್ಲಿ ಗೋಕುಲದಲ್ಲಿ ಅಂತ. ಇವರಿಗೆ ದರ್ಶನ ಮಾಡುವಷ್ಟು ಭಾಗ್ಯವಿಲ್ಲ. ಸ್ತ್ರೀಯರಿಗೆ ಅಡುಗೆ ಮನೆಯಲ್ಲಿ ಕಟ್ಟಾಕಿಬಿಟ್ರೆ ಎಷ್ಟೋ ಊರುಗಳಲ್ಲಿ ದೇವಸ್ಥಾನಕ್ಕೂ ಬರೋದಿಲ್ಲ ಸ್ತ್ರೀಯರು. ನಾವು ನೋಡಿದ್ದೇವೆ, ದೊಡ್ಡ ಊರುಗಳಲ್ಲಿ ಬರ್ತಾರೆ, ಬೇಕಾದ್ರೆ ಸಿನಿಮಾಕ್ಕೆ ಹೋಗ್ತಾರೆ. ಸಣ್ಣ ಗ್ರಾಮ ಹಳ್ಳಿ ಇತ್ತು, ಅಗ್ರಹಾರವಿತ್ತು, ಹೊರಗೆ ಹೋದ್ರೆ ಜನ ಏನು ಹೇಳ್ತಾರೆ ಅನ್ನೋ ಭಯದಿಂದ ಹೊರಗೂ ಬರುವುದಿಲ್ಲ. ಇಲ್ಲಿ ಇಷ್ಟು ಜನ ಬಂದು ಸೇರಿದ್ದೀರಿ ಭಾಗವತ ಕಥೆಗೆ ತುಂಬ ಸಂತೋಷಪಟ್ಟಿದ್ದೇನೆ ನಾನು. ಸ್ತ್ರೀಯರಾಗಲಿ ಪುರುಷರಾಗಲಿ ಗೃಹಕೃತ್ಯಕ್ಕೆ ವಿರೋಧವಿಲ್ಲದಂತೆ ಮೋಕ್ಷಾರ್ಥಿಗಳಾಗಿ ಕೂಡಿಕೊಂಡು ಭಗವಂತನ ದರ್ಶನ ಶ್ರವಣದಲ್ಲಿ ಎಲ್ಲರೂ ಆಸಕ್ತರಾಗಬೇಕು, ಎಲ್ಲರಿಗೂ ಮುಕ್ತಿಗೆ ಅರ್ಹತೆ ಉಂಟು. ಇದು ಭಾಗವತದ ತಾತ್ಪರ್ಯ. ಅವರೆಲ್ಲ ಬಂದರು, ಕೃಷ್ಣನನ್ನು ನೋಡಿದರು, ಹೇಗೆ ಬಂದರು, ತಪ್ಪರ್ಥ ಮಾಡ್ಕೋಬೇಡಿ ಅಂತ. ಪ್ರಾಜ್ಞಂ ಯಥ ಅಭಿಮತಯೋ ವಿಜಹುಹು ನರೇಂದ್ರ. ಅಭಿಮತಿಗಳು, ಬುದ್ಧಿ ಚೆನ್ನಾಗಿದ್ದಂಥ ಈ ಜ್ಞಾನವುಳ್ಳಂತಹ ಯೋಗಿಗಳು ಪ್ರಾಜ್ಞನಾದ ಪರಮಾತ್ಮನ ಕಡೆಗೆ ಹೋಗುವಂತೆ, ಅಥವಾ ಎಚ್ಚರಾವಸ್ಥೆಯಲ್ಲಿ ನಾವು ಎಷ್ಟು ಚೆನ್ನಾಗಿ ನಾವು ನಮ್ಮದು ಅಂತ ಅಭಿಮಾನ ಇಟ್ಕೊಂಡಿದ್ರು. ಪ್ರಾಜ್ಞೇನ ಆತ್ಮನ ಸಂಪರಿಶ್ವಕ್ತ. ಈ ಸುಷುಪ್ತಿ ಅವಸ್ಥೆಯಲ್ಲಿ ಒಳಗಡೆ ಸೆಳ್ಕೊಳ್ತಾರೆ ಭಗವಂತ ಸಂಕರ್ಷಣನಾಗಿ, ಅವನ ಕಡೆಗೆ ಹೋಗುವಂತೆ ಅವರೆಲ್ಲ ಬಂದಿದ್ದಾರೆ. ಹೇಗೆ ಬಂದಿದ್ದಾರೆ ಅಂದರೆ, ತಾಸ್ತಥಾ ತ್ಯಕ್ತ ಸರ್ವಾಶಃ ಪ್ರಾಪ್ತಃ ಆತ್ಮದಿದೃಕ್ಷಯ. ಪವಿತ್ರವಾದ ಶ್ಲೋಕ. ತ್ಯಕ್ತ ಸರ್ವಾಶಃ, ಅವರು ಸ್ವರ್ಗಕಾಮ್ಯಯ. ಇಲ್ಲಿ ತ್ಯಕ್ತ ಸರ್ವಾಶಃ, ಏನೊಂದು ಆಶೋತ್ರ ಇಟ್ಕೊಳ್ಳದೆ
ಕೃಷ್ಣಲ್ಲಿ ಇದನ್ನು ಕೇಳಬೇಕು ಅದನ್ನು ಕೇಳಬೇಕು ಅಂತ ಏನೋ ಸಂಕಲ್ಪ ಮಾಡಿದೆ, ಸುಮ್ಮನೆ ನೋಡಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದಾರೆ. ವಿಜ್ಞಾಯ ಅಖಿಲ ದೃಗ್ದೃಷ್ಟ ಪ್ರಾಹ ಪ್ರಹಸಿತಾನನಃ, ಆ ಸ್ತ್ರೀಯರನ್ನೆಲ್ಲ ನೋಡಿದ. ಅವನ ತಾಯಂದಿರ ವಯಸ್ಸು ಎಲ್ಲ ಯಶೋಧೆ ವಯಸ್ಸು. ಅವರಿಗೊಂದು ಸ್ವಾಗತವನ್ನು ಬಯಸಿದ, ಪರೀಕ್ಷೆ ಮಾಡ್ತಾನೆ. ಸ್ವಾಗತಂಬೋ ಮಹಾಭಾಗಾಹ ಹಾಸ್ಯತಾಂ ಕರವಾಮಕಿಂ, ಬಂದಿದ್ದೀರಿ ನಮ್ಮ ನೋಡಬೇಕು ಅಂತ, ಸ್ವಾಗತ ಇರಲಿ, ಎಲ್ಲ ಕೂತ್ಕೊಳ್ಳಿ, ನನ್ನಿಂದ ಏನಾಗಬೇಕು ಅಂತ. ಇವನೇ ಕೇಳಿದ್ದ, ನೆನ್ನ ತಗೊಂಬಂತ ಅವ್ರ ಕೈಯಲ್ಲಿ. ಅವರು ಬಂದರೆ ಯಾಕೆ ಬಂದ್ರಿ ಅಂತ ಕೇಳಿದ. ನಾಳೆ ಮಹಾಬಲೇಶ್ವರ ನಿಮ್ಮನ್ನು ಕೇಳಿದ್ರೆ ಏನು ಮಾಡ್ತೀರಿ? ದರ್ಶನಕ್ಕೆ ಹೋಗಿ ಅಲ್ಲಿ ನಿಂತ್ಕೊಂಡು ಪ್ರದಕ್ಷಿಣೆ ಮಾಡಿ ಆ ತೀರ್ಥ ಪ್ರದಕ್ಷಿಣೆ ಮಾಡಿಕೊಳ್ಳುವಾಗ ಭಾಳ ಸಂತೋಷ, ನನ್ನ ತನಕ ಬಂದಿದ್ದೀರಿ, ನಿಮಗೇನಾಗಬೇಕು ಅಂತ ಅವನೇ ಬಾಯಿ ಬಿಟ್ಟು ಕೇಳಿದರೆ, ಅಯ್ಯೋ ಮಾತಾಡೋ ದೇವರು, ನಾಳೆಯಿಂದ ಬರೋದು ಬೇಡ ಅಂತ ಬಿಡ್ತಾರೆ ಹೊರತು ಅವನಲ್ಲಿ ಏನು ಕೇಳಬೇಕು ಅನ್ನೋ ಸಿದ್ಧತೆ ಮಾಡಿಕೊಂಡಿರೋದಿಲ್ಲ. ದೇವರು ಪ್ರತ್ಯಕ್ಷ ಆಗೋದು ದೊಡ್ಡದಲ್ಲ, ಪ್ರತ್ಯಕ್ಷವಾದ್ರೆ ಏನು ಕೇಳಬೇಕು ಸಿದ್ಧ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಕೃಷ್ಣ ಇನ್ನೊಂದು ಮುಂದೆ ಹೇಳ್ತಾನೆ. ಎನ್ನೋ ದಿದೃಕ್ಷಯ ಪ್ರಾಪ್ತಾಹ ಉಪಪನ್ನವಿದಂಭ್ಯವ, ನನ್ನನ್ನು ನೋಡಬೇಕು ಅಂತ ಬಂದಿದ್ದೀರಿ. ಅದು ಸಾರ್ಥಕ ಆಯ್ಕೆ, ಕುತೂಹಲ ಇರ್ತಾನೆ ಕರಿಗೆ. ಪೂತನೇ ಕೊಂದವನಿವನೇನು, ಶಕಟನನ್ನು ಕೊಂದವನಿವನೇನು, ತೃಣಾವರ್ತನನ್ನು ಕೊಂದವನಿವನೇನು, ಕಾಳಿಮರ್ತನ, ಇದು ಕುತೂಹಲ ಇರ್ಬೋದು. ಕುತೂಹಲ ಬದಲೋ ಸರಿ, ಆದರೆ ಒಂದು, ನಾನು ಅರ್ಧ ಅಮಯಿ ಕುರುವಂತೆ ಕುಶಲಾಹ ಅಸ್ವಾರ್ಥ ದರ್ಶನಾಹ ಅಹೈತುಕಿ ಅವ್ಯಭೀತಾಂ ಭಕ್ತಿಂ ಆತ್ಮಪ್ರಿಯೇ ಯಥ ಪ್ರಾಣ ಬುದ್ಧಿ ಮನಸ್ವ ಆತ್ಮದಾರ ಅಪತ್ಯ ಧನಾದಯ ಯತ್ ಸಂಪರ್ಕ ಅತ್ ಪ್ರಿಯ ಆಸನ್ನಿ ತತಕ್ಕೋ ಅನ್ವಪರ ಪ್ರಿಯ. ಮನುಷ್ಯನಿಗೆ ಪ್ರಾಣವಾಗಲಿ ಬುದ್ಧಿಯಾಗಲಿ ಮನಸ್ಸಾಗಲಿ ಹೆಂಡತಿಯಾಗಲಿ ಮಕ್ಕಳಾಗಲಿ ಹಣಕಾಸಾಗಲಿ ಪ್ರೀತಿಪಾತ್ರ ಆಗುವುದು ತನ್ನದು ಎಂಬೋ ಆತ್ಮಾಭಿಮಾನದಿಂದ. ಆತ್ಮ ಅನ್ನೋದರ ಸಂಬಂಧ ಇಲ್ಲದೆ ಯಾವುದೂ ಪ್ರಯೋಜನವಿಲ್ಲ. ನನಗೇಂತ ಒಂದು ಅಂಟು ಬೇಕು, ಹಾಗೆ ನೀವು ನನಗೋಸ್ಕರ ಅಂತ ಬಂದಿದ್ದೀರಿ ಅಂತ ಕಾಣುತ್ತೆ. ಆದರೆ ಒಂದು ನಾನು ಹೇಳ್ತೇನೆ, ನಿಮ್ಮ ಯಜಮಾನರು ಕೋಪಿಸ್ಕೊಳ್ಬಾರದು. ತದ್ಯಾತ ದೇವ ಯಜನಂ ಪತಯೋ ಓ ದ್ವಿಜಾತಯ, ನನ್ನ ನೋಡಬೇಕು ಅಂತ ಬಂದಿದ್ದೀರಿ ಸಂತೋಷ, ಆದರೆ ಬಹಳ ಹೊತ್ತಿರ್ತಕ್ಕದ್ದಲ್ಲ, ನೀವು ಬೇಗ ಹೋಗಿಬಿಡಿ. ಯಾಕೆಂದರೆ ನಿಮ್ಮ ಯಜಮಾನರು ಇನ್ನು ಯಜ್ಞ ಮುಗಿಸೋದ್ರಿದ್ದಾರೆ, ಇವತ್ತು ಮನೆಗೆ ಬಂದು ಕೂಡಲೇ ಹಸಿವು ಬೇರೆ ಇರುತ್ತೆ. ನೀವು ನನಗೆ ಅಂತ ಅನ್ನ ತಗೊಂಬಂದು ನೋಡಿದ್ರೆ ಕೋಪಗೊಳ್ಳಬಹುದು, ನಿಮ್ಮ ನಿಮ್ಮ ಸಂಸಾರ ವಿರಸವಾಗಬಹುದು. ದೇವರು ಹೊಕ್ಕು ಮನೆಯಲ್ಲಿ ಗಂಡ ಹೆಂಡರಲ್ಲಿ ವಿರಸವನ್ನು ಮಾಡಿದ ಅನ್ನುವ ಕೆಟ್ಟ ಮಾತು ನನ್ನ ತಲೆಯಲ್ಲಿ ಬೇಡ, ದಯವಿಟ್ಟು ಮನೆಗೆ ಹೋಗಿ ಎಂಬುದಾಗಿ ಪರೀಕ್ಷೆ ಮಾಡಿದ. ಅದಕ್ಕೆ ಆ ಸ್ತ್ರೀಯರು ಹೇಳ್ತಾರೆ, ಇದು ಈ ಪವಿತ್ರವಾದ ವಾಕ್ಯಗಳು, ಇದು ಒಂದು ರೀತಿಯ ಸ್ತೋತ್ರ. ಪತ್ನ್ಯವೂಚು ಮೈವಂ ವಿಭೋರ್ಹತಿ ಭವಾನ್ ಗದಿತಂ ನೃಶಂಸಂ ಸತ್ಯಂ ಕುರುಷ್ವ ನಿಗಮಂ ತವ ಪಾದಮೂಲಂ ಪ್ರಾಪ್ತಾವಯಂ ತುಳಸಿದಾಮ ಪದಾವಸೃಷ್ಟಂ ಕೇಶೈರ್ನಿವೋಢುಂ ಅತಿಲಂಘ್ಯ ಸಮಸ್ತ ಬಂಧೂನ್. ಎಷ್ಟು ಪವಿತ್ರವಾದ ಭಾವನೆ. ಮೈವಂ ವಿಭೋರ್ಹತಿ ಭವಾನ್ ಗದಿತಂ ನೃಶಂಸಂ, ಕರುಣಾಹೀನವಾದಿ ಮಾತನ್ನಾಡಬೇಡ ಕೃಷ್ಣ, ನೀನು ಯಾರಂತ ನಮಗೆ ಗೊತ್ತಿಲ್ಲವೇ, ಹೋಗು ಅಂತ ನಿರಾಕರಣೆ ಮಾಡ್ತಾ ಇದ್ದೀಯಲ್ಲ, ಇಷ್ಟು ಕರುಣಾಶೂನ್ಯವಾದ ಮಾತನ್ನು ನನಗೆ ಆಡ್ತಕ್ಕದ್ದು ನಮಗೆ ಒಳ್ಳೆಯದಲ್ಲ. ಸತ್ಯಂ ಕುರುಷ್ವ ನಿಗಮಂ ತವ ಪಾದ ಮೂಲಂ ಪ್ರಾಪ್ತಾಹ ವಯಂ, ನೀನೊಂದು ಪ್ರತಿಜ್ಞೆ ಮಾಡಿದ್ದೀಯಲ್ಲ, ಸತ್ಯಂ ಕುರುಷ್ವ, ನೀನು ಪ್ರತಿಜ್ಞೆಯನ್ನು ನೀನು ಸತ್ಯ ಮಾಡು ಅಂದರು. ಅವರು ಬ್ರಾಹ್ಮಣರು ಗೊತ್ತಾಗಲಿಲ್ಲ ಇವನು ಯಾವ ಪ್ರತಿಜ್ಞೆ ಎಲ್ಲಿ ಮಾಡಿದ್ದ, ಆ ಪ್ರತಿಜ್ಞೆಯನ್ನು ತಿಳ್ಕೊಂಡದ್ದೇನು. ಆ ಪ್ರತಿಜ್ಞೆಯನ್ನು ಕೃಷ್ಣಾವತಾರದಲ್ಲಿ ಉದ್ದಕ್ಕೂ ಭಗವಂತ ಹೇಳ್ತಾಳೇ ಬರ್ತಾ ಇದ್ದಾನೆ. ನಮೇ ಭಕ್ತ ಪ್ರಣಶ್ಯತಿ ನಹಿ ಕಲ್ಯಾಣ ಕೃತ್ ಕಶ್ಯತಿ ದುರ್ಗತಿಂ ತಾತ ಗಚ್ಚತಿ. ಎರಡು ಪ್ರತಿಜ್ಞೆ ಸಾಕಲ್ಲ, ಕೈ ಎತ್ತಿ ಹೇಳಿದ ಮಾತು. ಅರ್ಜುನ ನೀನೇ ಪ್ರತಿಜ್ಞೆಯನ್ನು ಮಾಡು, ನಮೇ ಭಕ್ತ ಪ್ರಣಶ್ಯತಿ, ನನ್ನಲ್ಲಿ ಭಕ್ತಿ ಇಟ್ಟವನು ಎಂದೂ ಹಾಳಾಗುವುದಿಲ್ಲ. ಹೇಗೆ ಗೊತ್ತು ಅಂದರೆ ಹಾಳಾಗೋಕೆ ನಾ ಬಿಡೋದಿಲ್ಲ ಅಂತ ಅದರ ಅರ್ಥ. ಕೃಷ್ಣ ಇರುವ ಜಾತಿಗೆ ಭಕ್ತರ ಉದ್ಧಾರಕ್ಕೆ. ಮಚ್ಚಿತ್ತಾಹ ಮದ್ಗತ ಪ್ರಾಣಾಹ ಬೋಧಯಂತ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ. ಎರಡು ಕ್ರಿಯಾಪದ ತುಷ್ಯಂತಿ ರಮಂತಿ, ರಾಮಾನುಜ ಭಾಷ್ಯದಲ್ಲಿ ಸ್ವಾರಸ್ಯ ತೋರಿಸ್ತಾರೆ. ಮಚ್ಚಿತ್ತಾಹ ಮದ್ಗತ ಪ್ರಾಣಾಹ ಕಥಯಂತಹ, ಭಗವಂತನಲ್ಲೇ ಪ್ರಾಣ ಇಟ್ಟವರು ಅವನನ್ನು ಕುರಿತು ಕೆಲವರು ಕಥಾಲಾಪ ಮಾಡ್ತಾರೆ, ಕೆಲವರು ಕೇಳ್ತಾರೆ. ಹೇಳುವುದರಲ್ಲಿ ಒಂದು ಸಂತೋಷ, ಕೇಳುವುದರಲ್ಲಿ ಒಂದು ಸಂತೋಷ, ಅದಕ್ಕೆ ಎರಡು ಕ್ರಿಯಾಪದ ತುಷ್ಯಂತಿ ಚ ರಮಂತಿ ಚ. ಅದರ ಮೇಲೆ ತಾತ್ಪರ್ಯ ಚಂದ್ರಿಕೆ ವೇದಾಂತೇಶಿಕರು,
ಈ ದೇಶದಲ್ಲಿ ಒಂದು ಭಗವದ್ಗೀತೆಗೆ ಎಷ್ಟು ಭಾಷ್ಯಗಳನ್ನು ಬರೆದಿದ್ದಾರೆ, ಎಷ್ಟೊಂದು ಆಚಾರ್ಯರು ಕೃಷ್ಣನ ಹೃದಯವನ್ನು ಸೋಸಿಬಿಟ್ಟಿದ್ದಾರೆ, ಆ ಅರ್ಥ ಇಟ್ಕೊಂಡು ಹೇಳ್ತಾರೆ. ಇವ್ರಿಗೆ ಎಲ್ಲಿ ಗೊತ್ತಾಯ್ತಿದ್ದು ಈ ವಾಕ್ಯ? ಸತ್ಯಂ ಕುರುಷ್ವ ನಿಗಮಂ, ಭಕ್ತರನ್ನು ಕೈಬಿಡೋದಿಲ್ಲವಂತೆ ನೀನು, ನಾವು ಎಲ್ಲ ಬಿಟ್ಟು ಬಂದುಬಿಟ್ಟಿದ್ದೇವೆ. ತವ ಪಾದ ಮೂಲಂ ಪ್ರಾಪ್ತ ವಯಂ ತುಳಸಿದಾಮ ಪದಾವಸೃಷ್ಟಂ, ನಿನ್ನ ಪಾದದಲ್ಲಿ ಅರ್ಪಣೆ ಮಾಡಿದ ಒಂದು ತುಳಸಿ ದಳವನ್ನು ಮುಡಿಯಲ್ಲಿ ಮುಡಿಯಬೇಕು ಅಂತ ಬಂದಿದ್ದೇವೆ ಕೃಷ್ಣ. ನಾವೇನು ಬೇರೆ ಆಶೋತ್ತರಗಳಿಂದ ಬಂದಿಲ್ಲ, ಬಂದಿರೋರು ಸ್ತ್ರೀಯರು, ಇವನು ಸಣ್ಣ ಹುಡುಗ, ಕಾಮವನ್ನು ಬಯಸಿ ಬಂದಿದ್ದಾರೆಯೇ, ಜಾರಬುದ್ಧಿಯಿಂದ ಬಂದಿದ್ದಾರೆಯೇ, ಕುದೃಷ್ಟಿಯಿಂದ ಕುತ್ಸಿತವಾಗಿ ನೋಡುವವರಿಗೆ ನಾಲಿಗೆ ಕತ್ತರಿಸುವಂತೆ ಶುಕಾಚಾರ್ಯರು ಇಲ್ಲಿ ವಾಕ್ಯವನ್ನು ಹಾಕಿದ್ದಾರೆ. ತವ ಪಾದ ಮೂಲಂ ಪ್ರಾಪ್ತ ವಯಂ ತುಳಸಿದಾಮ ಪದ ಅವಸೃಷ್ಟಂ ಕೇಶೈಹಿ ನಿಮೋಢುಂ. ಇದು ಇಷ್ಟು ಸುಲಭವಾದ ಕೆಲಸವೇ ಅಂದರೆ ಇಲ್ಲ, ಮನೆಯಲ್ಲಿ ಬಿಡ್ತಿಲ್ಲ ಯಜಮಾನರು, ಮನೆಗೆ ಅಡಿಗೆ ಮನೆ ಕಟ್ಟಾಕಿದ್ದಾರೆ, ಅದು ಬಿಟ್ಟು ಹೊರಗೆ ಬರತಕ್ಕದ್ದಲ್ಲ. ಇವನು ಹೇಳ್ತಾನೆ, ಎಲ್ಲ ನಿಮಗೂ ಆತ್ಮ ಉಂಟು, ಪುರುಷ ಮಾಡುವ ಸಮಸ್ತ ಯಜ್ಞದಲ್ಲಿ ನಿಮಗೆ ಭಾಗ ಉಂಟು, ಫಲ ಉಂಟು. ನೀವು ಸ್ವಲ್ಪ ಭಗವಂತನ ಚಿಂತನೆಯನ್ನು ಮನೆಯಲ್ಲಿಯೇ ನಿಮ್ಮ ಗೃಹಕೃತ್ಯಕ್ಕೆ ವಿರೋಧವಿಲ್ಲದಂತೆ ಸ್ತೋತ್ರ ಪಠನಾದಿಗಳನ್ನು ಮಾಡಬಹುದು. ವೇದಾರ್ಹತೆ ಇಲ್ಲದೇ ಇದ್ರೆ ಬೇಡ, ಸ್ತೋತ್ರ ಹೇಳ್ಬೋದಲ್ಲ, ಕನ್ನಡದಲ್ಲಿ ಹೇಳ್ಬೋದಲ್ಲ, ಭಗವತ್ ಚಿಂತನೆ ಮಾಡ್ಬೋದಲ್ಲ, ಕೆಲಸ ಮಾಡ್ತಲೇ ಮಾಡ್ಬೋದಲ್ಲ, ಅದನ್ನು ತೋರಿಸ್ಕೊಳ್ಬೇಕು ಈ ಪ್ರಸಂಗ. ಕೇಶಯನ್ ನಿವೋಡುಂ ಅತಿಲಂಘ್ಯ ಸಮಸ್ತ ಬಂಧೂನ್. ಅಲ್ಲಿ ನಡೆದದ್ದೇನು, ಒಬ್ಬಳು ಮನೆಯಲ್ಲಿ ಬುಟ್ಟಿಯಲ್ಲಿ ಅನ್ನ ಪಾಯಸ ಇಟ್ಕೊಂಡು ಹೊರಟ್ರೆ ಮನೆಯಲ್ಲಿದ್ದ ಕೆಲವರು ಹುಡುಗರಿರ್ಬೋದು, ಮಕ್ಕಳಿರ್ಬೋದು, ವಯಸ್ಸಾದರಿರ್ಬೋದು, ಏ ಎಲ್ಲಿಗೆ ಹೊರಟೆ ಅಂತ ಯಾರೋ ಅಡ್ಡ ಮಾಡಿದ್ರು ಅಂತ ಕಾಣುತ್ತೆ. ಒಂದೊಂದು ಮನೆಯಲ್ಲಿ ಪ್ರತಿರೋಧ ಮಾಡಿದ್ದಾರೆ. ಸಕೂಬಾಯಿ ಕಥೆ ಇದ್ದ ಹಾಗೆ ಈ ಮಹಾರಾಷ್ಟ್ರದಲ್ಲಿ ಪಂಡರಪುರದ ವಿಠಲನ ಭಕ್ತರಿಗೆ ಅನೇಕ ಸ್ತ್ರೀಯರು ಹೀಗೆ ತೊಂದರೆಗಳು ಉಂಟಾಯಿತು ಅಂತ ಕಥೆ ಕೇಳ್ತೇವೆ. ಹೋಗಬಾರ್ದು ಹೋಗಬಾರ್ದು, ಪ್ರತಿಯೊಂದು ಮನೆಯಲ್ಲಿ ಕೃಷ್ಣ ಅಂದರೆ ಗೊತ್ತಿಲ್ಲದೆ ಯಾರೋ ಗೋಲ್ರ ಹುಡುಗ ಅಂತ ಅಪಮಾನ ಮಾಡ್ತಿದ್ದವರು ಕೃಷ್ಣ ಅಂತೆ ಹೇಳಿದ್ರಂತೆ, ಅನ್ನ ತಗೊಂಡು ಹೊರಟ್ಲಂತೆ ಅಂತ ಅವರಿಗೆ ಅಪಮಾನ ಮಾಡಿದ್ದಾರೆ, ಹೋಗಬಾರ್ದು ಅಂತ ತಡೆದಿದ್ದಾರೆ. ಆದರೆ ಇವರು ಸಮಸ್ತ ಬಂಧೂನತಿ ಲಂಘ್ಯ ಅವ್ರ ಮಾತನ್ನು ಕೇಳಿದೆ, ಎಲ್ಲರೂ ಉಂಟೆ ಕೃಷ್ಣ ಬಂದಿದ್ದಾನೆ ಅಂದರೆ ಕೊಡ್ತಕ್ಕದ್ದೆ ಅಂತ ಬಂದಿದ್ದೇವೆ. ಈಗ ನಾವು ವಾಪಸ್ಸು ಹೋದರೆ ಕೃಷ್ಣ ನೀ ಹೇಳಿದ ಹಾಗೆ ನಮ್ಮ ನಮ್ಮ ಯಜಮಾನರು ಮನೆಗೆ ಬಂದಿದ್ದು, ಒಂದು ವೇಳೆ ನಮ್ಮನ್ನು ಸೇರಿಸದೆ ಹೋದರೂ ಹೋಗ್ಬೋದು ಮನೆಗೆ. ಆದರೆ ಧೈರ್ಯ ನೋಡಿ, ಗೃಣ್ಣಂತಿನೋ ನ ಪತಯ ಪಿತರ ಉಸುತಾವ ನ ಭ್ರಾತೃಬಂಧು ಸುಹೃದ ಕುತಯೇ ವಚಾನ್ಯೇ ತಸ್ಮಾತ್ ಭವತ್ ಪ್ರಪದಯೋ ಪತಿತಾತ್ಮನಾಮ್ನೋ ನಾನ್ಯಾ ಭವೇದ್ ಗತಿ ಅರಿಂದಮ ತದ್ವಿಧೇಹಿ. ಗೃಣ್ಣಂತಿನೋ ನ ಪತಯ ಪಿತರೌ ಸುತಾವ, ಮನೆ ಬಿಟ್ಟು ಹೋದರು ಅಂತ ಅಪಪ್ರಥೆ ಬರಬಹುದು. ಇದು ಸನ್ಯಾಸಿಗಳಿಗೆ ಕೂಡ ಬಹಳ ದುರ್ಲಭವಾದ ವೈರಾಗ್ಯವನ್ನು ಸ್ತ್ರೀಯರಲ್ಲಿ ತೋರಿಸಿಬಿಟ್ರು ಭಾಗವತದಲ್ಲಿ. ಯಾವ ಧೈರ್ಯದ ಮೇಲೆ, ತಮಿಳು ತುಡಿಚಲ್ಲ ಅಂತ ಹೇಳ್ತೇವೆ, ಏನು ಧೈರ್ಯ ಇವರಿಗೆ, ಬಜಾರಿತನವೇನಿದು? ಯಜಮಾನರು ಬರ್ತಾರೆ ಅಡುಗೆ ಬಡಿಸಬೇಕು, ಗೃಹಕೃತ್ಯ ಬಿಟ್ಟು ಬಂದುಬಿಟ್ರಲ್ಲ. ಇಲ್ಲಿ ಬಹಳ ದೊಡ್ಡ ತತ್ವವನ್ನು ಹೇಳಬೇಕು, ಇವರು ಮಾಡಿದ್ದು ಸರಿಯೇ ತಪ್ಪೇ ಅಂತ ವಿವೇಚನೆಯಲ್ಲಿ ಶಾಸ್ತ್ರಾರ್ಥ. ಇಲ್ಲಿ ರಾಮಾಯಣದಿಂದಲೂ ಇತರ ಪುರಾಣಗಳಿಂದಲೂ ಕೆಲವು ವಾಕ್ಯಗಳನ್ನು ಕೊಡಬೇಕು. ಪ್ರಸಂಗಾತ್ ಲಕ್ಷ್ಮಣನ ವಿಷಯ ತಗೊಳ್ತೇನೆ, ಹಿರಿಯರು ಮತ್ತೆ ಬರಬೇಕು ರಾಮಾಯಣ ಹೇಳಬೇಕು ಅಂತ ಅಪ್ಪಣೆ ಕೊಟ್ಟಿದ್ದಾರೆ. ಮತ್ತೆ ಕೈಕಾಲು ಸಂಚಾರ ಮಾಡೋದು ಬಹಳ ಕಷ್ಟವಾದರೂ ಅವರಷ್ಟು ಪ್ರೀತಿಯಿಂದ ನೇಮ ಮಾಡಿದ್ದಾರೆ, ದೇವರ ಅವಕಾಶ ಕೊಟ್ಟರೆ ಬರ್ತೇನೆ ರಾಮಾಯಣವನ್ನು ಸ್ವತಪಡಿಸ್ತೇನೆ. ತಮಗೆ ಅಲ್ಪ ಸ್ವಲ್ಪ ತಿಳಿದಿದ್ದು ತೊದಲು ಭಾಷೆಯಲ್ಲಿ ಹೇಳಬೇಕು. ಶ್ರೀಮದ್ ರಾಮಾಯಣ ವಾಲ್ಮೀಕಿ ರಾಮಾಯಣದಲ್ಲಿ ಅರ್ಥ ಮಾಡಿಕೊಳ್ಳುವುದಕ್ಕೆ ತುಂಬ ಕಠಿಣವಾದ ಭಾಗ ಅಂದರೆ ಲಕ್ಷ್ಮಣನ ಪಾತ್ರ. ಯಾಕೆ ಅಂತಹ ಕಷ್ಟ ಏನಿದೆ ಲಕ್ಷ್ಮಣ ಪಾತ್ರ ಮೇಲೆ? ಆಪಾತತಃ ಓದುವವರಿಗೆ ಲಕ್ಷ್ಮಣ ಒರಟು, ಶೀಘ್ರ ಕೋಪಿ, ತಂದೆ ತಾಯಿಯರಿಗೂ ಮರ್ಯಾದೆ ಕೊಡಲಿಲ್ಲ ಅಂತ ಹೀಗೆಲ್ಲ ನಮಗೆ ಕೆಲವು ತಪ್ಪು ಕಲ್ಪನೆಗಳು ಬರುವಂತಹ ಪ್ರಸಂಗ ಉಂಟು. ನಾಸ್ತಿಕ್ಯದಂತೆ ಕಾಣುವಂತಹ ಕೆಲವು ಮಾತುಗಳನ್ನು ಆಡುವುದು ಅಲ್ಲಲ್ಲಿ ಕಾಣಿಸ್ತದೆ. ಮಾಯಾ ಸೀತಾ ಪ್ರಯೋಗ ಕಾಲದಲ್ಲಿ, ರಾಮಚಂದ್ರ ಪಟ್ಟಾಭಿಷೇಕಕ್ಕೆ ವಿಘಾತ ಬಂದ ಕಾಲದಲ್ಲಿ, ಆದರೆ ಅಲ್ಲಿ ಒಳಗಿನ ಭಾವವೇನು ತುಂಬ ಕೋಮಲವಾಗಿ ಬರೆದಿದ್ದಾರೆ ವಾಲ್ಮೀಕಿ. ಅದು ಪೂರ್ವಾಚಾರ್ಯರ ವ್ಯಾಖ್ಯಾನ ನೋಡಿದೆ, ರಾಮಾಯಣ ಹೃದಯವನ್ನೇ ಬಿಡೋದಿಲ್ಲ. ಭಾಗವತ ತಿಳಿದರೂ ತಿಳಿಯಬಹುದು, ರಾಮಾಯಣ ತಿಳಿಯುವುದು ಬಹಳ ಕಷ್ಟ. ಒಂದು ಪ್ರಸಂಗ ಕೊಡ್ತೇನೆ. ಲಕ್ಷ್ಮಣ ರಾಮನ ಪಟ್ಟಾಭಿಷೇಕ ನಿಂತು ಹೋದ ಕೂಡಲೇ ಪಿತರಂ ತಂ ಹನಿಷ್ಯಾಮಿ ವೃದ್ಧಂ, ಕೊಂದು ಬಿಡ್ತೇನೆ ತಂದೆಯನ್ನ ಅಂತ ಕತ್ತಿಯನ್ನೇ ಬಿಚ್ಚಿಬಿಟ್ಟ.
ಇದು ದೊಡ್ಡ ದೊಡ್ಡ ಪಂಡಿತರು ಕೆಲವರು ಏನಪ್ಪ ಉದ್ದಟತನ ಲಕ್ಷ್ಮಣಂದು ಒಂದು ಪಟ್ಟಾಭಿಷೇಕ ನಿಂತಿದ್ದಕ್ಕೆ ರಾಮನೇ ಶಾಂತವಾಗಿ ಕೂತಿದ್ದಾನೆ ಇವನು ಯಾಕೆ ಇಷ್ಟೊಂದು ಕೋಪ ಅಂತ ಕೇಳ್ತಾರೆ ಅಷ್ಟೇ ಅಲ್ಲ ಲಕ್ಷ್ಮಣನ ಕೋಪ ದಶರಥನ ಮೇಲೆ ಕೈಕೇಯಿ ಮೇಲೆ ಅರಣ್ಯವಾಸದ 14 ವರ್ಷ ಆರಲಿಲ್ಲ ಎಲ್ಲಿ ತನಕ ಆರಲಿಲ್ಲ ಮೊದಲು ಒಂದು ಕಡೆ ತೋರಿಸ್ತೇನೆ ಸುಮಂತ್ರನನ್ನು ರಾಮಚಂದ್ರ ಬೀಳ್ಕೊಟ್ಟ ಗಂಗೆಯನ್ನು ದಾಟಿದ್ದಾಯಿತು ಗುಹನ ಸಹಾಯದಿಂದ ಇನ್ನು ಮುಂದಕ್ಕೆ ಯಮುನೆಗೆ ಆ ಕಡೆ ಹೋಗಬೇಕು ಎರಡೂ ನದಿಗಳ ನಡುವೆ ಈ ಪ್ರಯಾಗ ಕ್ಷೇತ್ರ ಅಲ್ಲೇ ಇವತ್ತು ಅಲಹಾಬಾದ್ ಯೂನಿವರ್ಸಿಟಿ ಇರೋ ಜಾಗ ಪ್ರಯಾಗ ಕ್ಷೇತ್ರ ಅಂತ ಹೇಳ್ತಾರೆ ಸಮೀಪದಲ್ಲಿ ತೋರಿಸ್ತಾರೆ ಅಲ್ಲಿಂದ ಮುಂದಕ್ಕೆ ಒಂದು ಇಂಗುಜಿ ವೃಕ್ಷದ ಕಡೆಯಲ್ಲಿ ರಾಮ ಲಕ್ಷ್ಮಣ ಸೀತೆಯರು ಕೂತ್ಕೊಂಡು ಮೊದಲನೇ ರಾತ್ರಿ ಕಾಲವನ್ನು ಕಳೆಯುವಂತಹ ಪ್ರಸಂಗ ಗಂಗೆಯನ್ನು ದಾಟಿದ ಮೇಲೆ ರಾಮ ದೋಣಿಯಲ್ಲಿ ಮುಂದೆ ಮುಂದಕ್ಕೆ ಹೋಗ್ತಿದ್ದಾನೆ ಸುಮಂತ್ರ ಹಿಂದೆ ನಿಲ್ಲಬೇಕಾಯಿತು ಸುಮಂತ್ರನಿಗೆ ಹೇಳಿದ ಹೋಗಿ ಬರ್ತೇನಪ್ಪ ವಾಪಸ್ ಹೋಗಿ ನಮ್ಮ ತಂದೆಗೆ ಹೇಳು ಸುಖವಾಗಿ ಪ್ರಯಾಣ ಮಾಡಿದ್ದಾರೆ ಮಕ್ಕಳು ಬೇಗ ಬಂದ್ಬಿಡ್ತೇವೆ ನವವರ್ಷಾಣಿ ಪಂಚತ 14 ಅಂತ ಒಟ್ಟಿಗೆ ಹೇಳಲಿಲ್ಲ ಒಂದು 9 ಒಂದು 5 ಅಂತ ಬಿಡಿಸಿ ಅಪವರ್ತನ ಮಾಡಿ ದೊಡ್ಡಂಕಿ ಅಂತ ಕಾಣಿಸದೇ ಇರುವಂತೆ ಬೇಗ ಬಂದ್ಬಿಡ್ತೇವೆ ಅಂತ ಹೇಳು ಅಂತ ಹೇಳಲಾಗಿ ಸುಮಂತ್ರ ಹೇಳಿದ ಪ್ರಭು ಸ್ವಲ್ಪ ತಡಿ ನಾನು ವೃದ್ಧ ನಿಮ್ಮ ತಂದೆಗಿಂತ ವಯಸ್ಸಾದವನು ನಿಮ್ಮ ತಾತನಿಗೂ ಮಂತ್ರಿಯಾಗಿದ್ದವನು ಅವರಿಬ್ಬರಲ್ಲಿ ಏನೂ ಯಾಚನೆ ಮಾಡಲಿಲ್ಲ ಪ್ರಭು ರಾಮ ನಿನ್ನನ್ನು ಎತ್ತಿ ತೋಳಲ್ಲಿ ಆಡಿಸಿ ಬೆಳೆಸಿದವನು ನಿನ್ನಲ್ಲಿ ಇದುವರೆಗೆ ಏನೂ ಕೇಳಲಿಲ್ಲ ನಾನು ಈಗ ಕೇಳ್ತೇನೆ ನನ್ನನ್ನು ನೀನು ಜೊತೆಯಲ್ಲಿ ಅರಣ್ಯಕ್ಕೆ ಕರ್ಕೊಂಡು ಹೋಗ್ಬಿಡು ನೀನು ಇಲ್ಲದೇ ಇರುವಂಥ ಊರು ನನಗೆ ಬೇಡ ತಿರಸ್ಕಾರ ಮಾಡಿದರೆ ನಾನು ರಥ ಸಮೇತ ಕುದುರೆ ಸಮೇತ ಅಗ್ನಿ ಪ್ರವೇಶ ಮಾಡಿಬಿಡ್ತೇನೆ ನನಗೆ ಜೀವನವೇ ಬೇಡ ಅಂತ ಸುಮಂತ್ರ ಇವು ಹೃದಯ ಸ್ಪರ್ಶಿ ಇಂಥ ಪ್ರಸಂಗಗಳು ಪುಟ ಪುಟದಲ್ಲಿ ಶ್ಲೋಕದಲ್ಲಿ ರಾಮಾಯಣದಲ್ಲಿ ನಿಮ್ಮನ್ನು ತೇಲಿಸಿಬಿಡ್ತವೆ ಇದಕ್ಕೆ ಧರ್ಮಪ್ರಭು ಏನು ಉತ್ತರ ಕೊಟ್ಟ ಅಂದರೆ ಇನ್ನೊಬ್ಬರಾಗಿದ್ದರೆ ಏನು ಕೊಡ್ತಿದ್ರು ಯೋಚನೆ ಮಾಡಿ ರಾಮಚಂದ್ರ ಹೇಳಿದ ಅಪ್ಪ ನಿನ್ನನ್ನು ಖಂಡಿತ ಕರ್ಕೊಂಡು ಹೋಗ್ತಿದ್ದೆ ಇಷ್ಟೆಲ್ಲ ಅಂಗ್ಲಾಚಬೇಕೆ ನೀನು ಆದರೆ ನಮ್ಮ ಚಿಕ್ಕ ತಾಯಿಗೆ ನಂಬಿಕೆ ಬರೋದಿಲ್ಲ ಕಾಡಿಗೆ ಹೋಗಿದ್ದೇನೆ ಅಂತ ಖಾಲಿ ರಥವನ್ನು ನೀ ತೋರಿಸ್ಬೇಕು ಅದಕ್ಕೆ ಊರಿಗೆ ಹೋಗು ಅಂತ ಹೇಳಿ ಇದು ಎಷ್ಟೋ ಜನ ಕನ್ನಡದಲ್ಲಿ ಬೇಕು ಬೇಕಾದ ರಾಮಾಯಣ ಅಂತ ತಿರುಚಿ ಬಿರಿಸಿ ಏನೇನೋ ಮಾಡಿದ್ದಾರೆ ವಾಲ್ಮೀಕಿಯ ಪಾದರಕ್ಷೆಯ ಗತಿ ಉಂಟೆ ಕನ್ನಡದಲ್ಲಿ ಕವಿಗಳಿಗೆ ಯೋಚನೆ ಮಾಡಿ ಋಷಿವಾಕ್ಯ ತಿದ್ದೋದಂದ್ರೇನು ಆ ಸನ್ನಿವೇಶವನ್ನು ಕಣ್ಣಿಂದ ರಾವಣನನ್ನ ರಾಮನನ್ನ ಎಲ್ಲರನ್ನ ಕಂಡವರು ಬರೆದಿದ್ದಾರೆ ಅದು ಒಂದೇ ಇತಿಹಾಸ ಕವಿ ಕಲ್ಪನೆಗೊಂದು ಮಿತಿ ಬೇಡವೆ ಸಿಕ್ಕಿದ್ದೆಲ್ಲ ತಿದ್ದಿ ತಿದ್ದಿ ಬರೆಯುವಂತಹ ಯಾತಕ್ಕೆ ಬೇಕಿವೆಲ್ಲ ಪೇಪರ್ ವೇಸ್ಟು ಪೆನ್ ವೇಸ್ಟು ಓದೋರು ಟೈಮ್ ವೇಸ್ಟು ಒಂದು ವಾಲ್ಮೀಕಿ ಸಾಲದೆ ವಾಪಸ್ ಬಂದ ಸುಮಂತ್ರ ಬಂದ ಮೇಲೆ ದಶರಥ ಕೇಳಿದ ಯಾತಕ್ಕೆ ತಡವಾಯಿತು ಅಂದ ತಡವಾದದಕ್ಕೆ ಏನೋ ಕಾರಣ ಹೇಳಿದ ಅವತ್ತು ಹೇಳಿದ್ದೇನೆ ಅದಾದ ಮೇಲೆ ಭಯವಿತ್ತು ದಶರಥ ಇನ್ನೂ ಜೀವ ಹಿಡ್ಕೊಂಡಿದ್ದ ಮನೆಗೆ ಬಂದ ಸೊಸೆ ಎಲ್ಲಿ ನೊಂದುಕೊಂಡು ಬೈದುಕೊಂಡು ಹೋದಳು ಸೀತಾದೇವಿ ಅವಳೇನು ಹೇಳಿದ್ದು ಕೊನೆಯಲ್ಲಿ ಸಂದೇಶ ವಯಸ್ಸಿಗೆ ಬಂದು ಮಗ ಪಟ್ಟಾಭಿಷೇಕ ಅಂತ ನಾನು ಹೇಳಿ ಅನೌನ್ಸ್ ಮಾಡಿ ಊರು ಜನರೆಲ್ಲ ಬಂದು ನಾಳೆ ಬೆಳಗ್ಗೆ ಪಟ್ಟಾಭಿಷೇಕ ಇಲ್ಲ ಕ್ಯಾನ್ಸಲ್ ಮಾಡಿದ್ದೇನೆ ಅಂದರೆ ರಾಮ ಏನು ನೊಂದುಕೊಂಡು ಹೋದನೋ ಶೀಘ್ರ ಕೋಪಿ ಲಕ್ಷ್ಮಣ ಏನು ನೊಂದುಕೊಂಡನೋ ಏನು ಶಾಪ ಹಾಕಿದ್ನೋ ಇದನ್ನು ಕೇಳಬೇಕು ಅಂತ ಜೀವ ಹಿಡ್ಕೊಂಡಿದ್ದಾನೆ ರಾಮ ಏನು ಹೇಳಿದ ಸುಮಂತ್ರ ಹೇಳಿದ ಅವರೇನು ಹೇಳ್ತಾರೆ ಪ್ರಭು ಅಯೋಧ್ಯೆ ಕಡೆಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ನಿಮ್ಮ ಮಕ್ಕಳು ಅಯೋಧ್ಯೆ ಒಂದು ತಾಯಿ ಅಂತ ಹೇಳಿದರು ಅಪ್ಪಾಜಿ 14 ಬೇಗ ಮುಗಿದೋಗುತ್ತೆ ಬಂದುಬಿಡ್ತೇನೆ ಧೈರ್ಯವಾಗಿರಬೇಕು ಅಂತ ನಿಮಗೆ ಧೈರ್ಯವನ್ನು ಹೇಳಿದರು ಅಪ್ಪ ಕಣ್ಣರಿಸ್ಕೊಂಡ ಲಕ್ಷ್ಮಣ ಏನು ಹೇಳಿದ ಭಯ ನಡುಗ್ತಾ ಇದ್ದಾನೆ ದಶರಥ ಅಷ್ಟು ನಿಷ್ಠುರ ವಾಕ್ಯ ಲಕ್ಷ್ಮಣಂದು ಒಂದು ರೀತಿ ಸನ್ಯಾಸ ಇದ್ದ ಹಾಗೆ ಗೃಹಸ್ಥನಾಗಿದ್ದರು ಲಕ್ಷ್ಮಣ ಹೇಳಿದ ವಾಕ್ಯವನ್ನು ನಾನು ಅನುವಾದ ಮಾಡಿದರೆ ನಿಮಗೂ ಸ್ವಲ್ಪ ಮನಸ್ಸಿಗೆ ತತ್ತರಿಸಿ ಹೋಗ್ತೀರಿ ಅಹಂ ತಾವನ್ ಮಹಾರಾಜೇ ಪಿತೃತ್ವಂ ನೋಪಲಕ್ಷಯೇ ಭ್ರಾತ ಬಂಧುಶ್ಚ ಸರ್ವಂಚ ಪಿತಾ ಚ ಮಮ ರಾಘವ ಮೊದಲೇ ವಾಕ್ಯ ನೋಡಿ ಅಹಂ ತಾವನ್ ಮಹಾರಾಜೇ ಪಿತೃತ್ವಂ ನೋಪಲಕ್ಷಯೇ ಮಹಾರಾಜನಲ್ಲಿ ದಶರಥನಲ್ಲಿ ಇಷ್ಟು ವರ್ಷ ಪಿತೃತ್ವ ಎಂಬ ಗುಣ ಇದೆಯೇ ಅಂತ ದುರ್ಬೀನ್ ಹಾಕಿ ನೋಡಿದೆ ಬರೀ ಲಕ್ಷಯ ಅಲ್ಲ ಉಪಲಕ್ಷಯೇ ಎಷ್ಟು ತಾವತ್ ಏತಾವತ್ ಕಾಲ ಪರ್ಯಂತಂ ಅಹಂ ತಾವನ್ ಮಹಾರಾಜೇ ಪಿತೃತ್ವಂ ನ ಉಪಲಕ್ಷಯೇ ಅವನಿಗೆ ಅಪ್ಪ ಅನ್ನುವ ಲಕ್ಷಣವೇ ಇಲ್ಲ ಅಂದ್ರೆ ಅವನ ಅಪ್ಪನೂ ಅಲ್ಲ ನಾ ಮಗನೂ ಅಲ್ಲ ಅಂತ ಹೋಗಿ ಹೇಳು ಲಕ್ಷ್ಮಣನ ಮಾತು ಹಾಗಿದ್ರೆ ತಂದೆ ತಾಯಿ ಬೇಡುವ ಅನ್ನೋದು ಇಲ್ಲಿದ್ದಾನಲ್ಲ ರಾಮನೇ ತಂದೆ ಸೀತೆಯೇ ತಾಯಿ ನನಗೆ ಸಕಲವಿಧ ಬಂಧುವು ಇಲ್ಲಿದ್ದಾನೆ ಇವನೇ ನಿಜವಾದ ತಂದೆ ಅವನ ತಂದೆಯಲ್ಲ ಅಂತ ಹೇಳಿದ ನೋಡೋದಕ್ಕೆ ಇದು ಒರಟು ಮಾತು ಅಂತ ಅನಿಸುತ್ತೆ ಆದರೆ ಸತ್ಯಾರ್ಥ ಅಲ್ಲಿ ಯೋಚನೆ ಮಾಡಿ
ನಿರುಪಾಧಿಕ ಬಂಧು ಯಾರು, ಕೈಬಿಡದೇ ಇದ್ದ ತಂದೆ ಯಾರು, ಕೈಬಿಡುವ ತಂದೆ ಯಾರು? ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯಾ ಮಠವೀಂ ವಿದ್ಧಿ ಗಚ್ಚತಾತ ಯಥಾ ಸುಖಂ. ಸುಮಿತ್ರೆ ಸರ್ವಜ್ಞಳು, ರಾಮಾಯಣದಲ್ಲಿ ದಶರಥ ಪತ್ನಿಯರಲ್ಲಿ ಅವಳದೇ ಒಂದು ತೂಕ. ಈ ವಾಕ್ಯಕ್ಕೆ 20 ಅರ್ಥ ಬರೆದಿದ್ದಾರೆ ಪೆರಿಯವಾ ಚಾಂಪಿಳ್ಳ ಸ್ವಾಮಿಗಳು. ತಮಿಳಲ್ಲಿ ಮೊನ್ನೆ ಅರ್ಥ ರಾಮಂ ದಶರಥಂ ವಿದ್ಧಿ, ಮಗು ಲಕ್ಷ್ಮಣ ಇನ್ಮೇಲೆ ನಿನಗೆ ರಾಮನೇ ತಂದೆ ಸ್ಥಾನದಲ್ಲಿದ್ದಾರೆ, ಅವನೇ ನಿಜವಾದ ತಂದೆ. ಯಾಕೆಂದರೆ ಬಾ ಜೊತೆಯಲ್ಲಿ ಅಂತ ಕರ್ಕೊಂಡು ಹೋಗೋ ತಂದೆ ರಾಮ, ಹೋಗು ಅಂತ ಕಳಿಸಿಕೊಡೋ ತಂದೆ ದಶರಥ. ಇವನಲ್ಲಿ ಅವನಲ್ಲಿ ವ್ಯತ್ಯಾಸ ನೋಡ್ಕೋ. ರಾಮಂ ಅಪಿ ವಿದ್ಧಿ ದಶರಥಂ ಅಪಿ ವಿದ್ಧಿ ತಯೋಹ ವ್ಯತ್ಯಾಸಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ. ಸೀತಾದೇವಿಯನ್ನೇ ನಾನು ಅಂತ ತಿಳ್ಕೋ, ತಾಯಿ ಕರ್ಕೊಂಡು ಹೋಗ್ತಿದ್ದಾಳೆ. ಇದು ಬೇರೆ ಬೇರೆ ಅರ್ಥಗಳನ್ನು ಹೇಳ್ತಾರೆ. ಅಂದರೆ ಇನ್ಮೇಲೆ ನಿನಗೆ ರಾಮನೇ ತಂದೆ, ಸೀತೆಯೇ ತಾಯಿ ಅಂತ ಹೇಳಿ ಕಳಿಸಿದ್ಲು. ಆದ್ದರಿಂದ ಇವನು ದಶರಥನಲ್ಲಿ ಪಿತೃತ್ವಂನ ಉಪಲಕ್ಷೆಯೇ ತಂದೆ ತನವೇ ಕಾಣಿಸ್ತಿಲ್ಲ. ಸಪಿತಾ ಎಸ್ತು ಪಾಲಕ, ತಂದೆಗೆ ತಂದೆ ಅಂತ ಯಾತ ಕರೀತಾರೆ ಅಂದರೆ ಪಿತಾ ಎಸ್ತು ಪಾಲಕ, ಇದು ಕಾಪಾಡುವವನಾದ್ದರಿಂದ ತಂದೆ ಪಾಲಕ ಅನ್ನುವ ಅರ್ಥ. ತಾನು ಬಡವನಾಗಿದ್ದರೂ ತಂದೆ ಮಾಡೋ ಕೆಲಸ ಏನು, ಮಗನಲ್ಲಿ ಪ್ರೀತಿ ಇದ್ದವನು ಅಂದರೆ ಮಗನಿಗೆ ಒಳ್ಳೆ ಮನೆ ಕಟ್ಟಿಸ್ಕೊಡ್ತಾನೆ, ಒಳ್ಳೆ ಕುಲದಿಂದ ಸ್ತ್ರೀಯನ್ನು ತಂದು ಪತ್ನಿಯನ್ನಾಗಿ ಮಾಡಿಸ್ತಾನೆ, ಒಳ್ಳೆ ಪದಾರ್ಥ ತಿನ್ನೋದು ಕೊಟ್ಟರೆ ಮಗನಿಗಿರಲಿ ಅಂತ ಎತ್ತಿ ಇಡ್ತಾನೆ. ಮಕ್ಕಳ ಮೇಲೆ ಎಷ್ಟು ಪ್ರೀತಿ, ತಂದೆ ತಾಯಂದಿರಿಗೆ ಸಹಜವಾದದ್ದು. ತನಗಿಲ್ಲದೇ ಇದ್ದರೂ ಮಕ್ಕಳಿಗಿರಲಿ ಏನು ಬೇಕಾದ್ದು ತಂದೆ ಲಕ್ಷಣ. ಇವನೆಂಥ ತಂದೆ, ಒಂದು ಕ್ಷಣ ಕೈಕೈ ಸುಖದಲ್ಲಿ ಮರೀಬೇಕು ಅಂತ ತಾನೇ ಮೊದಲ ದಿವಸ ಆಡಿದ್ದ ಮಾತನ್ನು ಲೋಕಸಾಕ್ಷಿಕವಾಗಿ ಜಗತ್ತಿನ ದೊರೆಗಳನ್ನೆಲ್ಲ ಕರೆಸಿ ಅವರೆದುರಿಗೆ ಹೇಳಿದ ಮಾತಿಗೆ ಭಂಗ ತಂದು ಆ ಪತ್ನಿ ಕೊಟ್ಟು ಮಾತು ನಿಜ ಮಾಡಬೇಕು ಅಂತ ಆಭಾಸ ಸತ್ಯವನ್ನು ಮೇಲೆತ್ತುವುದಕ್ಕೆ ದೇವಪ್ರಾಯನಾಗಿ ಭಗವಂತನೇ ಮಗನಾಗಿ ಬಂದರೆ ಅವನನ್ನು ಕಾಡುಪಾಲು ಮಾಡಿದ್ನಲ್ಲ, ಅವನೊಬ್ಬ ತಂದೆಯೇ. ಆದ್ದರಿಂದ ಅಹಂ ತಾವನ್ ಮಹಾರಾಜೆ ಪಿತೃತ್ವಂನೋಪಲಕ್ಷೆಯೇ ಭ್ರಾತ ಬಂಧುಶ್ಚ, ನನಗೆ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಎಲ್ಲವೂ ಶ್ರೀರಾಮನೇ ಅಂತ ಹೇಳಿದ್ನಲ್ಲ. ಇದು ಒರಟು ವಾಕ್ಯ ಅಂತ ಕಾಣೋದಿಲ್ಲವೇ ಅಂದರೆ ನೋಡಿ, ಇದನ್ನು ಬೇರೆ ರೀತಿಯಲ್ಲಿ ಹೇಳಿ ತೋರಿಸಿದ್ರೆ ಸನ್ಯಾಸ ಧರ್ಮ. ಇದೇ ಲಕ್ಷ್ಮಣ ಮುಂದೆ ಇನ್ನೊಂದು ಅವತಾರದಲ್ಲಿ ರಾಮಾನುಜಾಚಾರ್ಯರಾಗಿ ಶರಣಾಗತಿ ಗದ್ಯ ಅಂತ ಒಂದು ಅನುಗ್ರಹ ಮಾಡಿದರು ಆಚಾರ್ಯರು. ಪ್ರೋಸ್ ಪೋಯಮ್ಸ್ ನೋಡೋದು ಗದ್ಯ, ಅದರೊಳಗಿರೋ ಪದ್ಯದ ಸ್ವಾರಸ್ಯ ಉಂಟು. ಅದರಲ್ಲಿ ಆತ್ಮಾತ್ಮೀಯವನ್ನು ಭಗವಂತನಲ್ಲಿ ಹೇಗೆ ಸಮರ್ಪಿಸುವುದು, ಇದೇ ಯಜ್ಞದ ಪರಿಪೂರ್ಣ ಅರ್ಥ. ನಮ್ಮ ತೈತ್ರಿಯ ಶ್ರುತಿಯಲ್ಲಿ ಓಂ ಇತ್ಯಾತ್ಮಾನಂ ಯುಂಜೀತ ಏತದ್ವಯಿ ಮಹೋಪನಿಷದಂ ದೇವಾನಾಂ ಗುಹ್ಯಂ. ಈ ತೈತ್ರಿಯ ಉಪನಿಷತ್ತು ಮೊದಲನೇ ಶಿಕ್ಷಾವಲ್ಲಿಯಲ್ಲಿ ಏನೇನು ಎತ್ತಿದ್ದಾರೆ, ಋತಂಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಂಚ ಸ್ವಾಧ್ಯಾಯ ಪ್ರವಚನೇ ಚ, ಇದು ಕ್ರಿಯಾಪದ ಇಲ್ಲ, ಇದು ಪರಿಸಮಾಪ್ತಿ ಹೊಂದುವುದಲ್ಲಿ ಅಂದರೆ ಆ ನಾಲ್ಕನೇ ನಾರಾಯಣೀಯ ಪ್ರಶ್ನದಲ್ಲಿ ಯಾಜ್ಞಿಕೀಯ ಉಪನಿಷತ್ರು ಇದರ ಅರ್ಥವನ್ನು ಹೇಳ್ತಾರೆ. ಒಂದೊಂದಕ್ಕೂ ಹೇಳ್ತಾ ಕೊನೆಯಲ್ಲಿ ಓಂ ಇತ್ಯಾತ್ಮಾನಂ ಯುಂಜೀತ ವಸುರಣ್ಯೋ ವಿಭೂರಸಿ ಪ್ರಾಣೇ ತ್ವಮಸಿ ಸಂಧಾತ. ಅತ್ಯಂತ ರಮಣೀಯನಾದ ಭಗವಂತನೇ, ಲೋಕದಲ್ಲಿ ಕಾಂತ್ಯುಕ್ತನಾಗಿರುವವನೇ, ಇದೋ ನನ್ನನ್ನು ನಿನ್ನಲ್ಲಿ ಪರಿಪೂರ್ಣವಾಗಿ ಅರ್ಪಿಸಿಬಿಟ್ಟೆ ಅಂತ ಆತ್ಮವಿವಾಹ ಅಂತ ಹೇಳಿ ಅಥವಾ ಯಜ್ಞಾರ್ಪಣ ಅಂತ ಹೇಳಿ ಆತ್ಮಾಗ್ನೆಯನ್ನು ಭಗವಂತನಲ್ಲಿ ಸಮರ್ಪಿಸಿಬಿಡುವುದು, ಇದೇ ಶರಣಾಗತಿ. ಇದು ಪಾಂಚರಾತ್ರಾಗಮದಲ್ಲಿ ಆಳ್ವಾರ ಪ್ರಬಂಧದಲ್ಲಿ ಈ ಭಾಷೆಯಲ್ಲಿ ಹೇಳಿದರು, ಸಂಹಿತೆಗಳಲ್ಲಿ ಯಾಜ್ಞಿಕೀ ಭಾಷೆಯಲ್ಲಿ ಹೇಳಿದರು. ಅರ್ಥ ಒಂದೇ, ಭಗವಂತನಿಗೆ ಸಮರ್ಪಣೆ ಮಾಡುವುದು. ಆ ಗದ್ಯದಲ್ಲಿ ಹೇಳ್ತಾರೆ ಆಚಾರ್ಯ, ಪಿತರಂ ಮಾತರಂ ದಾರಾನ್ ಪುತ್ರಾನ್ ಬಂಧೂನ್ ಸಖೀನ್ ಗುರೂನ್ ರತ್ನಾನಿ ಧನಧಾನ್ಯಾನಿ ಕ್ಷೇತ್ರಾಣಿ ಚ ಗೃಹಾಣಿ ಚ ಸರ್ವಧರ್ಮಾಂಶ ಸಂತ್ಯಜ್ಯ ಸರ್ವಕಾಮಾಂಶ ಸಾಕ್ಷರಾನ್ ಲೋಕ ವಿಕ್ರಾಂತ ಚರಣೌ ಶರಣಂತೆ ವ್ರಜಂ ವಿಭೋ ತ್ವಮೇವ ಮಾತಾ ಚ ಪಿತಾ ತ್ವಮೇವ. ನೋಡಿ ಈ ವಾಕ್ಯ ಅನುಸಂಧಾನ ಇದೆಯಲ್ಲ, ಇದು ನೋಡೋದು ಚೆನ್ನಾಗಿ ಕಾಣಿಸುತ್ತೆ. ಪರಿತ್ಯಾಗ ಸರ್ವಧರ್ಮಾನ್ ಪರಿತ್ಯಜ್ಯ, ಪರಿತ್ಯಾಗ ಮಾಡುವುದು ಯಾವ್ಯಾವುದು ಗೀತೆಯಲ್ಲಿ ಅಂದರೆ ಅಭಿಮಾನ ಪರಿತ್ಯಾಗ ಮಾಡಬೇಕು. ಎಲ್ಲಿ ಪಿತರಂ ಮಾತರಂ ದಾರಾನ್, ಇದು ಬಿಡೋದು ಕಷ್ಟ. ಜೀವವರ್ಗದಲ್ಲಿ ಅಭಿಮಾನ, ಅಯ್ಯೋ ನನ್ನ ತಂದೆ, ಅಯ್ಯೋ ನನ್ನ ತಾಯಿ, ಅಯ್ಯೋ ನನ್ನ ಬಂಧುಗಳು, ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಮಗು. ಪ್ರಾಣ ಹೋಗುವ ಕಾಲದಲ್ಲಿ ಇವರು ನನ್ನವರು ಅನ್ನೋ ಅಭಿಮಾನಾನುಸಂಧಾನವಿದ್ದರೆ ಅದು ಬಂಧಕ ಮೋಕ್ಷಕ್ಕೆ ತೊಂದರೆ ಆಗುತ್ತೆ, ಅದು ಬಿಡಬೇಕು. ಹೆಂಡತಿನ ಬಿಡು, ತಂದೆಯನ್ನು ಬಿಡು ಅಂತ ಅರ್ಥವಲ್ಲ, ದುರಭಿಮಾನವನ್ನು ಬಿಡು, ಇವರು ಆತ್ಯಂತಿಕ ರಕ್ಷಕರು ಅನ್ನೋ ಭಾವನೆಯನ್ನು ಬಿಡು. ನಾವು ಹೋಗೋಕೆ ಅವರ್ಯಾರು ಜೊತೆಯಲ್ಲಿ ಬರೋದಿಲ್ಲ, ನಿಂತು ಬಿಡ್ತಾರೆ.
ಇದು ಜೀವವರ್ಗ, ನಿರ್ಜೀವ ವರ್ಗ ಇದಕ್ಕಿಂತ ಕಷ್ಟ. ಅಭಿಮಾನ ಬಿಡುವುದು. ರತ್ನಾನಿ ಧನಧಾನ್ಯಾನಿ ಕ್ಷೇತ್ರಾಣಿ ಚ ಗೃಹಾಣಿ ಚ, ಕೂಡಿಟ್ಟಿದ್ದಾನೆ ಐಶ್ವರ್ಯ. ಹೈದರಾಬಾದ್ ನಿಜಾಮರು ಬೇಕಾದಷ್ಟು ಐಶ್ವರ್ಯ ಕೂಡಿಟ್ಟಿದ್ರು. ಹೈದರಾಬಾದ್ ಸ್ಟೇಟ್ ಜನರಲ್ ಚೌಧರಿಯವರು ಮುಟ್ಟುಗೋಲು ಹಾಕಿ ಭಾರತ ಭೂಮಿಗೆ ಸೇರಿಸಿಬಿಟ್ರು. ಬಾಯಿ ಬಾಯಿ ಬಡ್ಕೊಂಡು ನಡುಬೀದಿಗೆ ಇಳಿದು ಬಿಟ್ರು. ಅವರ ಐಶ್ವರ್ಯ ಏನು ಇವ್ರಿಗೆ ಕಿತ್ಕೊಳ್ಳಲಿಲ್ಲ. ಮುಸಲ್ಮಾನರ ಸಾಮ್ರಾಜ್ಯ ಪಾಕಿಸ್ತಾನ ಸೇರಬೇಕು ಅಂತ ಮಾಡಿದ್ರು ಜುಪುಣಾಗ್ರೇಶ್ವರ ಚಕ್ರವರ್ತಿ. ಅಷ್ಟೊಂದು ಐಶ್ವರ್ಯ ಮೈಸೂರು ಮಹಾರಾಜರಲ್ಲಿರಲಿಲ್ಲ. ತಗೊಂಡು ಏನು ಮಾಡ್ತೀರಿ? ಇಷ್ಟಿಷ್ಟು ತಪ್ಪದ ವೈಢೂರ್ಯ ಮಣಿಗಳು, ಕೆಂಪು ಪಚ್ಚೆ. ಅದು ಮನುಷ್ಯ ಸಾಮಾನ್ಯನಾದವನಲ್ಲಿ ದೊಡ್ಡ ರತ್ನವಿದ್ದರೆ ಅವನಿಗೆ ಪ್ರಾಣ ಹೋಗುತ್ತೆ, ತಲೆ ಓಡ್ ತಗೊಂಡು ಹೋಗ್ಬಿಡ್ತಾರೆ ಕಳ್ಳರು. ಸರ್ಕಾರ ಮುಟ್ಕೋಲಾಗತ್ತೆ. ನೀನಾಗಿ ಆಗಿಬಿಟ್ಬಿಡು. ರತ್ನಾನಿ ಧನಧಾನ್ಯಾನಿ ಕ್ಷೇತ್ರಾಣಿ ಹೊಲ ಗದ್ದೆಗಳು, ಗೃಹಾಣಿ ಚ. ಕೆಲವರಿಗೆ ಮನೆ ಕಟ್ಟದೇ ಇದ್ರು ಸೈಟ್ ತಗೊಳ್ಳೋ ಹುಚ್ಚು. ಬೆಂಗಳೂರಲ್ಲಿ ನೋಡಿದ್ದೇನೆ ದೊಡ್ಡ ದೊಡ್ಡ ಬಂಧುಗಳಲ್ಲಿ, 80-90 ವರ್ಷ ಆಗಿರುತ್ತೆ, 10-20 ಮನೆ ಕಟ್ಟಿರ್ತಾರೆ. ಮುನ್ಸಿಪಾಲ್ಟಿಗೆ ಅರ್ಜಿ ಕೊಡ್ತಾರೆ, ನಾ ನಿರ್ಗತಿಕ, ಮಕ್ಕಳು ನನ್ನ ಹೊರಗೆ ತಳ್ಳಿಬಿಟ್ಟಿದ್ದಾರೆ, ನಿಲ್ಲುವುದಕ್ಕೆ ನೆಲೆ ಇಲ್ಲ, ದಯವಿಟ್ಟು 30-40 ಸೈಟ್ ಕೊಡಬೇಕು. ಯಕ್ಕಶ್ಚಿತನಲ್ಲಿ ಹೋಗಿ ಭಿಕ್ಷೆ ಎತ್ತಿ 11ನೇ ಸೈಟು, 12ನೇ ಸೈಟು, 15ನೇ ಸೈಟು, ಈ ಹುಚ್ಚುತನ ಭೂಮಿ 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 ಸಾಯ್ತಾರೆ. ಮನುಷ್ಯ ಮರ್ಯಾದೆಯಲ್ಲಿ ಬದುಕುವುದಕ್ಕೆ ಎಲ್ಲಿ ಪ್ರೀತಿಯಿಂದ ಒಂದು ಕೊಠಡಿ ಒಂದು ರೂಮ್ ತೋರಿಸಿದ್ರೆ ಸಾಕು, ಊರು ಸುತ್ತಾಡ್ತಾ ಇದ್ದು ಬಿಡ್ಬೋದು. ಅಟ್ಯಾಚ್ಮೆಂಟ್ ಬಹಳ ಕೆಟ್ಟದ್ದು. ಸರ್ವ ಧರ್ಮಾಂಶ ಸಂತ್ಯಜ್ಯ, ಆತ್ಮೋದ್ಧಾರಕ್ಕೆ ಶಾಸ್ತ್ರ ಎಷ್ಟೋ ದಾರಿ ಹೇಳಿದೆ. ಒಂದೊಂದು ದಾರಿಯಲ್ಲಿ ಒಂದೊಂದು ಪ್ರತಿಬಂಧಕವಿದೆ. ಆ ಪ್ರತಿಬಂಧಕ ಇಲ್ಲದೇ ಇರುವ ದಾರಿ ಅಂದರೆ ಭಗವಂತನ ಪಾದಾರವಿಂದಗಳನ್ನೇ ಹಿಡಿದುಕೊಂಡು ಶರಣಾಗತಿ ಮಾಡುವುದು. ಪ್ರತಿಬಂಧಕವಿಲ್ಲದೆ ಇರೋ ದಾರಿ ಅಂದರೆ ಶರಣಾಗತಿ. ಭಕ್ತಿಯೋಗದಲ್ಲಿಯೂ ತೊಂದರೆ ಇದೆ. ಸರ್ವಧರ್ಮ ಅಂಶ ಸಾಕ್ಷರಾನ್ ಕೈವಲ್ಯ ಪದವಿ, ಲೋಕ ವಿಕ್ರಾಂತ ಚರಣೋ ಶರಣಂತೆ ವ್ರಜಂ ವಿಭೋ. ಇದು ಸನ್ಯಾಸ ಮಾರ್ಗ. ಪರಿವ್ರಾಜಕರು ಪರಮಹಂಸರು ಗಟ್ಟಿಮುಟ್ಟಾಗಿದ್ದರು. ಯದಿಚ್ಛಂತೋ ಬ್ರಹ್ಮಚರ್ಯಂಚರಂತಿ ತತ್ತೇ ಪದಂ ಸಂಗ್ರಹೇಣ ಪ್ರವೀಕ್ಷೆ ಓಮಿತ್ಯೇತತಿ ಕಠೋಪನಿಷತ್ತು. ಅದನ್ನು 8ನೇ ಅಧ್ಯಾಯದ ಗೀತೆಯಲ್ಲಿ ಭಗವಂತ ಹೇಳ್ತಾನೆ. ಯದಿಚ್ಛಂತೋ ಬ್ರಹ್ಮ, ಒಳ್ಳೆ ಸುಂದರಿಯಾದ ಹೆಂಡತಿ, ನೋಡೋಕೆ ಚೆನ್ನಾಗಿರುವ ಹಿತೈಷಿಗಳಾದ ಮಕ್ಕಳು ಎಲ್ಲ ಇದ್ದರೂ ಜ್ಞಾನಿಗಳಿಗೆ ಇದು ಯಾವುದು ಜೊತೆಯಲ್ಲಿ ಬರೋದಿಲ್ಲ ಅಂತ ತಿಳುವಳಿಕೆ ಇದ್ದು ಆ ಭಗವಂತನಲ್ಲಿ ಹೋಗಬೇಕು ಅನ್ನೋ ಸೆಳೆತ ಉಂಟಾಗ್ತದಲ್ಲ, ಆ ಸೆಳೆತ ಬಂದರೆ ಆವಾಗ ವೈರಾಗ್ಯ ಬರುತ್ತದೆ. ಅದು ವೈರಾಗ್ಯ ಬಂದಲ್ಲಿ ವಿರಾಗ್ಯಕ್ಕೆ ಕಾರಣವಾದ ವಸ್ತುಗಳನ್ನು ಬಿಡಬೇಕನ್ನೋದು ತಾತ್ಪರ್ಯ. ರಾಮಾಯಣದಲ್ಲಿ ಲಕ್ಷ್ಮಣನಿಗೆ ಬಹಳ ಶೀಘ್ರ ಬಂದುಬಿಡ್ತು ಆ ವೈರಾಗ್ಯ. ಲಕ್ಷ್ಮಣ ಪಾತ್ರಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂದರೆ ವೈರಾಗ್ಯದ ಮೂರ್ತಿ. ಕೆಲವರು ಪ್ರಶ್ನೆ ಕೇಳ್ತಾರೆ, ರಾಮ ಸೀತೆಯನ್ನು ಕರ್ಕೊಂಡು ಹೋದಾಗ ಇವನು ಊರು ಮಿಳೆಯನ್ನು ಕರ್ಕೊಂಡು ಹೋಗಬೇಡವೋ? ಇದ್ರ ಮೇಲೆ ಒಬ್ಬರು ಬರೆದಿದ್ದಾರೆ, ಲಕ್ಷ್ಮಣನ ಬಿಟ್ಟಿದ್ದು, ಲಕ್ಷ್ಮಣ ಸೀತೆಯನ್ನು ಬಿಟ್ಟಿದ್ದು ತಪ್ಪು ಅಂಥೇಳಿ ಊರ್ಮಿಳೆ ನೆನೆಸಿಕೊಳ್ಳುವ ಹಾಗೆ ಇಲ್ಲದೇ ಇದ್ದ ಅಧ್ಯಾಯಗಳನ್ನು ಬರೆದು ಕೆಲವರು ಕನ್ನಡದಲ್ಲಿ ಕಾವ್ಯ ಮಾಡಿದ್ದಾರೆ. ನಮ್ಮನ್ನು ಉಪದ್ರವ ಕೊಡ್ತಾರೆ ಪ್ರವಚನಗಳಲ್ಲಿ, ಲಕ್ಷ್ಮಣ ಮಾಡಿದ ತಪ್ಪಲ್ವೋ? ಅದಕ್ಕೆ ನಾನು ಇಷ್ಟೇ ಉತ್ತರ ಹೇಳ್ತೇನೆ. ಒಬ್ಬ ಸೀತೆಯನ್ನು ಕರ್ಕೊಂಡು ಹೋದಕ್ಕೂ ಒಂದು ರಾಮಾಯಣವಾಯಿತು, ಲಕ್ಷ್ಮಣ ಊರ್ಮಿಳೆಯನ್ನು ಕರ್ಕೊಂಡು ಹೋಗಿದ್ರೆ ಇನ್ನೊಂದು ಲಕ್ಷ್ಮಣ ಏನಾಗ್ತಾಯಿತ್ತು? ಇನ್ಯಾವ ರಾವಣ ಬರ್ತಾ ಇದ್ನೋ ಏನು ಕಥೆಯೋ? ಅವನು ಕರ್ಕೊಂಡು ಹೋಗದೆ ಇದ್ದದ್ದೇ ಕ್ಷೇಮವಾಯಿತು. ಹಾಗಂತ ಅವಳಿಗೆ ದ್ರೋಹ ಮಾಡಿದನೆ ಇಲ್ಲ. ಊರ್ಮಿಳೆ ಲಕ್ಷ್ಮಣನಿಗಿಂತ ಹೆಚ್ಚು ಗುಣಮತಿಯಾದವಳು, ಮಹಾ ತ್ಯಾಗಶೀಲಿಯಾದವಳು. ವಾಪಸ್ ಬಂದಮೇಲೆ ಅವಳಿಗೂ 2 ಮಕ್ಕಳು ಉಂಟಾದವು, ಅವರಿಗೂ ರಾಜ್ಯ ಭೋಗಗಳನ್ನು ಹರಿದುಕೊಟ್ಟ. ಆದರೆ ಲಕ್ಷ್ಮಣ ರಾಮಸೇವೆಗಿಂತ ಮಿಗಿಲಾದಂತಹ ಪದವಿ ಲೋಕದಲ್ಲೇ ಇಲ್ಲ ಅಂತ ಭಾವನೆ ಮಾಡಿದಂತಹ ಶ್ರೇಷ್ಠ. ವಾಲ್ಮೀಕಿನ ಯಾತಕ್ಕೆ ಬೈತೀರಿ ಉತ್ತರಕಾಂಡವನ್ನು ನೋಡಿ. ಆದ್ದರಿಂದ ಚಿಕ್ಕ ವಯಸ್ಸಿನಿಂದಲೇ ವೈರಾಗ್ಯ. ಶಂಕರಾಚಾರ್ಯರು ಚಿಕ್ಕ ವಯಸ್ಸಲ್ಲೇ ವೈರಾಗ್ಯವನ್ನು ಹೊಂದಿದರು. ಕಾತೆ ಕಾಂತ ಆಕಸ್ತೆ ಪುತ್ರ ಹೇಳಿದರು, ಏ ಸಂಸಾರಕ್ಕೆ ಅವರೇನು ಡ್ಯೂಟಿ ಮಾಡಲೇ ಇಲ್ಲ ಕೊಡಲೇ ಇಲ್ಲ ಅಂತ ಬೈತೀರ ಅಂದರೆ ಸನ್ಯಾಸವನ್ನೇ ಬೈಯುವ ಕಾಲ ಬಂದಿದೆ. ಇದು ಸನ್ಯಾಸ ಕಾಷಾಯ ಹಾಕಿಕೊಂಡು ಆಶ್ರಮಪೂರ್ವಕವಾಗಿ ತೆಗೆದುಕೊಳ್ಳುವ ಸನ್ಯಾಸ ಒಂದು ರೀತಿ. ಇದು ಗೃಹಸ್ಥನಾಗಿದ್ದರು, ಬ್ರಹ್ಮಚಾರಿಯಾಗಿದ್ದು ಲೋಕಕ್ಕೆ ಕೊಡಬೇಕಾದಂಥ ಲೋಕಸಂಗ್ರಹ ದೃಷ್ಟಿಯಿಂದ ಕೊಡುಗೆಯನ್ನು ಕೊಟ್ಟರು. ವಿಷಯಗಳಲ್ಲಿ ಅಂಟು ಇಲ್ಲದೆ ಇರುವುದು ಒಂದು ರೀತಿಯ ಸನ್ಯಾಸ. ಇದೇ ನಿಜವಾದ ಸನ್ಯಾಸ. ನಹಿ ಅಸನ್ಯಸ್ತ ಸಂಕಲ್ಪ ಯೋಗೀ ಭವತಿ ಕಶ್ಚನ. ಗೀತೆಯಲ್ಲಿ ಎಷ್ಟು ಕಡೆ ಕೃಷ್ಣನೇ ಸನ್ಯಾಸವನ್ನು ಹೇಳಿದ, ಅವನೇ ಈ ಸನ್ಯಾಸವನ್ನು ಕಾಷಾಯ ಸನ್ಯಾಸವನ್ನು ಹೇಳಲಿಲ್ಲ. ಮನುಧರ್ಮಶಾಸ್ತ್ರದಲ್ಲಿ ಕುಟೀಚಕರಲ್ಲಿ ಕುಟೀಚಕ, ಬಹೂದಕ, ಹಂಸ, ಪರಮಹಂಸ 4 ವಿಧ ಸನ್ಯಾಸಿಗಳನ್ನು ಹೇಳ್ತಾರೆ. ಅದರಲ್ಲಿ ಕುಟೀಚಕ ಆಶ್ರಮಕ್ಕೆ ಗೋವಿಂದರಾಜರು ಅಲ್ಲೊಂದು ವ್ಯಾಖ್ಯಾನದಲ್ಲಿ ಹೇಳ್ತಾರೆ, ಇದು ವೈದಿಕ ಸನ್ಯಾಸ ಅಂತ ಹೇಳ್ತಾರೆ. ಯಾವುದು ವೈದಿಕ ಸನ್ಯಾಸ?
ಎಪ್ಪತ್ತು ಎಂಬತ್ತು ವರ್ಷ ವಯಸ್ಸಾದ ವೃದ್ಧರು ನಿತ್ಯಕರ್ಮಾನುಷ್ಠಾನವನ್ನು ಮಾಡ್ತಾ ಇರತಕ್ಕವರು, ವಯಸ್ಸಿಗೆ ಬಂದ ಮಕ್ಕಳು ಮೊಮ್ಮಕ್ಕಳು ಉಂಟಾದ ಮೇಲೆ ಸಂಸಾರದ ಭಾರವನ್ನೆಲ್ಲ ಅವರಲ್ಲಿ ಒಪ್ಪಿಸಿ ತಮಗೆ ಅಂತ ಇರತಕ್ಕ ದ್ರವ್ಯಗಳನ್ನು ಅವರ ವಶಕ್ಕೆ ಕೊಟ್ಟು ಪುತ್ರ ವಶಂಗತರಾಗಿ ಹಿತ್ತಲಲ್ಲಿ ಔಟ್ ಹೌಸಲ್ಲಿ ಇದ್ದುಕೊಂಡು ಯಾರ ಕಣ್ಣಿಗೂ ಬೀಳದೆ ಪರಲೋಕ ಸಾಧನೆ ಮಾಡುವುದೇನಿದೆ ಇದು ಕುಟೀಚಕ ಸನ್ಯಾಸ ಬರೆದಿದ್ದಾರೆ ನೋಡಿ. ಮನುಸ್ಮೃತಿಯನ್ನು ಬಿಡಬಾರದು, ದೂಷಣೆ ಮಾಡ್ತಾರೆ ಕೆಲವರು. ಮನು ಇಲ್ಲದೆ ಇದ್ರೆ ಮಾನವತ್ವ ಎಲ್ಲಿ ಬರುತ್ತೆ? ಗೀತೆ ಇಲ್ಲದೆ ಇದ್ರೆ ಲೋಕದಲ್ಲಿ ತಿಳುವಳಿಕೆ ಎಲ್ಲಿ ಬರುತ್ತೆ? ನಮಗೆ ತಿಳುವಳಿಕೆ ಕೊಡೋ ಪ್ರತಿಯೊಂದು ಗ್ರಂಥವನ್ನು ದೂಷಿಸುವಂತೆ ಇವತ್ತು ನಮ್ಮ ಸಾಮಾಜಿಕ ರಾಜಕೀಯ ಚೌಕಟ್ಟು ಏರ್ಪಟ್ಟು ಪುನಃ ಕೃಷ್ಣಾವತಾರವನ್ನು ಬಯಸ್ತೇವೆ. ವರ್ಷಗಟ್ಟಲೆ ಹೇಳ್ಬೋದು ಭಾಗವತವನ್ನು. ಈ ಬ್ರಾಹ್ಮಣ ಸ್ತ್ರೀಯರು ಈ ಎರಡು ಶ್ಲೋಕ ಹೇಳಬೇಕಾದರೆ ಅವರ ಜನ್ಮಾಂತರ ಸುಕೃತ ಎಂಥದ್ದು, ಅವರ ಪತಿಯರ ಸಂಘದಿಂದ ಅವ್ರಿಗುಂಟಾದ ಜ್ಞಾನ ಎಂಥದ್ದು, ಅವರೇ ಅನುಷ್ಠಾನ ಮಾಡದೇ ಅದನ್ನು ಇವರು ಅನುಷ್ಠಾನ ಮಾಡಿ ತೋರಿಸ್ತಾ ಇದ್ದಾರೆ. ಒಂದು ವೇಳೆ ಗಂಡ ಮನೆಗೆ ಸೇರಿಸದಿದ್ರೂ ಪರವಾಗಿಲ್ಲ, ಪ್ರಾಣ ಇಲ್ಲೇ ಹೋಗಲಿ ಇಂದ್ರವರು. ಗೃಹಂತಿನೋನ ಪತಯ ಪಿತರ ಉಸುತಾವ ನ ಭ್ರಾತೃಬಂಧು ಸುಹೃದ ಕುತಯೇ ವಚಾನ್ಯೇ. ಅಣ್ಣ ತಮ್ಮ ಮಕ್ಕಳು ತಂದೆ ಗಂಡ ಇವರೇ ಹೋಗಾಚೆಗೆ ಕೃಷ್ಣ ಹತ್ರ ಹೋಗಿದ್ಯಾ, ಅಡುಗೆ ಮಾಡಿಕೊಟ್ಟು ಹೋಗಿದ್ದೆ, ನನಗಿಂತವನು ಹೆಚ್ಚಾಯಿತು ಅಂತ ಹೊರಗೆ ದಬ್ಬಿದರೆ ಇನ್ನು ಅಕ್ಕಪಕ್ಕದ ಮನೆಯವರೆಲ್ಲ ಕಾಪಾಡ್ತಾರೆ. ಕುತಯೇ ವಚ ಅನ್ಯೇ. ಆದ್ದರಿಂದ ತಸ್ಮಾತ್ ಭವತ್ ಪ್ರಪದಯೋಹೋ ಪತಿತ ಆತ್ಮನಾಮ್ನಃ. ನಿನ್ನ ಪಾದ ಹಿಡ್ಕೊಂಡ್ಬಿಟ್ಟು ಕೃಷ್ಣ ಏನು ಬೇಕು ಅಂದರೆ ಇಲ್ಲೇ ಮೋಕ್ಷವನ್ನು ಕೊಡು ಅಂತ ಕೇಳಿದ್ರು. ಎಂಥ ಜ್ಞಾನ ನೋಡಿ ಅವರಿಗೆ. ನಾನ್ಯಾ ಭವೇತಿ ಗತಿ ಅರಿಂದ ಮತದ್ವಿಧೇಹಿ. ಆಗ ಭಗವಂತ ನಗ್ತಾನೆ, ಏಳು ವರ್ಷದ ಬಾಲಕ ಅನುಗ್ರಹ ಮಾಡಿದ ಅಮ್ಮ ನೀವು ಒಳ್ಳೆ ಗೃಹಿಣಿಯರು, ನಿಮಗೆ ಹೇಗೆ ಈ ರೀತಿಯ ಸಂಸ್ಕಾರ ಉಂಟಾಯಿತೋ, ಇಂಥ ಮಾತು ಬಂತೋ ಗೊತ್ತಿಲ್ಲ. ಅನ್ನ ಎಲ್ಲ ಊಟ ಮಾಡ್ತೇವೆ, ಸರಿ ನೀವು ವಾಪಸ್ ಮನೆಗೆ ಹೋಗಬೇಕು, ಹೋದರೆ ಅವರು ನಮ್ಮನ್ನು ಹೊರಗೆ ತಳ್ಳಿಬಿಟ್ರೆ ಏನು ಮಾಡೋದು ಅಂತ ಕೇಳಿದ್ರಲ್ಲ ಅಂದರೆ ನಿಮ್ಮ ಯಜಮಾನರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಬಂಧುಗಳಿಗೆ ನಿಮ್ಮಲ್ಲಿ ತಿರಸ್ಕಾರ ಮಾಡಬೇಕು ಅಂತ ಬುದ್ಧಿ ಉಂಟಾಗದೇ ಇರಲಿ ಅಂತ ನಾನು ಅನುಗ್ರಹವನ್ನು ಮಾಡ್ತೇನೆ, ಅವರು ದಾರಿಗೆ ಬರಲಿ ಅಂತ ಅನುಗ್ರಹವನ್ನು ಮಾಡ್ತೇನೆ. ಪತಯೋ ನಾಭ್ಯಸೂಯೇರನ್ನೇ ಪಿತೃಭ್ರಾತೃಸುತಾದಯ ಲೋಕಾಶ್ಚವೋ ಮಯೋಪೇತಾ ದೇವ ಅಪಿ ಅನುಮನ್ಯತೆ ನ ಪ್ರೀತೆಯೇ ಅನುರಾಗಾಯ. ಮಹಾವಾಕ್ಯ, ನನ್ನಲ್ಲಿ ಪ್ರೀತಿ ನಿಮಗಿದೆ, ಆದರೆ ಅದು ಅನುರಾಗ ರೂಪದಲ್ಲಿ ಬಾಹ್ಯ ರೂಪದಲ್ಲಿ ಹೋಗಬಾರದು. ಮುಟ್ಟಿ ನೋಡಿದರೆ ಮಾತ್ರ ಕೃಷ್ಣನಲ್ಲಿ ಪ್ರೀತಿ, ಹಾಗಿಲ್ಲ. ಅವನನ್ನು ಬಾಚಿ ತಬ್ಬಿಕೊಂಡ್ರೆ ಮಾತ್ರ ಅಂಗಸಂಗದಿಂದ ಭಕ್ತಿ ಅಂತ ಹಾಗೇನಿಲ್ಲ. ನ ಪ್ರೀತೆಯೇ ಅನುರಾಗಾಯ ಹಿ ಅಂಗಸಂಗೋ ನೃಣಾಮಿಹ ತನ್ಮನೋಮಯುಂಜಾನಾಹ. ಭಕ್ತಿಯೋಗಕ್ಕೆ ಮುಖ್ಯವಾದ ಯಾವುದು? ಮನಸ್ಸು ಮುಖ್ಯ. ಶರೀರ ಎಲ್ಲೇ ಇರಲಿ, ನೀವು ಈ ಗೋಕರ್ಣದಲ್ಲೇ ಕೂತಿರ್ಬೋದು, ಕುಂದಾಪುರದಲ್ಲಿರ್ಬೋದು, ಉಡುಪಿಯಲ್ಲಿರ್ಬೋದು, ಬದರಿ ಕ್ಷೇತ್ರದಲ್ಲಿರ್ಬೋದು, ದಿವ್ಯಕ್ಷೇತ್ರದಲ್ಲಿಯೇ ಇದ್ದು ಮನಸ್ಸನ್ನು ಭಗವಂತನಲ್ಲಿ ಹಾಕದೇ ಇದ್ರೆ ಯುಂಜತೆ ಮನ ಉತ ಯುಂಜತೆ ಧಿಯ. ನೋಡಿ, ಯೋಗ ಶಬ್ದವನ್ನು ವೇದದಲ್ಲಿಯೇ ಸಂಹಿತೆಗಳಲ್ಲಿಯೇ ಹೇಳಿದರು. ಉತ ಯುಂಜತೆ ಧಿಯ, ಬಹುವಚನ, ಕ್ಷಣಕ್ಕೊಂದು ರೀತಿಯಲ್ಲಿರುತ್ತೆ ಬುದ್ಧಿ. ಧಿಯಃ ಯಹ ನಹ ಪ್ರಚೋದಯಾತ್. ಗಾಯತ್ರಿಯು ಬಹುವಚನವನ್ನು ಹಾಕಿದರು. ವಿಕಾರವನ್ನು ಹೊಂದತಕ್ಕಂಥ ಬುದ್ಧಿ ಏನಿದೆ ಅದು ಏಕಪ್ರಕಾರವಾಗಿ ಭಗವಂತನಲ್ಲಿ ಹೋಗಿ ಸೇರುವುದು, ಇದೇ ಭಕ್ತಿಯೋಗ. ಅದನ್ನೇ ಅಷ್ಟಾಂಗ ಅಂತ ಕರೆದರು. ಆದ್ದರಿಂದ ತನ್ಮನೋಮಯುಂಜಾನಾ ಅಚಿರಾತಿ ಮಾಮ ವಾಪ್ಸ್ಯಥ. ನಿಮ್ಮ ಜನ್ಮ ಮುಗಿಸಿ, ಸಂಸಾರ ಕರ್ತವ್ಯವನ್ನು ಮುಗಿಸಿ ಖಂಡಿತ ನೀವು ನನ್ನನ್ನೇ ಹೊಂದುತ್ತೀರಿ, ಹೋಗಿ ಸಂಸಾರ ಬಂಧಕವಾಗದೇ ಇರಲಿ ಅಂತ ಅನುಗ್ರಹ ಮಾಡಿದ. ಅಂದರೆ ಲೋಕದ ಧರ್ಮ, ಗೃಹಸ್ಥ ಧರ್ಮವನ್ನು ಪೋಷಿಸ್ತಾನೆ ಕೃಷ್ಣ, ಯಜ್ಞಧರ್ಮವನ್ನು ಪೋಷಿಸ್ತಾನೆ, ಅಪೂರ್ಣವಾದ ಅಂಶಗಳನ್ನು ಅದರಲ್ಲಿ ತುಂಬುತ್ತಾನೆ. ಅದಾದ ಇತ್ಯುಕ್ತ ದ್ವಿಜಪತ್ನ್ಯಸ್ತಾಹ ಯಜ್ಞಮಾಟಂ ಪುನರ್ಗತಾಹ. ಇವರು ಕೃಷ್ಣನ ಮಾತುಗಳನ್ನು ಸ್ವೀಕಾರ ಮಾಡಿದರು, ಅಷ್ಟು ಅನುಗ್ರಹ ಮಾಡಿದರು. ಸಾಕಪ್ಪ, ಮನೆಯಲ್ಲೇ ಇರ್ತೇವೆ, ಅಡುಗೆ ಮಾಡ್ತಾ ಇರ್ತೇವೆ, ಯಜಮಾನರ ಸೇವೆ ಮಾಡ್ತಾ ಇರ್ತೇವೆ, ಆದರೆ ಅದು ಅಂಟಾಗಿ ಬಂಧವಾಗದೇ ಇರುವಂಥ ಅನುಗ್ರಹ ಮಾಡು ಅಂತ ಏನು ಕೇಳಿದರು. ಆಗಲಿ ಅಂತೇನು ಭಗವಂತ ಅನುಗ್ರಹ ಮಾಡಿದ. ಇವರೆಲ್ಲ ಮನೆಗೆ ಬಂದರು, ಯಜಮಾನರು ಬಂದು ಕಾಯ್ಕೊಂಡಿದ್ರು. ಒಂದು ಆಶ್ಚರ್ಯ ಹೇಳ್ತಾರೆ, ತತ್ರೈಕ ವಿಧೃತ ಭರ್ತ್ರ ಭಗವಂತಂ ಯಥಾಶ್ರುತಂ ಹೃದಯ ಉಪಗೋಹ್ಯ ವಿಜಹೌ ದೇಹಂ ಕರ್ಮಾನುಬಂಧನಂ. ಒಂದು ಮನೆ ಬಾಗಿಲಲ್ಲಿ ಒಬ್ಬ ಯಜಮಾನ ಆ ಯಾಗಕ್ಕೆ ಹೋಗಿದ್ದವನು, ಆ ಹೆಂಡತಿಯನ್ನು ಸಿಕ್ಕಾಪಟ್ಟೆ ಬೈದ.
ನನ್ನ ಅಪ್ಪಣೆಯಲ್ಲಿ ಎಲ್ಲಿ ಹೋಗಿದ್ದೆ ನೀನು? ಕೃಷ್ಣ ಅಂತೆ, ಕೃಷ್ಣ ಯಾರು ಹೇಳಿದ್ರು ಅನ್ನ ತಗೊಂಡೋಗ್ಕೊಡ್ಬೇಕು ಅಂತೇಳಿ? ಹೀಗೆ ಬಯ್ಯ ತತ್ರಯೇಕ ವಿಧೃತ ಭರ್ತ ಭರ್ತೃ ತುಂಬ ಅವಳನ್ನು ಭರ್ಸಿಸಿ ಹಿಂಸೆ ಮಾಡಿದ್ರಿಂದ ಭಗವಂತಂ ಯಥಾಶ್ರುತಂ ಹೃದಯ ಉಪಗುಹ್ಯ, ಯಥಾ ದೃಷ್ಟಮಲ್ಲ ಯಥಾಶ್ರುತಂ, ಕಣ್ಣಿಗೆ ಕಂಡ್ರೆ ಕೃಷ್ಣ, ಕಣ್ಣಿಗೆ ಕಾಣುವ ಕೃಷ್ಣ ಎಷ್ಟು ಕೆಲಸ ಮಾಡ್ತಾನೆಯೋ, ಕಣ್ಣಿಗೆ ಕಾಣಿಸದೇ ಇದ್ದವನು ಯಥಾಶ್ರುತಂ ಕಿವಿಯಲ್ಲೇನು ಕೇಳಿರ್ತೇವೆ. ಇದನ್ನೇ ಹೇಳ್ತಾಳೆ ರುಕ್ಮಿಣಿ ದೇವಿ ಆ ಕಲ್ಯಾಣ ಘಟ್ಟದಲ್ಲಿ. ಶ್ರುತ್ವಾ ಗುಣಾನ್ ಭುವನ ಸುಂದರ ಶುಣ್ವತಾಂತೆ, ರುಕ್ಮಿಣಿ ಕೃಷ್ಣ ನೋಡಿರಲಿಲ್ಲ, ಆ ಪ್ರಸಂಗ ಬಂದ್ರೆ ನೀವೆಲ್ಲ ಅಳಿಸ್ತೀರಿ ನೋಡಿ. ಅದು ಏಳು ಶ್ಲೋಕ ಅವಳು ಬರೆದು ಪ್ರೇಮ ಪತ್ರ ಸಪ್ತಪದಿಗೆ ಸಮವಾದಂತಹದ್ದು ಏಳೇ ಶ್ಲೋಕವಿದೆ. ಕೃಷ್ಣ ನಿನ್ನ ನಾನು ಕಣ್ಣಿಂದ ನೋಡಿಲ್ಲ, ನಾನು ಕೇಳಿದ್ದೇನೆ ಶುತ್ವಾ ಗುಣಾನೆ. ಏನಮ್ಮ ಕೇಳಿದೆ? ಭುವನ ಸುಂದರ, ನನ್ನ ರೂಪ ಬೇಡವೇನಮ್ಮ ನಿನಗೆ, ರೂಪವೂ ಚೆನ್ನಾಗಿದೆ, ಆದರೆ ನಾ ಮೊದಲು ಕೇಳಿದ್ದು ಗುಣವನ್ನು. ಶ್ರವಣದಿಂದಲೇ ಮೋಕ್ಷ ಮನುಷ್ಯನಿಗೆ. ಆ ಶ್ರವಣವೆಂಬುದು ದರ್ಶನ ಪರಿ ಅಂತ ಕರ್ಕೊಂಡು ಹೋಗ್ತದೆ, ಹೊರಗಿನ ದರ್ಶನವಲ್ಲ. ಒಳಗೆ ಹೃದಯ ತೆಗೆದು ಅಲ್ಲಿ ಹೃದಯದಲ್ಲಿ ದರ್ಶನವಾಗಬೇಕು. ಹೃದಯ ಉಪಗೂಹ್ಯ ವಿಜಹೌ ದೇಹಂ ಕರ್ಮಾನುಬಂಧನ, ಅಲ್ಲಿಯೇ ಕುಸಿದು ಮನೆ ಮೆಟ್ಲ ಮೇಲೆ ಪ್ರಾಣವನ್ನು ಕೃಷ್ಣನಲ್ಲಿ ಬಿಟ್ಟೇ ಬಿಟ್ಟಳು. ಯಜಮಾನನಿಲ್ದೇ ಗತಿ ಇವನು ಪ್ರಾಪ್ತವಾಯಿತು. ಭಗವಾನ್ ಅಪಿ ಗೋವಿಂದ ತೇನೈವ ಅನ್ನೇನ ಗೋಪಕಾನ್ ಚತುರ್ವೇನ, ಅವರು ತಂದಿಟ್ಟ ಅನ್ನವನ್ನು ಕೃಷ್ಣ ಎಲ್ಲರಿಗೂ ಹಂಚಿದ, ತಾನು ಉಂಡ, ಕೃಷ್ಣಾರ್ಪಣ ವಸ್ತು ಅಂತ ಅವರು ಹೇಳಿ ಸಾರ್ಥಕವಾಯಿತು. ಈ ಕಡೆಯಲ್ಲಿ ಇನ್ನಿತರ ಬ್ರಾಹ್ಮಣರು ಬಂದರು, ಮನೆಯಲ್ಲಿ ನೋಡಿದರು. ಒಬ್ಬಳಿಗೆ ಮುಕ್ತಿಯಾದದ್ದು ಕೃಷ್ಣ ದರ್ಶನ ಮಾತ್ರದಿಂದ ಮನೆಗೆ ಬಂದದ್ದು, ಮೆಟ್ಲಲ್ಲಿ ಮೋಕ್ಷವಾದದ್ದನ್ನು ಕಂಡರು. ಅಯ್ಯೋ ಕೃಷ್ಣ ಯಾರಂತ ತಿಳ್ಕೊಳ್ಳಿಲ್ವಲ್ಲ, ನಾವು ಮಾಡಿದ ತಪ್ಪಾಯಿತು ಅಂತ ಸಾತ್ವಿಕರಾದದ್ರಿಂದ, ಯಜ್ಞಾನುಷ್ಠಾನ ಮಾಡಿದ್ರಿಂದ ತತ್ಕ್ಷಣದಲ್ಲಿ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಉಂಟಾಗಿ ದಿಗ್ಜನ್ಮ ನಹ ತ್ರಿವೃತಿ ವಿದ್ಯಾಂ ದಿಗ್ವ್ರತಂ ದಿಗ್ಬಹುಜ್ಞತಾಂ, ನಾವು ತುಂಬ ತಿಳ್ಕೊಂಡವರು ಅಂತ ಭಾವನೆ ಮಾಡಿದ್ವು, ನಾವು ವ್ರತ ಮಾಡಿದ್ದೇವೆ ಅಂತ ಬೀಗ್ತಾ ಇದ್ವು, ನಮಗಿರೋಷ್ಟು ವಿದ್ಯೆ ಯಾರಿಗೂ ಇಲ್ಲ ಅಂತ ತಿಳ್ಕೊಂಡಿದ್ವು. ಧಿಕ್ ಕುಲಂ ಧಿಕ್ ಕ್ರಿಯಾದಾಕ್ಷ್ಯಂ ವಿಮುಖ ಏ ತ್ವಧೋಕ್ಷಜೇ ಆಮ್ನಾಯಾಭ್ಯಸನಂ ಅರಣ್ಯ ರುದಿತಂ. ಕುಲಶೇಖರಾಜವಾರರು ಮುಕುಂದ ಮಾಲೆಯಲ್ಲಿ ಒಂದು ಪದ್ಯವನ್ನು ಹೇಳ್ತಾರೆ, ಭಗವಂತನ ಮಹಿಮೆಯನ್ನು ತಿಳ್ಕೊಳ್ಳದೆ ಮಾಡಿದರೆ ಆಮ್ನಾಯಾಭ್ಯಸನಂ ಅರಣ್ಯ ರುದಿತಂ, ಕಾಡಲ್ಲಿ ಹೋಗಿ ಕಿರಿಸಿಕೊಂಡಾಗುತ್ತೆ, ಏನು ಪ್ರಯೋಜನ ಆಗೋದಿಲ್ಲ. ಮೇಧಚ್ಛೇದ ಫಲಾನಿ ಪೂರ್ತ ವಿಧಯ ಸರ್ವೇ ಹುತಂ ಭಸ್ಮನಿ ತೀರ್ಥಾನಾಂ ಅವಗಾಹನಾನಿ ಗಜಸ್ನಾನಂ ವಿನಾ ಯತ್ಪದ ದ್ವಂದ್ವಾಂಭೋರುಹ ಸಂಸ್ಮೃತಿಂ ವಿಜಯತೆ ದೇವಸ್ವ ನಾರಾಯಣ. ಯಜ್ಞಭೂಮಿಯಲ್ಲಿ ಯಜ್ಞದ ಶಬ್ದಗಳ ಅರ್ಥವೇ, ಅದರ ಮೇಲೆಯೇ ಜ್ಞಾನ ಇರಬೇಕು ಅನ್ನೋಕ್ಕೋಸ್ಕರವಾಗಿಯೇ ಬೇರೆ ಮಾತನಾಡಬಾರದು ಅಂದರು. ಬರೀ ವಾಕ್ ಕಟ್ಟಿ ಹಾಕೋದಲ್ಲ, ಮನಸ್ಸನ್ನು ಕಟ್ಟಿ ಹಾಕಬೇಕು, ಹಾಗಿದ್ರೆ ಯಜ್ಞಕ್ಕೆ ಅರ್ಥ. ಇನ್ನೊಂದು ಪರ್ಯಾಯವನ್ನು ಹೇಳಿದರು ತತ್ಕೃತ ನ್ಯಾಯದಲ್ಲಿ, ಯಜ್ಞಾನುಷ್ಠಾನಕ್ಕೆ ಬೇಕಾದ ಬಾಹ್ಯ ಸಾಮರ್ಥ್ಯ ಸಾಮಗ್ರಿ ಒದಗದೇ ಇದ್ದರು. ಎಂ ಎಂ ಕ್ರತುಮಧೀತೆ ತೇನ ತೇನ ಅಸ್ಯ ಇಷ್ಟಂ ಭವತಿ, ಆಯಾ ಮಂತ್ರ ಭಾಗಗಳನ್ನು ಓದಿದ ಮಾತ್ರದಿಂದಲೇ ಫಲಗಳನ್ನು ಕೊಟ್ಟುಬಿಡ್ತವೆ ವೇದ ಮಂತ್ರಗಳಿಗೆ, ಆ ಮಂತ್ರೋಚ್ಚಾರ ಮಾತ್ರದಿಂದಲೇ ಯಜ್ಞ ಫಲವನ್ನು ಕೊಡುವ ಸಾಮರ್ಥ್ಯ ಉಂಟು ಅಂತಲೂ ಕೂಡ ಹೇಳಿದ್ದಾರೆ. ಅದು ವೇದ ಮಾತ್ರ ಬಿಡಬಾರದು. ಯಾವನು ವೇದವನ್ನು ಬಿಟ್ಟು ಅನ್ಯತ್ರ ಕುರುತೆ ಶ್ರಮಂ, ಬ್ರಾಹ್ಮಣನಾದವನು ಯಜ್ಞೋಪೀಠ ಧಾರಣೆ ಮಾಡುವ ಯೋಗ್ಯತೆ ಇರುವವನು, ಅನಧೀತ್ಯ ದ್ವಿಜೋ ವೇದಾನಿ ಅನ್ಯತ್ರ ಕುರುತೆ ಶ್ರಮಂ ಸ ಜೀವನ್ನೇವ ಶೂದ್ರತ್ವಂ ಆಶು ಗಚ್ಚತಿ ಸಾನ್ವಯ. ಎಷ್ಟು ಹೇಳಿದ್ದಾರೆ ವೇದಿಕೆ, ಇವತ್ತು ನಾವು ಹೇಳಿದ್ರೆ ಅರ್ಥ ಆಗುವುದಿಲ್ಲ ಹೊರಗಿನ ಜನಕ್ಕೆ. ಬರೆದರೆ ಓದುವುದಿಲ್ಲ, ಬರೆದರೆ ಪುಸ್ತಕ ಖರ್ಚಾಗುವುದಿಲ್ಲ. ಮನ ಮನೆಗೆ ಹೊತ್ತು ಮಾರಿದ್ದೇನೆ, ನಾಲ್ಕು ಸಂಪುಟ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿಕೊಂಡಿದ್ದೇನೆ ಪುಸ್ತಕ ಬರೆದು. ಆದರೆ ಹುಚ್ಚು, ಬರೀಬೇಕು, ತಿಳಿಸ್ಬೇಕು, ಗ್ರಂಥಸ್ಥವಾದರೆ ಯಾರಿಗೋ ಒಬ್ಬರಿಗೆಲ್ಲೋ ಬರುತ್ತೆ ಎನ್ನುವುದು, ಇನ್ನೂ ಬರೀಬೇಕು ಅಂತ ಹುಚ್ಚು. ಅದು ವೇದ ಮಾಡುವ ಕೆಲಸ ಅದು. ಇವತ್ತು ನಷ್ಟವಾದರೆ ಇನ್ಯಾವತ್ತೋ ಪ್ರತ್ಯಕ್ಷವಾಗುತ್ತೆ, ಇನ್ಯಾರೋ ಬರ್ತಾರೆ, ಯಾರೋ ಮಹರ್ಷಿಗಳು ಬರ್ತಾರೆ. ವೇದಕ್ಕೆ ಚ್ಯುತಿ ಇಲ್ಲ, ನಾವು ಚ್ಯುತಿ ಆಗ್ತೇವೆ. ಆದ್ದರಿಂದ ಈ ಬ್ರಾಹ್ಮಣರು ತಮ್ಮನ್ನು ಹಳೆದುಕೊಂಡರು. ಹೀಗೆ ಭಗವಂತ ಅವರನ್ನು ಅನುಗ್ರಹ ಮಾಡಿದ. ಆ ಬ್ರಾಹ್ಮಣರು ಕೃಷ್ಣನನ್ನು ಇಲ್ಲಿಂದಲೇ ಸ್ತೋತ್ರ ಮಾಡ್ತಾರೆ. ಕಣ್ಣಿಂದ ಕಂಡರು ಈ ಬ್ರಾಹ್ಮಣ ಪತ್ನಿಯರು, ಕಾಣದೇ ಹೋದರು ಯಜ್ಞ ಮಾಡ್ತಾ ಇದ್ದವರು, ಮನೆಯಲ್ಲೇ ಕೂತ್ಕೊಂಡು ಕೃಷ್ಣನನ್ನು ಸ್ತೋತ್ರ ಮಾಡ್ತಾರೆ. ನಮಸ್ತುಭ್ಯಂ ಭಗವತೆ ಕೃಷ್ಣಾಯ ಅಕುಂಠ ಮೇಧಸೆ
ಯನ್ಮಾಯಾ ಮೋಹಿತ ಧಿಯಃ ಭ್ರಮಾ ಮಹಾ ಕರ್ಮವರ್ತ್ಮಸು. ಕರ್ಮವರ್ತ್ಮಸು, ಅವನ ಮಾಯೆಯಿಂದ ಯಜ್ಞದ ಅರ್ಥಸ್ವರೂಪನನ್ನು ತಿಳ್ಕೊಳ್ಳದೆ ನಾವು ಮಾಡಿದರೆ ಕೇವಲ ಕರ್ಮಠತ್ವ ಪ್ರಾಪ್ತಿಯಾಯಿತು, ಕರ್ಮ ತಪ್ಪಲ್ಲ, ಅದನ್ನು ಬ್ರಹ್ಮಜ್ಞಾನ ಹಾಕದೇ ಇದ್ದ ತಪ್ಪಾಯಿತು. ಜ್ಞಾನವು ಕರ್ಮವು ಪರಸ್ಪರ ವಿರೋಧಿಯಲ್ಲ. ಹಾಗಿದ್ದ ಪಕ್ಷದಲ್ಲಿ ಯಜ್ಞಾಚರಣೆಗಳನ್ನು ವೇದ ನಮಗೆ ಹೇಳ್ತಾ ಇರಲಿಲ್ಲ, ಅದು ನಿಷಿದ್ಧವಾದದ್ದಲ್ಲ. ಅದೆಲ್ಲದರಲ್ಲಿ ಸರ್ವೇ ವೇದ ಯತ್ಪದಮಾಮನಂತಿ ಸರ್ವೈಶ್ಚ ವೇದೈರ್ ಅಹಮೇವ ವೇದ್ಯ ವೇದಾಂತ ಕೃತಿ ಹೊಡೆದು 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 ಹೇಳಬೇಕಾಗಿದೆ. ಪೂರ್ವಮೀಮಾಂಸಕರು ಸ್ವಲ್ಪ ಕಾಲ ಈ ದೇಶದಲ್ಲಿ ಏನು ದೊಡ್ಡ ಹಾವಳಿಯನ್ನು ಮಾಡಿದರು, ಬೌದ್ಧರ ವಿರುದ್ಧವಾಗಿ ಇವರು, ಇವರ ವಿರುದ್ಧವಾಗಿ ಅವರು, ಇದರಿಂದ ವೇದ ಪುರುಷ ಜರ್ಜರಿಸಿ ಏನು ಹೋಗಿಬಿಟ್ಟ, ಪುರಾಣಗಳನ್ನು ಕೇಳುವರಿಲ್ಲದೆ ಹೋಯಿತು. ಈಗ ಮತ್ತೆ ಎಲ್ಲವನ್ನು ಕೂಡಿಸಿ ಅರ್ಥ ಮಾಡಬೇಕಾಗಿದೆ. ಸವೈನಾದ್ಯ ಪುರುಷ ಸ್ವಾಯಾಮೋಹಿತಾತ್ಮನ ಅವಿಜ್ಞಾನಾನುಭಾವಾನ ಕ್ಷಂತುಮರ್ಹತಿ ಅತಿಕ್ರಮಂ. ಏನನ್ನು ತಿಳ್ಕೊಳ್ಳದೆ ಏನೋ ಮಾಡಿಬಿಟ್ಟು ಕ್ಷಮೆ ಮಾಡು ಎಂಬುದಾಗಿ ಅವರೆಲ್ಲ ಕೃಷ್ಣನ ಧ್ಯಾನ ಮಾಡಿದರು ಎಂಬಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಾಳೆ ಗೋವರ್ಧನ ಪರ್ವತದ ವೃತ್ತ ಅಂತ, ಇದರಲ್ಲಿಯೂ ಅಮೋಘವಾದ ತತ್ವಾರ್ಥಗಳು. ಇನ್ನು ಮುಂದಿನ ಕೃಷ್ಣಲೀಲೆಯನ್ನು ಇನ್ನೊಂದು 8 ದಿವಸದಲ್ಲಿ ಹೇಳಿ ಮುಗಿಸೋದು ತುಂಬ ಕಷ್ಟ. ಸ್ವಲ್ಪ ಕಥೆಯನ್ನಿಟ್ಟು ತತ್ವಾರ್ಥವನ್ನು, ಇಲ್ಲಿ ತುಂಬ ತತ್ವವನ್ನೇ ಬಯಸೋದ್ರಿಂದ ಇದು ನಾನು ನೂರಾರು ಕಡೆ ಭಾಗವತ ಹೇಳಿದ್ದೇನೆ. ಒಂದು ಕಡೆ ಬಂದ ಪರಿಪಾಕ ಇನ್ನೊಂದು ಕಡೆ ಬರೋದಿಲ್ಲ. ಯಾಕೆಂದರೆ ಪ್ರವಚನ ಹೇಗಿರಬೇಕು ಅಂತ ನಿಷ್ಕರ್ಷ ಮಾಡುವರು ಶ್ರೋತೃಗಳು, ಪ್ರವಕ್ತ ಅಲ್ಲ. ಯಾರು ಏನನ್ನು, ಕೆಲವರು ಕಥೆಯೇ ಬಯಸ್ತಾರೆ, ಕೆಲವರು ಅಲಂಕಾರಗಳನ್ನು ಬಯಸ್ತಾರೆ, ಕೆಲವು ಶ್ಲೋಕಗಳನ್ನೇ ಚೆನ್ನಾಗಿ ಹೇಳಿ ಅಂತ ಬಯಸ್ತಾರೆ, ಕೆಲವರು ತತ್ವಾರ್ಥವನ್ನು ಬಯಸ್ತಾರೆ, ಕೆಲವರು ಅದರಲ್ಲೂ ವೈದಿಕಾರ್ಥಗಳನ್ನು ಬಯಸ್ತಾರೆ. ತುಂಬ ಸಂತೋಷಪಟ್ಟಿದ್ದೇನೆ. ಹೇಳಿ ದಿವಸ ಇವತ್ತು ಮಂಗಳಾಚರಣೆ ಮಾಡ್ತೇನೆ, ನಾಳೆ ಗೋವರ್ಧನ ವೃತ್ತಾಂತಕ್ಕೆ ಹೋಗೋಣ. ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುಣ್ವಂತಿ ದಿವ್ಯೈಸ್ತವೈ ವೇದೈ ಸಾಂಗಪದಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಾಃ ಜಾನಾವಸ್ಥಿತ ತದ್ಗತೇನ ಮನಸಃ ಪಶ್ಯಂತಿ ಯಂ ಯೋಗಿನಃ ಯಸ್ಯಾನ್ ತನ್ನ ವಿದುಸುರಾ ಸುರಗಣಾಃ ದೇವಾಯ ತಸ್ಮೈ ನಮಃ. ಶ್ರೀಮದ್ಭಾಗವತಂ ಪುರಾಣಮಖಿಲಂ ಯದ್ವೈಷ್ಣವಾನಾಂ ಪ್ರಿಯಂ ಯಸ್ಮಿನ್ ಪಾರಮಹಂಸ್ಯಮೇಕಮವಲಂ ಜ್ಞಾನಂ ಪರಂ ಗೀಯತೆ ತತ್ರ ಜ್ಞಾನ ವಿರಾಗ ಭಕ್ತಿ ಸಹಿತ ನೈಷ್ಕರ್ಮ್ಯ ಆವಿಷ್ಕೃತಂ ತಚ್ಛೃಣ್ವನ್ ವಿಪಟನ್ ವಿಚಾರಣ ಪರೋ ಭಕ್ತ್ಯ ವಿಮುಚ್ಯೇನ್ನರಃ ಕಸ್ಮಯ್ಯೇನ ವಿಭಾಷಿತೋ ಯಮತುಲೋ ಜ್ಞಾನ ಪ್ರದೀಪ ಪುರ ತದ್ರೂಪೇಣ ಚ ನಾರದಾಯ ಮುನಯೇ ಕೃಷ್ಣಾಯ ತದ್ರೂಪಿಣಃ ಯೋಗೇಂದ್ರಾಯ ತದಾತ್ಮನಾಥ ಭಗವದ್ರಾತಾಯ ಕಾರುಣ್ಯತಃ ತಚ್ಛುದ್ಧಂ ವಿಮಲಂ ವಿಶೋಕಮೃತಂ ಸತ್ಯಂ ಪರಂ ಧೀಮಹಿ ನಮಸ್ತಸ್ಮೈ ಭಗವತೆ ವಾಸುದೇವಾಯ ಸಾಕ್ಷಿಣೇ ಯೈದಂ ಕೃಪಯಾ ಕಸ್ಮೈ ವ್ಯಾಜಕ್ಷೇ ಮುಮುಕ್ಷವೇ ಯೋಗೀಂದ್ರಾಯ ನಮಸ್ತಸ್ಮೈ ಶುಕಾಯ ಬ್ರಹ್ಮರೂಪಿಣೇ ಸಂಸಾರ ಸರ್ಪಸಂದಷ್ಟಂ ಯೋ ವಿಷ್ಣುರಾತಂ ಅಮೂಮುಚತ್ ಭವೇ ಭವೇತಾ ಭಕ್ತಿ ಪಾದಯೋಸ್ತವ ಜಾಯತೆ ತಥಾ ಕುರುಷ್ವ ದೇವೇಶ ನಾಥಸ್ತ್ವಂ ನೋ ಯತ ಪ್ರಭೋ. ಗಟ್ಟಿಯಾಗಿ ಹೇಳಬೇಕು. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮನಃ ತನ್ನಮಾಮಿ ಹರಿಂ ಪರಂ. ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮನಃ ತನ್ನಮಾಮಿ ಹರಿಂ ಪರಂ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭೋಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಮಂಗಳಂ ಮಂಗಳಂ ಮಂಗಳಂ.